ನಮಸ್ಕಾರ. ಜೆ ಕನ್ನಡ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಅಮೃತವೆಂದು ಅರ್ಪಿಸುವ ಮಹರ್ಷಿವಾಣಿ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸುಸ್ವಾಗತ. ಕೋಪವರ್ಡ್ ಬೈ ಫಾರ್ಚೂನ್ ಸನ್ಫ್ಲವರ್ ಆಯಿಲ್. ವೀಕ್ಷಕರೇ, ಇಂದಿನ ವಿಶೇಷತೆ, ವಿಶೇಷ ಅನುಷ್ಠಾನ, ದ್ವಾದಶ ರಾಶಿಗಳಲ್ಲಿ ಇರುವಂತಹ ಫಲಾಫಲಗಳೇನು ಗುರುಜನರಿಂದ ತಿಳ್ಕೊಳ್ಳೋಣ. ಜೊತೆಗೆ ನಿಮ್ಮ ಸ್ವರ ತರಂಗ ಮತ್ತು ನಿಮ್ಮ ಕಣ್ಣಿನ ರೇಖೆಯ ಭಾವಚಿತ್ರದ ಮೂಲಕವೂ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಏನು ಅಂತ ಗುರುಜಿಯವರು ತಿಳಿಸ್ಕೊಡ್ತಾರೆ. ಇದರೊಂದಿಗೆ ಇನ್ನೂ ಅನೇಕ ಮಹತ್ವಪೂರ್ಣ ಧಾರ್ಮಿಕ ವಿಚಾರಗಳನ್ನು ಎಂದಿನಂತೆ ಇವತ್ತು ಸಹ ಗುರುಜಿಯವರಿಂದ ತಿಳ್ಕೊಳ್ಳೋಣ. ಆದರೆ ಎಲ್ಲ ವಿಚಾರಗಳನ್ನು ತಿಳ್ಕೊಳ್ಳೋಕ್ಕೂ ಮುಂಚೆ ನಾಳೆ ಮಂಗಳವಾರ 17ನೇ ತಾರೀಕು ಜನವರಿ ಡಾಕ್ಟರ್ ಮಹರ್ಷಿ ಆನಂದ್ ಗುರುಜಿಯವರು ಒಂದು ವಿಶೇಷ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಲಿಕ್ಕೆ ಆಗಮಿಸ್ತಾ ಇದ್ದಾರೆ. ಬೆಳಗಾವಿ ಜಿಲ್ಲೆಯ ಭೂತರಾಮನಹಟ್ಟಿಯಲ್ಲಿ ಇರುವಂತಹ ಪಂಚಗ್ರಾಮಕ್ಕೆ ಇಲ್ಲಿ ನಡೀತಾ ಇರುವಂತಹ ಕಾರ್ಯಕ್ರಮ ಯಾವುದು ಅಂದರೆ ಶ್ರೀ ಕ್ಷೇತ್ರ ಮುಕ್ತಿ ಮಠದ ಅದ್ಧೂರಿ ಜಾತ್ರಾ ಮಹೋತ್ಸವ. ಹಾಗೆಯೇ ಇದೇ ಸಂದರ್ಭದಲ್ಲಿ ಶ್ರೀ ಕ್ಷೇತ್ರದ ಶಕ್ತಿಪೀಠವಾದ ಮುಕ್ತಾಂಬಿಕಾ ಅಮ್ಮನವರಿಗೆ ಕುಂಭಾಭಿಷೇಕ, ಮಹಾಚಂಡಿಕಾಯಾಗ ಮತ್ತು ಸುಹಾಸಿನಿ ಪೂಜೆಯನ್ನು ಕೂಡ ನೆರವೇರಿಸಲಾಗ್ತಾ ಇದೆ. ಪೂಜೆಯ ಅನುಷ್ಠಾನವನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಾಳಿನ ಕಾರ್ಯಕ್ರಮದಲ್ಲಿ ಗುರುಜಿಯವರು ಹೇಳಿಕೊಡ್ತಾರೆ. ಪುಣ್ಯಸ್ಥಳ ಭೂ ಕೈಲಾಸ ಶ್ರೀ ಕ್ಷೇತ್ರ ಮುಕ್ತಿ ಮಠದ ಪಂಚಗ್ರಾಮದಲ್ಲಿ ನಡೀತಾ ಇರುವಂತಹ ವಿಶೇಷ ಕಾರ್ಯಕ್ರಮ ಇದು. 14ನೇ ತಾರೀಕು ಈಗಾಗಲೇ ಶನಿವಾರದಿಂದ ಕಾರ್ಯಕ್ರಮ ಪ್ರಾರಂಭ ಆಗಿದೆ. ಬುಧವಾರದವರೆಗೆ 18ನೇ ತಾರೀಕಿನವರೆಗೆ 5 ದಿನಗಳ ಕಾಲ ನಡೀತಾ ಇರುವಂತಹ ಕಾರ್ಯಕ್ರಮ ಇದು. ಈ 5 ದಿನಗಳಲ್ಲಿ ನಾಳೆ ಮಂಗಳವಾರ ಗುರುಜಿಯವರು ಆಗಮಿಸ್ತಾ ಇರುವಂಥದ್ದು. ಇಲ್ಲಿ ಡಾಕ್ಟರ್ ಮಹರ್ಷಿ ಆನಂದ್ ಗುರುಜಿ ಅವರಿಗೆ ಆನೆ ಅಂಬಾರಿ ಉತ್ಸವ, ಸಕಲವಾದ್ಯ ಕುಂಭಮೇಳದ ಅದ್ಧೂರಿ ಮೆರವಣಿಗೆಯನ್ನು ಕೂಡ ನಿರ್ವಹಿಸಲಾಗ್ತಾ ಇದೆ. ಭೂತರಾಮನಹಟ್ಟಿ ಪಂಚಗ್ರಾಮ ಬೆಳಗಾವಿ ಜಿಲ್ಲೆಯಲ್ಲಿ ನಡೀತಾ ಇರುವಂಥದ್ದು ಶ್ರೀ ಕ್ಷೇತ್ರ ಮುಕ್ತಿ ಮಠದ ಅದ್ಧೂರಿ ಜಾತ್ರಾ ಮಹೋತ್ಸವ, ಜೊತೆಗೆ ಸುಹಾಸಿನಿ ಪೂಜೆ, ಮಹಾಚಂಡಿಕಾ ಯಾಗ ಮತ್ತು ಕುಂಭಾಭಿಷೇಕ. ನಾಳಿನ ಪೂಜಾ ಕಾರ್ಯಕ್ರಮಕ್ಕೆ ಆಗಮಿಸುವಂಥವರು ಅರಿಶಿನ, ಕುಂಕುಮ, ಪೂಜಾ ಸಾಮಗ್ರಿಗಳು, ಮಂಗಳ ದ್ರವ್ಯಗಳು, 1 ಬಟ್ಲಡಿಕೆ, 2 ಏಲಕ್ಕಿ, 2 ಮಣ್ಣಿನ ಹಣತೆ, 1 ಉತ್ತುತ್ತೆ ಅಥವಾ ಖರ್ಜೂರವನ್ನು ತನ್ನಿ. ಸುಹಾಸಿನಿ ಪೂಜಾನುಷ್ಠಾನವನ್ನು ಹೇಗೆ ಮಾಡಬೇಕು ತಿಳ್ಕೊಳ್ಳಿ, ಕ್ರಮಬದ್ಧವಾಗಿ ಆಚರಿಸಿ ಶುಭ ಫಲಗಳನ್ನು ನಿಮ್ಮದಾಗಿಸ್ಕೊಳ್ಳಿ. ಹಾಗೆಯೇ ಎಷ್ಟು ಸಾಧ್ಯವೋ ಅಷ್ಟು ಗೋಕ್ಷೀರವನ್ನು ಕೂಡ ತನ್ನಿ, ಅದರಿಂದ ವಿಶೇಷ ಅಭಿಷೇಕವನ್ನು ಮಾಡೋಣ ಅಂತ ಹೇಳಿದ್ದಾರೆ ಗುರುಜಿಯವರು. ಖಂಡಿತವಾಗಿಯೂ ಆಗಮಿಸಿ ತಾಯಿಯ ಕೃಪೆಗೆ ಪಾತ್ರರಾಗೋದ್ರ ಜೊತೆಗೆ ಗುರುಜಿಯವರನ್ನು ಭೇಟಿ ಮಾಡಿ ಅವರಿಂದ ಆಶೀರ್ವಾದವನ್ನು ಕೂಡ ಪಡ್ಕೊಳ್ಬೋದು ಅಂತ ಹೇಳ್ತಾ ಬನ್ನೀಗ ಈ ದಿನದ ನೇರ ಪ್ರಸಾರ ಕಾರ್ಯಕ್ರಮವನ್ನು ಈಗ ಪ್ರಾರಂಭ ಮಾಡೋಣ. ಮೊದಲಿಗೆ ಗುರುಜಿಯವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶ್ರೀಯುತರು ಸಾಮುದ್ರಿಕ ಶಿರೋಮಣಿ ಸ್ವರ ಸರ್ವಜ್ಞ ದರ್ಪಣಾಂಜನ ಚಕ್ಷುರ್ಮತಿ ವಿದ್ಯಾನಿಪುಣ ಶ್ರೀ ವಿದ್ಯೋಪಾಸಕ ರತ್ನ ಅಥರ್ವಣ ಪರಿಹಾರ ಪ್ರವೀಣ ಮತ್ತು ವನಸಿರಿ ಆಯುರ್ವೇದ ರತ್ನರು ಆಗಿರುವಂಥ ನಮ್ಮೆಲ್ಲರ ಆತ್ಮೀಯರಾದ ಶ್ರೀ ಶ್ರೀ ಡಾಕ್ಟರ್ ಮಹರ್ಷಿ ಆನಂದ್ ಗುರುಜಿಯವರು ಮನೆ ಆಗಿದ್ರೆ ಗುರುಜಿಯವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಬರ್ ಮಾಡ್ಕೊಳ್ಳೋಣ. ಗುರುಜಿ ನಮಸ್ಕಾರ, ಕಾರ್ಯಕ್ರಮಕ್ಕೆ ಭಕ್ತಿಪೂರ್ವಕ ಸುಸ್ವಾಗತ. ನಮಸ್ಕಾರ. ಸ್ವಾಗತ ಕೋರಿದ್ದಾಯ್ತು ಗುರುಜಿಯವರಿಗೆ. ಈಗ ಪ್ರಾರಂಭ ಮಾಡೋಣ ಈ ದಿನದ ವಿಶೇಷತೆ. ಗುರುಜಿ, ಶಿವನವಾರ, ಸೋಮವಾರ ಯಾವ ವಿಶೇಷ ಮಾಹಿತಿನ ಇವತ್ತು ತಿಳಿಸ್ಕೊಡ್ತೀರಾ? ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪರಾಂತಕಾಯ ತ್ರಿಕಾಗ್ನ ಕಾಲಾಯ ಕಾಲಾಗ್ನರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ ಮಹಾದೇವಾಯ ನಮಃ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಸಾಂಬ ಸದಾಶಿವನ ಪ್ರಾರ್ಥನೆ ಮಾಡ್ತಾ ಹಬ್ಬಗಳಲ್ಲಿ ಸಂಕ್ರಮಣವೂ ಆಯಿತು. ಮಕರ ಸಂಕ್ರಾಂತಿನೂ ಮುಗಿತು. ದಕ್ಷಿಣಾಯನದಿಂದ ಉತ್ತರಾಯಣದ ಪುಣ್ಯಕಾಲಕ್ಕೂ ಕಾಲಿಟ್ಟಾಯಿತು. ಯಾವುದೂ ನಿಲ್ಲೋವಂಥದ್ದಲ್ಲ, ಅಥವಾ ಸ್ವಲ್ಪ ತಡವಾಗಿ ಬಂದರೆ ನಿಂತು ಬರೋವಂಥದ್ದು ಅಲ್ಲ. ಈ ಕಾಲ, ಋತುಚಕ್ರ ಎಲ್ಲವೂ ತಾನಾಗ್ತಾನು ಉರುಳಿ ಬರ್ತಾ ಇರುತ್ತೆ. ಆದರೆ ಪ್ರತಿಯೊಬ್ಬ ವ್ಯಕ್ತಿ ತನ್ನೊಳಗಿರ್ತಕ್ಕಂಥ ಜ್ಞಾನವನ್ನು ಸಮಂಜಸವಾಗಿ ಅರ್ತು ಆಯಾ ದಿನಕ್ಕೆ ಏನೆಲ್ಲ ಮಾಡಬಹುದು, ಯಾವ ರೀತಿ ಮಾಡಿ ಜೀವನವನ್ನು ಉದ್ಧರಿಸ್ಕೊಳ್ಬೋದು, ಅಥವಾ ತನ್ನನ್ನು ನಂಬಿರ್ತಕ್ಕಂಥವ್ರನ್ನ ಹೇಗೆ ದಡದಾಟಿಸಬಹುದು, ಅಥವಾ ತಾನು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಎಷ್ಟು ಯಶಸ್ಸನ್ನು ಸಿದ್ಧಿಪಡಿಸ್ಕೊಳ್ಬೋದು ಎಂಬತಕ್ಕಂಥದ್ದೇ ಇಲ್ಲಿ ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ಸಂಕ್ರಮಣ ಬರಲಿ, ಸಂಕ್ರಾಂತಿ ಆಗಲಿ, ಗ್ರಹಸ್ಥಿತಿಗಳು ಸರಿ ಹೋಗುತ್ತೆ ಅನ್ನುವಂಥ ಸ್ವಲ್ಪ ಮಾತಾದರೆ, ಸಂಕ್ರಾಂತಿ ಆಯ್ತಲ್ವ, ಇನ್ನೂ ನಮ್ಮ ಗ್ರಹಗತಿಗಳು ಸರಿ ಹೋಗಲಿಲ್ವಲ್ಲ, ಇನ್ನೂ ನಮ್ಮ ನಕ್ಷತ್ರ ಫಲದಲ್ಲಿ ಬಲ ಬರಲಿಲ್ವಲ್ಲ, ಇನ್ನೂ ನಮ್ಮ ಕಷ್ಟಗಳು ತಪ್ಪಿದ್ದಲ್ವಲ್ಲ, ಈ ಪ್ರಕಾರ ಅಂದುಕೊಳ್ಳುವಂಥ ಮನಸ್ಥಿತಿ ಸಾಕಷ್ಟು ಜನ.
ಒಟ್ಟಾರೆ ಗ್ರಹ ನಕ್ಷತ್ರಗಳಲ್ಲೂ ಇನ್ನೇನು ಅಗೋ ಇಗೋ ಅಂದರೆ ಬದಲಾಗ್ತಾ ಇರತಕ್ಕಂಥ ಶನಿಶ್ಚರ, ವೃಶ್ಚಿಕ, ಧನುರ್, ಅದರಲ್ಲೂ ಈಗ ಪ್ರಸ್ತುತ ವೃಶ್ಚಿಕದಲ್ಲಿರ್ತಕ್ಕಂಥ ಶನಿ ಮುಂದೆ ಸ್ಥಳವನ್ನು ಬದಲಾಯಿಸಿದ ನಂತರ ವೃಶ್ಚಿಕದ ಫಲವೇನು, ತುಲಾರಾಶಿ ಹಾಗೂ ಕನ್ಯಾರಾಶಿಯವರು, ಸಿಂಹರಾಶಿಯವರು ಇವರಿಗಿರ್ತಕ್ಕಂಥ ಸಮಸ್ಯೆಗಳನ್ನು ಹೇಗೆ ದಾಟ್ಕೊಳ್ಳುವಂಥದ್ದು, ಅದರಲ್ಲೂ ಮಿಥುನ ಧನುರಾಶಿ, ಮೀನ ಕನ್ಯಾರಾಶಿ ಈ ರಾಶಿಗಳವರೆಗೂ ಸಹಿತ ತಪ್ಪಿದ್ದಲ್ಲ ಸಣ್ಣ ಪುಟ್ಟ ಸಮಸ್ಯೆಗಳು. ಅದರಲ್ಲಿ ಪ್ರತ್ಯೇಕವಾಗಿ ಒಂದೊಂದು ರಾಶಿಗಳಲ್ಲಿ ಒಂದೊಂದು ತರಹ ವಿಭಿನ್ನತೆ ಇದೆ. ಹೇಗಿದು, ಅಥವಾ ಇದಕ್ಕೇನಾದ್ರೂ ಒಂದು ಮಹಾಯಾಗ ಮಾಡಿದ್ರೆ ಬಹುಶಃ ಈ ಸಮಸ್ಯೆಗಳಿಂದ ದಾಟ್ಕೊಳ್ಬೋದಾ? ಯಜ್ಞ ಯಾಗಾದಿಗಳು ಮನಸ್ಸಿಗೆ ಶಾಂತಿ ಕೊಡುತ್ತೆ, ನೆಮ್ಮದಿ ಕೊಡುತ್ತೆ. ಹಾಗೆ ಮಾಡುವ ಶ್ರದ್ಧಾಭಕ್ತಿಯಾಗಿ ಮಾಡುವಂಥ ಯಜ್ಞ ಯಾಗಾದಿಗಳಿಂದ ಒಂದಿಷ್ಟು ನೆಮ್ಮದಿ ಕಾಪಾಡ್ಕೋಬಹುದು, ಇಲ್ಲ ಅಂತ ನಾನು ಹೇಳುವುದಿಲ್ಲ. ಅಥವಾ ಮುಂದಾಗುವಂಥ, ಮುಂದೆ ಬರುವಂಥ ಸಮಸ್ಯೆಗಳಿಗೆ ಆಗಿಂದಾಗಲೇ ಒಂದಿಷ್ಟು ಪರಿಹಾರವನ್ನು, ಸಂಪೂರ್ಣವಾದಂಥ ಪರಿಹಾರವನ್ನು ಯಾರೂ ಕಂಡುಕೊಳ್ಳಿಕ್ಕಾಗಲ್ಲ, ಯಾರೂ ಕೊಡಲಿಕ್ಕಾಗುವುದಿಲ್ಲ. ತಾಯಿ ಗರ್ಭದಿಂದ ಹೊರಬಂದಂತಹ ಪ್ರತಿಯೊಬ್ಬ ವ್ಯಕ್ತಿ, ಒಂದು ಹೆಣ್ಣಾಗಲಿ ಗಂಡಾಗಲಿ, ಯಾವಾಗ ಈ ಭೂಮಿ ಮೇಲೆ ಬರುತ್ತೋ, ತಾಯಿ ಗರ್ಭದಿಂದ ಹೊರಬಂದ ಮರುಕ್ಷಣವೇ ಅಮ್ಮ ಅಂದ ಕ್ಷಣ, ಆ ಕ್ಷಣ ತಾಯಿ ಮಕ್ಕಳ ಸಂಬಂಧದಲ್ಲೇ ಮಧ್ಯದಲ್ಲಿರ್ತಕ್ಕಂಥ ಕರಳು ಬಳ್ಳಿ ಯಾವಾಗ ಕಟ್ ಮಾಡ್ತಾರೋ, ಯಾವಾಗ ಕಿಟಾರ್ ಅಂತ ಮಗು ಕಿರ್ಚಕ್ಕೆ ಶುರುವಾಗುತ್ತೋ, ಅಲ್ಲಿ ಶುರುವಾಯಿತು ಜವಾಬ್ದಾರಿ, ಅಲ್ಲೇ ಶುರುವಾಯಿತು ಸಮಸ್ಯೆ ಎಂಬತಕ್ಕಂಥದ್ದು. ಅಲ್ಲಿಂದ ಕೌಂಟ್ ಶುರು. ಭಗವಂತ ಯಾವಾಗ ಅಳುವುದನ್ನು ಕಲಿಸಿ ಅಲ್ಲಿಂದ ನಿನ್ನ ಹೊಸ ಬದುಕು, ನಿನ್ನ ನಗುಮುಖ, ನಗು, ಅಳು, ದುಃಖ, ಸುಖ ಎಲ್ಲವನ್ನು ನೋಡು ಅಂತೇಳಿ ಅಲ್ಲಿ ಹೇಗೆ ಪ್ರಪಂಚವನ್ನು ನೋಡಿಸ್ತಾನೋ, ಹಾಗೆ ಈ ಮಧ್ಯದಲ್ಲಿ ಏನೇನು ಆಗ್ಬೋದು, ಏನೇನು ಹೋಗ್ಬೋದು, ಹೇಗೆ ನಡೀಬೇಕು ಇದನ್ನೂ ಬರೆದಿಟ್ಟಿರ್ತಾನೆ. ಇದರ ಮಧ್ಯದಲ್ಲಿ ಒಂದಿಷ್ಟು ಧರ್ಮ ಕಾರ್ಯಗಳನ್ನು ಸ್ವಂತ ಜ್ಞಾನದಿಂದ ನೀನೇನು ಮಾಡಬಲ್ಲೆ ಅಂಬತಕ್ಕಂಥದ್ದೂ ತಿಳಿಸಿರ್ತಾನೆ. ಮದಾಂಧರಾಗಿ ನಡ್ಕೊಂಡ್ರೆ ಆಗುವಂಥದ್ದೇನು, ತಗ್ಗಿ ಬಗ್ಗೆ ನಡೆದು ನಾವೆಲ್ಲರಲ್ಲೂ ಒಬ್ಬರಾಗಿದ್ದೀವಿ, ಅಥವಾ ಇನ್ನೊಬ್ಬರ ಕಷ್ಟ ನನ್ನ ಕಷ್ಟ ಅಂದ್ಕೊಂಡು ಸ್ವಲ್ಪ ಸಮಾಧಾನದಿಂದ ವರ್ತನೆ ಮಾಡಿದ್ರೆ ಅಲ್ಲಿ ಆಗುವಂತಹ ಬದಲಾವಣೆ, ಇದು ಅನುಭವಕ್ಕೆ ಸಿಗುವಂಥದ್ದು. ದೊಡ್ಡ ದೊಡ್ಡವರು, ಹಿರಿಯರು, ಅಥವಾ ಸಾಧುಸಂತರು, ಋಷಿಮುನಿಗಳು, ಅಥವಾ ಒಬ್ಬ ಮಠಾಧೀಶ್ವರರು, ಸ್ವಾಮೀಜಿಗಳು, ಇವರು ಅನುಭವದ ಮಾತು, ಅವರ ಹಿಂದಿನ ಗುರುಗಳ ಮಾತು, ಹಾಗೆ ಒಬ್ಬ ವ್ಯಕ್ತಿ ತಾಯಿ ಗರ್ಭದಿಂದ ಹೊರಬಂದಂತಹ ಒಂದು ಮಗು ಬೆಳೆದು ದೊಡ್ಡವನಾಗಿ ತಾನಿರ್ತಕ್ಕಂಥ ಜೀವನದಲ್ಲಿ ಏನೆಲ್ಲ ಸಂಪಾದನೆ ಅಥವಾ ಸಾಧನೆ, ಇದಾದ ನಂತರ ಬಂದು ಹೋಗುವ ಕ್ಷಣಗಳಲ್ಲಾಗುವಂಥ ಸಣ್ಣ ಪುಟ್ಟ ಸಮಸ್ಯೆಗಳಿಗೂ ಸಹಿತ ಪರಿಹಾರವನ್ನು ಹೇಗೆ ಹುಡುಕೋಬೇಕು ಅಂಬತಕ್ಕಂಥದ್ದನ್ನು ತನ್ನ ಸ್ವಯಂ ಪ್ರಭೆಯಿಂದ ಅರ್ಥ ಮಾಡಿಕೊಂಡು ತಿಳಿ ಹೇಳ್ತಕ್ಕಂಥದ್ದೇ ಗುರುವಿನ ಸ್ಥಾನ. ಅದರಿಂದ ಹಬ್ಬಗಳು, ಸಂಕ್ರಮಣ ಆಯಿತು, ಹಾಗೆ ಗ್ರಹಸ್ಥಿತಿಗಳು ಬದಲಾವಣೆಯನ್ನು ನಡೀತಾ ಇದೆ. ನಡೆಯುವಂತಹ ಕಾಲದಲ್ಲಿ ಆಗುವಂಥದ್ದೇನು, ಆ ಸನ್ನಿವೇಶದಲ್ಲಿ ನಾವು ಹೇಗಿರಬೇಕು, ಯಾವ ಕ್ರಮದ ಅನುಷ್ಠಾನವನ್ನು ಮಾಡೋದರಿಂದ ಏನೆಲ್ಲ ಫಲ, ಇದು ನಾವು ತಿಳ್ಕೊಳ್ಬೇಕಾಗಿದೆ. ಇದಕ್ಕಾಗಿ ಬಂಡವಾಳ ಹಾಕಬೇಕಾದ್ದಿಲ್ಲ, ಅಥವಾ ಇದಕ್ಕಾಗಿ ಸಾಲ ಮಾಡಬೇಕಾದ್ದಿಲ್ಲ. ಕಷ್ಟದಲ್ಲಿರ್ತಕ್ಕಂಥವನು ದೋಷ ಪರಿಹಾರಕ್ಕಾಗಿ ನನ್ನ ಈ ಕಾರ್ಯಕ್ರಮದಲ್ಲಿ ಪ್ರಧಾನವಾಗಿ ನಾನು ಎಲ್ಲರಿಗೂ ತಿಳಿಸುವಂತಹ ಒಂದು ವಿಚಾರ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಸಮಸ್ಯೆ, ಎಲ್ಲರಿಗೂ ಸಮಸ್ಯೆಗಳಿದೆ. ಸಮಸ್ಯೆಗಳಿದ್ದಾಗ ಅದನ್ನು ಬಗೆಹರಿಸ್ಕೊಳ್ಳುವಂಥದ್ದು, ಒಂದೊಂದು ಸಮಸ್ಯೆಗೆ ಒಂದೊಂದು ಪರಿಹಾರ ಇದೆ. ಆದರೆ ಗ್ರಹ ನಕ್ಷತ್ರಗಳ ಸಂಬಂಧಪಟ್ಟಂಗೆ ವ್ಯಕ್ತಿಗತವಾಗಿ ವ್ಯಕ್ತಿಗೆ ಸಂಬಂಧಪಟ್ಟಂಥ ರೀತಿ ಅನುಷ್ಠಾನಗಳಿಗೆ ಬೇಕಾದಂಥದ್ದು ಒಂದಿಷ್ಟು ಪ್ರಯೋಗಗಳಿದೆ, ಒಂದಿಷ್ಟು ತಂತ್ರಸಾರಗಳಿದೆ. ತಂತ್ರಸಾರಗಳಲ್ಲಿ ಪ್ರಕೃತಿಯ ಮಧ್ಯದಲ್ಲಿರ್ತಕ್ಕಂಥ ವನಸಿರಿಗಳನ್ನು ಬಳಸಿ ನಾವು ಬೇಗ ಕಾರ್ಯಸಿದ್ಧಿನ ಸಿದ್ಧಿಪಡಿಸ್ಕೊಳ್ಬಹುದು. ಅರ ತಂತ್ರಸಾರವೂ ಇದೆ, ಅಥವಾ ಚಕ್ರ ಯಂತ್ರಗಳಿಂದ ಒಂದಷ್ಟು ದಿನ ಹೆಚ್ಚು ಜಪಾನುಷ್ಠಾನಗಳನ್ನು ಮಾಡಿ ಕಾರ್ಯಸಿದ್ಧಿ ಮಾಡಿಕೊಳ್ಳುವಂಥದ್ದು ಇದೆ. ಅಥವಾ ಮೌನದಿಂದ ಬಂದದ್ದೇನೇ ಬರಲಿ, ಶ್ರೀನಿವಾಸನ ದೇವೊಂದಿರಲಿ ಅಂಥೇಳಿ ಕೆಲವೊಬ್ಬರು ಜವಾಬ್ದಾರಿಯನ್ನು ಭಗವಂತನ ಮೇಲೆ ಹಾಕುವ ಹೆಜ್ಜೆಯಲ್ಲಿ ಲೋಪ ಬಾರದಂತೆ ಹೆಜ್ಜೆಯನ್ನು ಹಾಕಿ ನಡೀತಿರ್ತಾರೆ, ಅವ್ರಿಗೂ ಭಗವಂತ ಆಶೀರ್ವದಿಸ್ತಾನೆ. ಹಾಗೆ ತಂತ್ರಸಾರದಲ್ಲೂ ಸಹಿತ ಸಾಕಷ್ಟು ಲಾಭವನ್ನು ಕಾಣಬಹುದು. ಅಂತಹ ಒಂದು ವಿಚಾರದಲ್ಲಿ ಮಾಡುವಂತಹ ಕೈಂಕರ್ಯಗಳಲ್ಲೇ ಲಾಭವನ್ನು ಕಾಣುವಂತಹದ್ದು, ತಂತ್ರಸಾರವನ್ನು ಮಾಡಿ ಅದರಿಂದ ಕಾರ್ಯಸಿದ್ಧಿಯನ್ನು ಸಿದ್ಧಿಪಡಿಸ್ಕೊಳ್ಳುವಂಥದ್ದು, ಅಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಕೆಲವು ತಂತ್ರ ರಹಸ್ಯಗಳನ್ನು ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಒಳ್ಳೆಯದಾಗಲಿ. ಆಗಲೇ ಗ್ರಹ ಸ್ಥಿತಿಗಳ ಬದಲಾವಣೆ ಬಗ್ಗೆ ಹೇಳ್ತಾ ಇದ್ರಿ, ಆ ಸಂದರ್ಭದಲ್ಲಿ ತಂತ್ರ ರಹಸ್ಯ ಕೂಡ ಮುಖ್ಯ ಅಂತಿದ್ರಿ. ಖಂಡಿತ.
ಒಂದೊಂದು ಪರಿಹಾರಗಳು ಒಂದೊಂದು ಭಾಗಗಳಲ್ಲಿರುತ್ತೆ. ಪರಿಹಾರ ನಾವು ಯಾವ ಕ್ರಮದಲ್ಲಿ ಮಾಡ್ಕೊಳ್ತೀವೋ ಅದೇ ಕ್ರಮದಲ್ಲಿ ಕಾರ್ಯಸಿದ್ಧಿಯೂ ಇರುತ್ತೆ. ಒಟ್ಟಾರೆ ಹೇಳಬೇಕಂದ್ರೆ ವ್ಯಕ್ತಿ ತಾನು ಏನೆಲ್ಲ ಮಾಡಿದ್ರು ಹೇಗೆಲ್ಲ ಮಾಡಿದ್ರು ಮಾಡುವಂತಹ ಕೈಂಕರ್ಯಗಳು ಶ್ರದ್ಧಾಭಕ್ತಿಯಿಂದ ಇರಬೇಕು, ಜೊತೆಗೆ ಧರ್ಮ ಮಾರ್ಗದಲ್ಲಿರಬೇಕು. ಧರ್ಮ ಮಾರ್ಗದಲ್ಲಿ ನಾವು ನಡೆದಾಗ ಖಂಡಿತವಾಗಲೂ ಕಾರ್ಯಸಿದ್ಧನೇ. ಕೆಲವೊಂದಕ್ಕೆ ನಾವು ಎಷ್ಟೇ ಅನುಷ್ಠಾನ ಮಾಡಿದ್ರು, ಎಷ್ಟೇ ತಂತ್ರಸಾರವಾಗಿದ್ದರು, ಎಷ್ಟೇ ನಾವು ಎಲ್ಲ ಪೂಜೆ ಪುನಸ್ಕಾರಗಳು ಮಾಡ್ತಿದ್ದೀವಿ, ಯಾಕೋ ನಮ್ಮ ಕೆಲಸ ಕಾರ್ಯಗಳಲ್ಲಿ ಪ್ರಗತಿ ಕಾಣ್ತಿಲ್ವಲ್ಲ ಅನ್ನುವಂಥವರು ಇದ್ದಾರೆ. ಅಂದರೆ ಪ್ರತಿಯೊಂದು ರಾಶಿ ನಕ್ಷತ್ರಕ್ಕೂ ಸಂಬಂಧಪಟ್ಟಂಗೆ ನಾಲ್ಕು ಪಾದಗಳಿದೆ. ಮೊದಲನೇ ಪಾದ, ಎರಡನೇ ಪಾದ, ಮೂರನೇ ಪಾದ, ನಾಲ್ಕನೇ ಪಾದ. ಹಾಗೆ ನಕ್ಷತ್ರಕ್ಕೂ ಮತ್ತು ರಾಶಿಗಳಲ್ಲಿರ್ತಕ್ಕಂಥ ನಾಲ್ಕು ಪಾದಗಳಲ್ಲಿ ಲಾಭ ನಷ್ಟ ಅಂತಕ್ಕಂಥದ್ದು, ಸುಖ ದುಃಖ ಅಂತಕ್ಕಂಥದ್ದು ಸರಿಸಮಾನವಾಗಿರುತ್ತೆ. ಆದರೆ ಒಂದೊಂದು ಭಾಗಗಳಲ್ಲಿ ಕೆಲವೊಬ್ಬರಿಗೆ ನೀವು ಮಾಡಿದಂತಹ ಅನುಷ್ಠಾನ ಇನ್ನು ಸಂಕಲ್ಪ ಮಾಡಿದರೆ ಸಾಕು, ಮಾಡಿದ ಮರುಕ್ಷಣವೇ ಕಾರ್ಯಸಿದ್ಧಿಯಾಗೋಗುತ್ತೆ. ಏನಾದರೂ ಒಂದು ಪೂಜೆ ಪುನಸ್ಕಾರ, ಒಂದಿಷ್ಟು ಜಪ ತಪ ಅಥವಾ ಗುರುಗಳು ಹೇಳಿದ್ದಾರೆ ಈ ಮಾರ್ಗದಲ್ಲಿ ನಡೆದರೆ ನಮಗೆ ಅನುಕೂಲ ಆಗುತ್ತೆ ಅಂಥೇಳಿ ನೀವು ಅದನ್ನು ಅನುಸರಿಸ್ತೀನಿ ಅಂತ ಸಂಕಲ್ಪ ಮಾಡಿದರೆ ಸಾಕು, ಕೆಲಸ ಕಾರ್ಯಗಳಾಗ್ತಿರುತ್ತೆ. ಅದರಿಂದ ಶುಭ ಶಕನಗಳನ್ನು, ಒಂದಿಷ್ಟು ಶುಭದ ಸಂಕೇತಗಳನ್ನು ಅಥವಾ ಶುಭ ಸಮಾಚಾರವನ್ನು ನೀವು ಗ್ರಹಿಸ್ತೀರಿ. ಕೆಲವೊಬ್ಬರು ತಂತ್ರಸಾರವನ್ನು ಶ್ರದ್ಧಾಭಕ್ತಿಯಿಂದ ಮಾಡ್ತೀರಿ. ಮಡಿಯಿಂದ ಒದ್ದೆ ಬಟ್ಟೆ ಉಟ್ಕೊಂಡು ಭಾಳಷ್ಟು ಒಂದು ನಾವು ಏನು ಹೇಳ್ತೀವಿ ಹೇಳೋದಕ್ಕಿಂತ ಹೆಚ್ಚಿನ ರೀತಿಯೇ ಮಾಡಿರ್ತೀರಿ. ಆದರೂ ಫಲ ಅನ್ನೋದು ಸಿಕ್ಕಿರೋದಿಲ್ಲ. ಆ ಫಲ ಸಿಗಲಿಲ್ಲ ಅಂತ ನೀವು ಅಂದ್ಕೊಂಡಿದ್ದೀರಿ, ಆದರೆ ಖಂಡಿತ ನಿಮ್ಮ ಅಕೌಂಟಲ್ಲಿ ನೀವು ಮಾಡಿರುವಂತಹ ಸೇವಾ ಫಲ ಏನಿದೆ ಅದು ಬಂದಿದ್ದಿರುತ್ತೆ. ಆದರೆ ಅದನ್ನು ಕಾರ್ಯಗತಿಗೆ ತಗೊಳ್ಬೇಕಾದ್ರೆ, ಅದರಿಂದ ನಿಮಗೆ ಸಮಯ ಸಿಗಬೇಕಾದ್ರೆ ಇರ್ತಕ್ಕಂತಹ ಕರ್ಮಫಲ ಅನ್ನೋದಿದೆಯಲ್ಲ, ಪ್ರತಿಯೊಬ್ಬ ವ್ಯಕ್ತಿಗೂ, ಪ್ರತಿಯೊಬ್ಬ ಜಾತಕ ಪುರುಷನಿಗೂ ಅವಂದೇ ಆದಂತಹ ಜನ್ಮದಾರಭ್ಯ ಇರತಕ್ಕಂತಹ ಪ್ರಾರಬ್ಧ ಕರ್ಮದ ಫಲ ಆತನ ಅಕೌಂಟಲ್ಲಿರುತ್ತೆ. ಇದನ್ನು ಚೆನ್ನಾಗಿ ಎಲ್ಲರೂ ತಿಳ್ಕೊಳ್ಳಿ. ಯಾಕೆಂದರೆ ಇವತ್ತು ನಾವು ಕೆಲವು ಪರಿಹಾರಗಳಿಗಾಗಿ, ಕೆಲವು ಸಮಸ್ಯೆಗಳ ಪರಿಹಾರಕ್ಕಾಗಿ ನಾವು ಪರಿಹಾರವನ್ನು ಹುಡುಕೊಳ್ತಾ ಇದ್ದೀವಿ, ಪರಿಹಾರವನ್ನು ಮಾಡ್ಕೊಳ್ತಾ ಇದ್ದೀವಿ. ಆ ಪರಿಹಾರ ಮಾಡಿಕೊಂಡ ಮರುಕ್ಷಣವೇ ನಮ್ಮ ಕಾರ್ಯಸಿದ್ಧಿ ಆಗಬೇಕು ನಿಜ. ಆದರೆ ನಮ್ಮ ಅಕೌಂಟಲ್ಲಿರ್ತಕ್ಕಂತಹ ನಮ್ಮ ಪ್ರಾರಬ್ಧ ಕರ್ಮದ ಫಲ ಅದನ್ನು ನಾವು ಖರ್ಚು ಮಾಡಿದ್ದೀರಾ, ನಾವು ಅದನ್ನು ಡ್ರಾ ಮಾಡಿದ್ದೀರಾ, ಮತ್ತೆ ಯಾರೂ ಮಾಡಲಿಕ್ಕಾಗೋದಿಲ್ಲ. ಇಂತಹ ಪರಿಸ್ಥಿತಿ ಇದೆ. ಅದಕ್ಕಾಗಿ ಸಾಧ್ಯವಾದಷ್ಟು ಒಳ್ಳೆಯದನ್ನು ಮಾಡ್ತಾ, ಒಳ್ಳೆಯದ್ರ ಬಗ್ಗೆ ಚಿಂತನೆ ಮಾಡೋದ್ರಿಂದ ಮೊದಲನೇ ಎರಡನೇ ಪಾದದಲ್ಲಿ ನಮಗೆ ಸಿಕ್ಕಿಲ್ಲ ಅಂದರೂ ಮೂರನೇ ಪಾದದಲ್ಲಿ ಖಂಡಿತ ಕಾರ್ಯಸಿದ್ಧಿ ಆಗುತ್ತೆ. ಹಾಗೆ ಕೆಲವೊಬ್ಬರಿಗೆ ಒಂದು ನಾಲ್ಕೈದು ದಿವಸ ಆದ ನಂತರ, ಅಂದರೆ ಅವರು ಮಾಡಿರೋಂಥ ಅನುಷ್ಠಾನ ಒಂದು ನಾಲ್ಕೈದು ದಿವಸ, ನಾಲ್ಕೈದು ತಿಂಗಳು, ಒಂದು ವರ್ಷ ದಾಟದ ಮೇಲಾದರೂ ಅದರ ಫಲ ಖಂಡಿತ ಸಿಗುತ್ತೆ. ಆದರೆ ನೀವು ಮಾಡಿದಂತಹ ಅನುಷ್ಠಾನದ ಫಲ ನನಗೆ ಸಿಗಲಿಲ್ಲ ಅನ್ನೋದು ಮಾತ್ರ ಅದು ಸುಳ್ಳಿನ ಮಾತು. ಖಂಡಿತವಾಗಲೂ ಕಾರ್ಯಸಿದ್ಧಿ ಇದೆ. ಅಂದರೆ ಪ್ರತಿನಿತ್ಯದ ಕೈಂಕರ್ಯದ ಜೊತೆ ನೀವು ಏನು ಎಕ್ಸ್ಟ್ರಾ ಸೇರಿಸಿ ಮಾಡಿಸಿರ್ತೀರಿ, ಪ್ರತಿನಿತ್ಯ ನಾವು ಮಾಡುವಂತಹ ಕೆಲಸಗಳಲ್ಲಿ ಇನ್ನೊಂದು ಕೆಲಸವನ್ನು ಜೋಡಿಸ್ಕೊಂಡು ಇರುವ ಸಮಯವನ್ನು, ಅದಕ್ಕೂ ಒಂದಿಷ್ಟು ಸಮಯವನ್ನು ಹಾಕ್ಕೊಟ್ಟು ಅಲ್ಲಿ ಶ್ರದ್ಧಾಭಕ್ತಿಯಿಂದ ನಿಮ್ಮ ದೇಹವನ್ನು ದಂಡಿಸಿ ನೀವು ಮಾಡುವಂಥ ಅನುಷ್ಠಾನದ ಫಲ ಖಂಡಿತವಾಗಲೂ ಕಾರ್ಯಸಿದ್ಧಿ ಇದೆ. ಆದರೆ ಆ ಸಿದ್ಧಿನ ಸಿದ್ಧಿಪಡಿಸ್ಕೊಳ್ಳೋದು, ಆ ಸಿದ್ಧಿ ನಮಗೆ ಕಾರ್ಯಕ್ಕೆ ಬರಬೇಕಾದ್ರೆ, ಕಾರ್ಯಗತಕ್ಕೆ ನಾವು ಸಿಗಬೇಕಾದ್ರೆ ನಮ್ಮ ಪಾದಗಳಲ್ಲಿ, ಅಂದರೆ ನಮ್ಮ ಜನ್ಮದಾರ್ಭ್ಯ ಇರತಕ್ಕಂಥ ಕರ್ಮಫಲ, ಜೊತೆಗೆ ಆ ಸನ್ನಿವೇಶದಲ್ಲಿರ್ತಕ್ಕಂಥ ಗ್ರಹಸ್ಥಿತಿಗಳು, ಜೊತೆಗೆ ನಾವು ನಡೀತಕ್ಕಂಥ, ನಾವು ಹಾಕುವಂಥ ಹೆಜ್ಜೆಯ ಒಂದಿಷ್ಟು ಕುರುಹುಗಳು, ಇವೆಲ್ಲವೂ ಸಹಿತ ಆಧಾರವಾಗಿ ನಮ್ಮ ಒಳ್ಳೆಯದು ಕೆಟ್ಟದ್ದು ಅಂತಕ್ಕಂಥದ್ದು ಬರುವಂಥದ್ದು. ಇರಲಿ, ವಿಚಾರಗಳು ಸಾಕಷ್ಟು ಇದೆ, ತಿಳಿಸ್ತೀನಿ. ಬನ್ನಿ, ಪಂಚಾಂಗ, ದರ್ಪಣಾಂಜನ, ರಾಶಿಫಲವನ್ನು ಶುರು ಮಾಡೋಣ. ಅಂಬಾ ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಪೂರ್ವಾರ್ಕಮಂದನಾಮೃತ್ಯೋನ್ಮೃಕ್ಷೀಯಮಾಮೃತಾತ್ ತ್ರಯಂಬಕೇಶ್ವರಾಯ ನಮಃ. ಓಂ ಕುಂಭೇಶ್ವರಾಯ ನಮಃ. ಓಂ ಅಗಸ್ತ್ಯೇಶ್ವರಾಯ ನಮಃ. ಓಂ ವಿಶ್ವೇಶ್ವರಾಯ ನಮಃ. ಓಂ ಮಹೇಶ್ವರಾಯ ನಮಃ. ಓಂ ಮಹಾಪತೇ ನಮಃ. ಓಂ ಉಮಾಪತೇ ನಮಃ. ಶ್ರೀ ಧುರ್ಮುಖಿ ನಾಮ ಸಂವತ್ಸರೇ ಉತ್ತರಾಯಣೇ ಮಂತ್ರಋತು ಪುಷ್ಯಮಾಸ. ಉತ್ತರಾಯಣ ಬಂದಾಯಿತು, ಸಾಕಷ್ಟು ಜನ ಸಂತಸದಿಂದಿದ್ದಾರೆ. ದಕ್ಷಿಣಾಯನ ಮುಗಿದು ಉತ್ತರಾಯಣ ಪುಣ್ಯಕಾಲ ಬಂದಾಗ ಎಲ್ಲ ಕೆಲಸ ಕಾರ್ಯಗಳು ವೇಗವಾಗಿ ನಡೆಯುತ್ತೆ. ಹಾಗೆ ಸಾಧ್ಯವಾದಷ್ಟು ಧರ್ಮ ಮಾರ್ಗದಲ್ಲಿ ನಡೆದರೆ ಇವತ್ತಲ್ಲ ನಾಳೆ ಒಳ್ಳೆಯದನ್ನು ನಾವು ಕಾಣಬಹುದು. ಅನ್ಯ ಮಾರ್ಗಗಳಲ್ಲಿ ತುಳಿದ್ರೆ ಸಮಸ್ಯೆ ಎಂಬತಕ್ಕಂಥದ್ದು ಕಷ್ಟವಿದ್ದೆ, ಆ ಸಮಸ್ಯೆ ಕಷ್ಟನೂ ಆಗುತ್ತೆ, ಜೊತೆಗೆ ಹಾಕುವ ಹೆಜ್ಜೆನಲ್ಲೂ ಸಹಿತ ಸಮಸ್ಯೆಗಳು ಹುಟ್ಟುಕೊಳ್ಳುತ್ತೆ. ಹಾಗೆ 16/1/2017 ಸೋಮವಾರ ಚತುರ್ಥಿ, ಪುಬ್ಬ ನಕ್ಷತ್ರ. ನಕ್ಷತ್ರಚಾರ ಪ್ರಕಾರ ಚಂದ್ರ ಇರತಕ್ಕಂಥ ಆಸ್ಥಾನ ಚೆನ್ನಾಗಿದೆ, ಗುರು ಚೆನ್ನಾಗಿದ್ದಾನೆ. ಸೋಮವಾರ ಇವತ್ತು
ಸಾಂಬ ಸದಾಶಿವನ ಶಿವನ ಆರಾಧನೆ ಮಾಡತಕ್ಕಂಥ ವಾರ. ನಮ್ಮ ಹಿಂದೂಗಳಿಗೆ ದಿನವೂ ಹಬ್ಬ. ಸೋಮವಾರ ಬಂದರೆ ಶಿವನ ಆರಾಧನೆ, ಮಂಗಳವಾರ ಬಂದರೆ ಹನುಮ ಗೌರಿ ಆರಾಧನೆ, ಬುಧವಾರ ಬಂದರೆ ಮಹಾವಿಷ್ಣುವಿನ ಆರಾಧನೆ, ಗುರುವಾರ ಬಂದರೆ ಗುರುಗಳ ಆರಾಧನೆ, ಶುಕ್ರವಾರ ಬಂದರೆ ತಾಯಿ ಮಹಾಲಕ್ಷ್ಮಿ ಆರಾಧನೆ, ಇನ್ನು ಶನಿವಾರ ಆಂಜನೇಯ ಶನೇಶ್ವರನ ಪ್ರಾರ್ಥನೆ, ರವಿವಾರ ಬಂದರೆ ಇಡೀ ಜಗತ್ತಿಗೆ ಬೆಳಕನ್ನು ಕೊಡ್ತಕ್ಕಂಥವನು ಆದಿತ್ಯ ಅಂದರೆ ಸೂರ್ಯ, ಸೂರ್ಯದೇವರ ಪ್ರಾರ್ಥನೆ. ಇನ್ನು ತಿರುಗಿ ಸೋಮವಾರ ರೊಟೇಷನ್ ಬಂದೇ ಬಂತು. ಒಟ್ಟಾರೆ ನಾವು ಮಾಡುವ ಕೆಲಸಗಳಲ್ಲಿ ಪ್ರತಿನಿತ್ಯ ಈ ಧರ್ಮ ಮಾರ್ಗವನ್ನು, ಧರ್ಮದ ಕಾರ್ಯಗಳನ್ನು, ಕೆಲಸ ಕಾರ್ಯಗಳನ್ನು, ದೇವತಾ ಆರಾಧನೆಯನ್ನು ಜೊತೆಲಿಟ್ಕೊಂಡು ಮಾಡ್ಕೊಂಡು ಹೋಗೋದ್ರಿಂದ ನಮ್ಮನ್ನು ಕಾಪಾಡ್ತಕ್ಕಂಥವನು, ನಮ್ಮನ್ನು ಕೈ ಹಿಡಿದು ನಡೆಸ್ತಕ್ಕಂಥವನು ಒಬ್ಬ ಸುಪ್ರೀಂ ಪವರ್ ಇದೆ, ಒಂದು ಅಗೋಚರವಾಗಿರೋ ಶಕ್ತಿ ಇದೆ, ಆ ಶಕ್ತಿನೇ ನಡೆಸುತ್ತೆ. ಅದರಿಂದ ನಾಸ್ತಿಕರು ಆಸ್ತಿಕರು ಎಲ್ಲರ ಮಧ್ಯದಲ್ಲಿ ನಾವಿದ್ದುವಾಗ ನಾವೆಲ್ಲರಂತೆ ನಾವು ಸಮಂಜಸವಾಗಿ ನಡೀಬೇಕಾದ್ದು ಧರ್ಮ. ಭಗವತಿ ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸಿದ ನಮಸ್ತಸ್ಯೈ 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 ನಮೋ ನಮಃ ಅಂಬಾಯೈ ನಮಃ ಭಗವತಿ ಶ್ರೀರಾಜರಾಜೇಶ್ವರಿ ದೇವತಾಭ್ಯೋ ನಮಃ. ನಮಸ್ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಮೃತೇಶಾಯ ಸರ್ವಾಯ ಮಹಾದೇವಾಯ ತೇ ನಮಃ. ಈಗ ರಾಶಿಫಲಗಳನ್ನು ಪ್ರಾರಂಭ ಮಾಡುತ್ತಾ? ಖಂಡಿತ. ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ. ವಾಮದೇವಾಯ ನಮೋ, ಜ್ಯೇಷ್ಠಾಯ ನಮಃ, ಶ್ರೇಷ್ಠಾಯ ನಮೋ, ರುದ್ರಾಯ ನಮಃ, ಕಾಲಾಯ ನಮಃ, ಕಲವಿಕರಣಾಯ ನಮೋ, ಬಲವಿಕರಣಾಯ ನಮೋ, ಬಲಾಯ ನಮೋ, ಬಲಪ್ರಮದನಾಯ ನಮೋ, ಸರ್ವಭೂತಗಮನಾಯ ನಮೋ, ಮನೋನ್ವನಾಯ ನಮಃ. ತ್ರಯಂಬಕೇಶ್ವರನ ಪ್ರಾರ್ಥನೆ ಮಾಡ್ತಾ ರಾಶಿಫಲಗಳಲ್ಲಿ ಮೊದಲನೇ ರಾಶಿ ಮೇಷರಾಶಿ. ಮೇಷರಾಶಿಯಲ್ಲಿರ್ತಕ್ಕಂಥವ್ರು, ರಾಶಿ ನಕ್ಷತ್ರಚಾರ ಪ್ರಕಾರ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ಕೆಲಸ ಕಾರ್ಯಗಳಲ್ಲಿ ಪ್ರಗತಿ ಇದೆ, ಮನಸ್ಸಿಗೆ ಶಾಂತಿ ಇದೆ. ವಾರದ ಮೊದಲನೇ ದಿವಸ ಅಂದುಕೊಂಡಂತಹದ್ದನ್ನು ಸಾಧನೆ ಮಾಡುವಂಥ ದಿನ. ಧೈರ್ಯದಿಂದ ನಿಮ್ಮ ಮನಸ್ಸನ್ನು, ಸಂಕಲ್ಪ, ನಿಮ್ಮ ಸಂಕಲ್ಪ ಏನಿದೆ ಇನ್ನೊಬ್ಬರಂತೆ ನಡ್ಕೊಳ್ಳದಿರ ಸಾಧ್ಯವಾದಷ್ಟು ನಿಮ್ಮ ಮನೋಕಾಮನೆಗಳನ್ನು ಅಥವಾ ನಿಮ್ಮ ಮನಸ್ಥಿತಿಯನ್ನು ಅರ್ಥ ಮಾಡ್ಕೊಂಡು ನಿಮಗೆ ನೀವೇ ಧೈರ್ಯ ತಂದುಕೊಳ್ಬೇಕೇ ವಿನಃ ಇನ್ನೊಬ್ಬರ ಮಾರ್ಗದರ್ಶಕರು ಹೇಳಿದಾಗೆ ನೀವು ನಡ್ಕೊಳ್ಳಿಕ್ಕಾಗೋದಿಲ್ಲ. ಅಥವಾ ನಾಲ್ಕಾರು ಜನ ಹೇಳಿದಾಗ ನಾಲ್ಕಾರು ಥರ ಆಲೋಚನೆ ಮಾಡ್ಬೋದು ಅಷ್ಟೇ ಬಿಟ್ಟರೆ ನೀವು ಮಾಡುವಂತಹದ್ದು, ನೀವು ತೆಗೆದುಕೊಳ್ಳುವಂಥ ತೀರ್ಮಾನವೇ ಅರ್ಥಗರ್ಭಿತವಾಗಿ ಕೆಲಸ ಆಗುವಂಥದ್ದು. ಅದಕ್ಕಾಗಿ ಮೇಷರಾಶಿಯಲ್ಲಿರ್ತಕ್ಕಂಥ ಹೆಣ್ಣುಮಕ್ಕಳಾಗಲಿ ಗಂಡುಮಕ್ಕಳಾಗಲಿ ಯಾರೊಬ್ಬರಾದರೂ ಇನ್ನೊಬ್ಬರ ಮಾತಿನಂತೆ ನಡ್ಕೊಳ್ಳದಿರ ಇವತ್ತು ಧೈರ್ಯದಿಂದ ಮಾಡುವಂತಹ ಕೈಂಕರ್ಯಗಳನ್ನು ಅರ್ಥಗರ್ಭಿತವಾಗಿ ಆಲೋಚನೆ ಮಾಡಿ ಮಾಡಿ ಹೆಚ್ಚಿನ ಫಲವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಅದರೊಂದಿಗೆ ಸಾಧ್ಯವಾದರೆ ಯಾವುದರ ಒಂದು ಶಕ್ತಿ ದೇವಸ್ಥಾನಕ್ಕೆ, ದೇವಿಯ ಆಸ್ಥಾನ ಅಥವಾ ಮನೆಯಲ್ಲಿರ್ತಕ್ಕಂಥ ದೇವಿ ಅಥವಾ ನಿಮ್ಮ ಜನ್ಮ ಕೊಟ್ಟ ತಾಯಿ, ನಿಮ್ಮ ತಾಯಿಯ ಪಾದವನ್ನೇ ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಆಚೆ ಹೊರಡೋದ್ರಿಂದಲೂ ಸಾಕಷ್ಟು ಲಾಭವನ್ನು ಕಾಣ್ತೀರಿ ಮೇಷರಾಶಿಯವರು. ಇನ್ನು ವೃಷಭ ರಾಶಿ. ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು, ರಾಶಿಫಲದಲ್ಲಿ ವೃಷಭ ರಾಶಿಯವರಿಗೆ ಚಂದ್ರ ಮತ್ತು ಗುರು ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದ್ದು ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಮಂದಗತಿ, ಅಂದರೆ ಹಣಕಾಸು ಅಷ್ಟು ಬೇಗ ಕೈ ಸೇರೋದಿಲ್ಲ ಅಥವಾ ಕೊಟ್ಟ ಮಾತಿನಂತೆ ನಡ್ಕೊಳ್ಳೋಕ್ಕಾಗದಿರೇ ಇರಬಹುದು. ಆದರೆ ಒಂದಂತೂ ಸತ್ಯ, ಅಸಾಧ್ಯವಾದ್ದನ್ನು ಸಾಧನೆ ಮಾಡುವಂತಹ ಮನಸ್ಥಿತಿ ನಿಮ್ಮದಾಗಿದೆ. ಇವತ್ತು ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು, ಅದರಲ್ಲೂ ಹೆಣ್ಣುಮಕ್ಕಳು, ನಿಮ್ಮ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಬೇಕು. ಮಧ್ಯಾಹ್ನ 12 ಗಂಟೆಯಿಂದ 4 ಗಂಟೆವರೆಗೂ, 12 ರಿಂದ 4 ಮಧ್ಯದಲ್ಲಿ ಸ್ವಲ್ಪ ಹೊಟ್ಟೆಗೆ ಸಂಬಂಧಪಟ್ಟಂಥದ್ದು ಅಥವಾ ಸೊಂಟಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಹೆಣ್ಮಕ್ಕಳು ಅನುಭವಿಸ್ತೀರಿ. ಹಾಗೆ ವ್ಯವಹಾರಗಳನ್ನು ಮೋಸವಿಲ್ಲದಂಥ ರೀತಿ ಕೆಲಸ ಕಾರ್ಯಗಳನ್ನು ಸಿದ್ಧಪಡಿಸ್ಕೊಳ್ತೀರಿ. ಸಣ್ಣ ಪುಟ್ಟ ಮಕ್ಕಳಿಗೆ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ಬೋದು. ಅಲ್ಲಿ ಹೆಣ್ಮಕ್ಕಳಾಗಲಿ ಗಂಡುಮಕ್ಕಳಾಗಲಿ ಯಾರೊಬ್ಬರಾದರೂ ಸಣ್ಣ ಪುಟ್ಟ ಮಕ್ಕಳ ಬಗ್ಗೆ ಒಂದಿಷ್ಟು ಕಾಳಜಿ ವಹಿಸಿ. ಇನ್ನು ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಇವತ್ತು ಉದ್ಯೋಗಕ್ಕಾಗಿ ಹೊಸದಾಗಿ ಮಾಡುವಂಥದ್ದಾಗಲಿ ಅಥವಾ ಉದ್ಯೋಗ ಬದಲಾವಣೆಗಳಾಗಲಿ ಅಥವಾ ನೀವು ಮಾಡುವಂಥ ಕೆಲಸದಲ್ಲಿ ಮತ್ತಷ್ಟು ಪ್ರಗತಿ ಕಾಣಬೇಕು ಅಂತ ನಿಮ್ಮ ಹೋರಾಟ ಹೊಡೆದಾಟ ಇದ್ದರೆ ಏನೇ ಆದರೂ ಇವತ್ತು ಅಂಥ ಒಂದು ವಿಶೇಷತೆ ಗೊತ್ತಾಗೋದಿಲ್ಲ. ಸಾಧಾರಣವಾಗಿರುವಂಥ ದಿನ, ಪರವಾಗಿಲ್ಲ, ಮೋಸ ಇಲ್ಲ. ಆದರೆ ಮಾಡುವಂತಹದ್ದನ್ನು ಧೈರ್ಯದಿಂದ ಮಾಡಿ, ಜೊತೆಗೆ ಯಾವುದೇ ವಿಚಾರ ಆದರೂ ಇನ್ನೊಬ್ಬರ ಗಮನಕ್ಕೆ ತಂದು ಅಥವಾ ಮನೆಯಲ್ಲಿರ್ತಕ್ಕಂಥ ಹಿರಿಯರ ಮಾರ್ಗದರ್ಶನ ಇನ್ನೊಬ್ಬರ ಗಮನಕ್ಕೆ ತಂದು ನಂತರ ತೀರ್ಮಾನ ತೆಗೆದುಕೊಳ್ಳುವಂಥದ್ದು ಭಾಳಷ್ಟು ಒಳ್ಳೆಯದು. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು, ರಾಶಿಫಲದಲ್ಲಿ ಮಿಥುನ ರಾಶಿಯವರಿಗೆ ಚಂದ್ರ ಮತ್ತು ಕೇತು ಇರತಕ್ಕಂಥ ಆಸ್ಥಾನ ಚೆನ್ನಾಗಿದೆ. ಸ್ವಂತ ನಿರ್ಣಯಗಳಾಗಲಿ, ಇನ್ನೊಬ್ಬರ ಮಾರ್ಗದರ್ಶನ ಆಗಲಿ ಅಥವಾ ಇನ್ನೊಬ್ಬರ ಮಾರ್ಗದರ್ಶನದಲ್ಲಿ ನಡೀಬೇಕು ಅಂತ ನೀವು ಸಂಕಲ್ಪ ಮಾಡಿದ್ರೂ ಸಹಿತ ಶೀಘ್ರವಾಗಿ ಫಲವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ದೂರಭಾರ ಪ್ರಯಾಣ ಹೊರಡಬೇಕು, ಮಾಡುವ ಕೆಲಸದಲ್ಲಿ ಅಭಿವೃದ್ಧಿ ಕಂಡುಕೊಳ್ಬೇಕು, ಹೆಚ್ಚೆಚ್ಚು ಲಾಭವನ್ನು ಸಂಪಾದನೆ ಮಾಡಬೇಕು ಅನ್ನೋ ಆಸೆ ನಿಮ್ಮದು. ಆ ಆಸೆಗೆ ತಕ್ಕಂತೆ ಇವತ್ತು ಕಾರ್ಯಸಿದ್ಧಿನೂ ಇದೆ. ಆದರೆ ಸಂಜೆ 4 ತನಕ ಒಂದು ಭಾಗ ಆದರೆ
ನಾಲ್ಕರ ನಂತರವೇ ಮತ್ತೊಂದು ಭಾಗದಲ್ಲಿ ಇನ್ನಷ್ಟು ವಿಶೇಷತೆಗಳನ್ನು ಸಿದ್ಧಪಡಿಸ್ಕೊಳ್ಬಹುದು. ಒಳ್ಳೆಯದಾಗಲಿ. ಇನ್ನುಳಿದ ರಾಶಿಗಳ ಈ ದಿನದ ಭವಿಷ್ಯ ಹೇಗಿದೆ, ಫಲಾಫಲಗಳೇನು, ಗುರುಜವರಿಂದ ತಿಳ್ಕೊಳ್ಳೋಣ ಮುಂದಿನ ಭಾಗದಲ್ಲಿ. ಈಗ ನಿಮ್ಮ ಕರೆಗಳನ್ನು ಸ್ವೀಕರಿಸುವಂತಹ ಸಮಯ. ಇಲ್ಲಿ ನಿಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ನಿಮ್ಮ ಸ್ವರ ತರಂಗದ ಮೂಲಕ ನಿಮ್ಮ ಸಮಸ್ಯೆಗೆ ಪರಿಹಾರ ಏನು ಅಂತ ಗುರುಜವರು ತಿಳಿಸ್ಕೊಡ್ತಾರೆ. ಬನ್ನಿ ಪ್ರಾರಂಭ ಮಾಡೋಣ ಸ್ವರ ಜ್ಯೋತಿಷ್ಯ ವಿಭಾಗ. ಕಾರ್ಯಕ್ರಮದಲ್ಲಿ ಮೊದಲನೇ ಕರೆ ಯಾರು ಮಾಡಿದ್ದಾರೆ ನೋಡೋಣ. ಹಲೋ, ಹಲೋ, ನಮಸ್ತೆ. ನಮಸ್ತೆ ಮೇಡಮ್, ನಾನು ಗೀತಾ ಅಂತ. ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ಕನಕಪುರದಿಂದ ಮಾತಾಡ್ತಾ ಇದ್ದೀನಿ. ಯಾರ ಬಗ್ಗೆ ಮಾತಾಡ್ತೀರಮ್ಮ? ನನ್ನ ಬಗ್ಗೆ ಮತ್ತೆ ನನ್ನ ಮಕ್ಕಳ ಬಗ್ಗೆ ಮಾತಾಡ್ಬೇಕಾಯ್ತು ಮೇಡಮ್. ಸರಿ, ಮಾತಾಡಿ ಗುರುಜಿ ಹತ್ರ. ಹಲೋ, ನಮಸ್ತೆ ಗುರುಜಿ. ನಮಸ್ತೆ ತಾಯಿ, ಹೇಳಮ್ಮ. ಏನು ಮಾತಾಡ್ಬೇಕಂತ ಗೊತ್ತಾಗ್ತಿಲ್ಲ, ತುಂಬಾ ಸಂತೋಷ ಆಗ್ತಿದೆ ಗುರುಜಿ. ಟ್ರೈ ಮಾಡ್ತಾ ಇದ್ದೆ, ಯೋಚಿಸಿದೆ. ಒಳ್ಳೇದಾಗಿ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರ್ಬೇಕು ಗುರುಜಿ. ಒಳ್ಳೇದಾಗಲಿಮ್ಮ, ಹೇಳ್ತಾ ಇ. ಗುರುಜಿ, ನನ್ನ ಮತ್ತೆ ನನ್ನ ಮಕ್ಕಳ ಬಗ್ಗೆ ಕೇಳ್ಬೇಕಾಗಿತ್ತು ಗುರುಜಿ. ಮಕ್ಕಳೇನ್ ತುಂಬಾ ನೋವು ಗುರುಜಿ, ತುಂಬಾ ಏನ್ ಕೆಲಸ ಮಾಡ್ಬೇಕು ಅಂದ್ರು ಯಾವ್ದು ಕೈಗತ್ತಾ ಇಲ್ಲ ಗುರುಜಿ. ನನ್ ಜೀವನನೇ ಬೇಜಾರಾಗೋಗಿದೆ ಗುರುಜಿ. ಇರ್ಲಿಮ್ಮ, ನೋಡಮ್ಮ, ಸಮಸ್ಯೆ ಅನ್ನೋದು ಕಷ್ಟ ಅನ್ನೋದು ಅದೇ ಪರ್ಮನೆಂಟ್ ಅಲ್ಲ. ಆದ್ರೆ ಅದು ಬಹಳಷ್ಟು ಸ್ಟ್ರಿಕ್ಟ್ ಆದ್ರಿಂದ, ಅದು ಸಮಸ್ಯೆಗಳು ಜಾಸ್ತಿ ಬರೋದ್ರಿಂದ ನಮಗೆ ಭಯಭೀತರ ಆಗ್ಬಿಡ್ತೀವಿ ಅಷ್ಟೇ ನಾವು. ಆದ್ರೆ ಕಷ್ಟ ಆದ್ಮೇಲೆ ಸುಖ ಇದ್ದೇ ಇರುತ್ತೆ. ಕತ್ತಾದ್ಮೇಲೆ ಎಲ್ಲಾದ್ರಲ್ಲೂ ನಾನು ಸೋತೋಗಿದ್ದೀನಿ ಗುರುಜಿ. ಒಳ್ಳೆ ಗಂಡನ ಕಟ್ಕೊಳ್ಳಿಲ್ಲ, ಅವನಿಂದ ತುಂಬಾ ನೋವು ಅನ್ಭವಿಸ್ತಾ ಇದ್ದೀನಿ ಗುರುಜಿ ನಾನು. ಇಲ್ಲಮ್ಮ, ಮಕ್ಕಳೇನ್ ಮಾಡ್ತಾರೆ ಈಗ? ಒಬ್ಬ ಫಸ್ಟ್ ಇಯರ್ ಪಿ ಯು ಸಿ ಓದ್ತಿದ್ದಾನೆ ಗುರುಜಿ, ಇನ್ನೊಬ್ಬ ಸಿಕ್ಸ್ತ್ ಓದ್ತಿದ್ದಾನೆ. ಅದನ್ನ ಆದಿ ಚುಂಚುನಗಿರಿಲಿ ಸೇರಿಸಿದ್ದೀನಿ ಗುರುಜಿ. ಒಳ್ಳೆ ಜ್ಞಾನ ಕೊಡು, ಮಕ್ಕಳಿಗೆ ಒಳ್ಳೆ ವಿದ್ಯಾವಂತರು ಮಾಡು, ದೇಶಕ್ಕೆ ಮಕ್ಕಳಿಗೆ ಮುಂದಿನ ಭವಿಷ್ಯ ಹೇಗೆ ಅಂತ. ಪಾಪ ಮಕ್ಕಳು, ತಂದೆ ಪ್ರೀತಿನೇ ಇಲ್ಲ ಅವಕ್ಕೆ. ಇಲ್ಲ, ಒಳ್ಳೇದಾಗತ್ತೆ ನೋಡಮ್ಮ. ಭಗವಂತ ಒಬ್ಬೊಬ್ಬರ ಹಣೆಯಲ್ಲಿ ಇಷ್ಟಿಷ್ಟು ಅಂತ ಬರೆದು ಕಳಿಸಿರ್ತಾನೆ. ಅದನ್ನೇ ನಾನು ಇವತ್ತು ಬೆಳಿಗ್ಗೆ ಅಂತ ಹೇಳ್ತಾ ಇದ್ದೇನೆ. ನಮ್ಮ ಜನ್ಮದ ಪ್ರಾರಬ್ಧ ಕರ್ಮದ ಫಲ ಯಾರೂ ತಪ್ಪಿಸಕ್ಕಾಗುವುದಿಲ್ಲ. ಇವತ್ತು ನಾವು ಪೂಜೆ ಪುನಸ್ಕಾರ ಹೋಮ ಹವನ ಯಜ್ಞ ಯಾಗಾದಿಗಳನ್ನು ಇವತ್ತು ನಾವು ಮಾಡ್ತಾ ಇದ್ದೀವಿ. ಆದರೆ ನಮ್ಮದೇ ಆದಂಥ ಬ್ಯಾಂಕಲ್ಲಿರುವಂಥ ಬ್ಯಾಲೆನ್ಸನ್ನು, ನಮ್ಮ ಡಿಪಾಸಿಟ್ ನಮ್ಮ ಬ್ಯಾಂಕ್ ಬ್ಯಾಲೆನ್ಸನ್ನು ನಾವು ಖರ್ಚು ಮಾಡಿದರೆ ಬೇರೆಯವ್ರು ಖರ್ಚು ಮಾಡಲಿಕ್ಕಾಗಲ್ಲ. ಹಾಗೆ ನಮ್ಮ ಕರ್ಮದ ಫಲವನ್ನು ಸಾಕಷ್ಟು ಮೂಟೆ ಕಟ್ಟಿಟ್ಕೊಂಡು ಇವತ್ತು ನಾವು ಯಜ್ಞ ಯಾಗಾದಿ ಮಾಡ್ತಿದ್ದೀವಿ, ಪ್ರದಕ್ಷಿಣೆ ಮಾಡ್ತಿದ್ದೀವಿ, ಮರ ಸುತ್ತಾ ಇದ್ದೀವಿ, ನಮಸ್ಕಾರ ಮಾಡ್ತೀವಿ ಅಂದರೆ ಇವತ್ತು ತಕ್ಷಣಕ್ಕೆ ಅದು ಬದ್ಧ ಆಗೋದಿಲ್ಲ. ಕಾಲಕ್ರಮೇಣ ಅನುಕೂಲ ಆಗ್ಬೋದು ಅಷ್ಟೇ, ಆದರೆ ಇರೋ ಕರ್ಮ ಫಲ ಅಂತೂ ಅನುಭವಿಸ್ಲೇಬೇಕಲ್ವಮ್ಮ. ಇರಲಿ, ತಲೆ ಕೆಡಿಸ್ಕೋಬೇಡ. ನಿನ್ನ ಒಳ್ಳೆ ಮನಸ್ಸಿನಿಂದ ಮಕ್ಕಳನ್ನ ಈ ಮಟ್ಟಕ್ಕೆ ತೊಗೊಂಬಂದಿದ್ಯಾ, ಮಕ್ಕಳಿಗೆ ಬೇಕಾದಂಥ ರೀತಿಯ ಶಿಕ್ಷಣವನ್ನು ಕೊಡ್ತಾ ಇದೆಯಾ, ಅವರಿಗೆ ಒಳ್ಳೆ ಶಿಕ್ಷಣ ಒಂದು ಕೊಡು ಸಾಕು. ಮಕ್ಕಳಿಗೆ ಆಸ್ತಿ ಮಾಡೋದಕ್ಕಿನ್ನ ಮಕ್ಕಳನ್ನೇ ಆಸ್ತಿಯಾಗಿ ತಯಾರು ಮಾಡ್ಬೇಕು ನಾವು. ಒಳ್ಳೆ ಶಿಕ್ಷಣ ಕೊಟ್ಟು ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು ಎಲ್ಲ ಸಹಿಸ್ಕೊಂಡಿದ್ದೀನಿ ಗುರುಜಿ. ನಾನು ಯಾವತ್ತೋ ಜೀವ ಕಳ್ಕೊಬಿಡ್ತಾ ಇದೆ, ಅದನ್ನ ನನ್ನ ಮಕ್ಕಳಿಗೋಸ್ಕರ ನಾನು ಇನ್ನೂ ಇದ್ದೀನಿ ಗುರುಜಿ. ಅವ್ರಿಗೊಂದು ದಾರಿ ತೋರಿಸ್ಬೇಕಲ್ಲ ಅನ್ನೋದು ನನ್ನ ಒಂದು ದೊಡ್ಡ ಆಸೆ ಗುರುಜಿ. ಖಂಡಿತ ಒಳ್ಳೇದಾಗತ್ತೆ ತಾಯಿ. ಇದನ್ನೇ ಹೇಳೋದು ಸಂಸಾರ ಅಂತ. ಈ ಸಂಸಾರದ ನೌಕೆನಲ್ಲಿ ಪ್ರಾರಂಭದಲ್ಲಿ ನೀನು ಒಂಟಿಯಾಗಿರ್ಬೋದು. ಒಂಟಿಯಾಗಿರೋ ಸಮಯದಲ್ಲಿ ಈ ದಾಂಪತ್ಯ, ಈ ಜೀವನ, ಆಗ ನೀನು ಒಬ್ರಿಗೊಬ್ರು ಬದುಕಬೇಕಾಗಿ ಬಂತು. ಅಲ್ಲಿ ಸಮಸ್ಯೆ ಅಂತ ಪ್ರಾರಂಭ ಆಗೋಷ್ಟೊಳಗೆ ಗರ್ಭ ಆಯಿತು. ಅನಂತರ ಆ ಮಕ್ಕಳ ಬೆಳವಣಿಗೆಯಲ್ಲಿ ಈ ಗಂಡನ ಮರಿಬೇಕು, ಈ ಭಾಗದಲ್ಲಿ ಮಕ್ಕಳನ್ನು ಸುಧಾರಣೆ ಮಾಡಬೇಕು. ಹಾಗೆ ಮಕ್ಕಳು ದೊಡ್ಡದಾಗಿ ನಾಳೆ ಆ ಮಕ್ಕಳೇನಾದ್ರು ಕೈ ಕೊಟ್ಟುವ, ಆ ಸನ್ನಿವೇಶವೂ ಸಹಿತ ಭಗವಂತ ಇನ್ನೊಂದು ದಾರಿ ಹುಡುಕಿರ್ತಾನೆ. ಯಾರನ್ನೂ ಸಹಿತ ಇಲ್ಲಿ ಒಂಟಿ ಮಾಡೋದಿಲ್ಲ. ನಾವು ಇರುವ ನಮ್ಮ ಈ ಉಸಿರು ಇರೋ ತನಕ ಯಾರೋ ಒಬ್ಬರಲ್ಲೊಬ್ಬರು ಆಧಾರವಾಗಿ ಇದ್ದೇ ಇರ್ತಾರೆ. ನಾವು ಅಂದ್ಕೊಳ್ತೀವಿ ನಾವು ಒಂಟಿಯಾಗಿದ್ದೀವಿ, ನಾನು ಒಬ್ಬನೇ ನಡೀತಾ ಇದ್ದೀನಿ, ನನಗೆ ಯಾರೂ ಗತಿ ಇಲ್ಲ. ಖಂಡಿತ ಸುಳ್ಳು. ನಮಗೆ ನಮ್ಮ ಹಿಂದೆ ಮುಂದೆ ಯಾರೋ ನಾಲ್ಕು ಜನ ಇದ್ದೇ ಇರ್ತಾರೆ. ದೇವ್ರು ಕಾಪಾಡ್ತಾನೆ, ಅದನ್ನ ಭಯಪಡುವಂಥದ್ದಿಲ್ಲ ತಾಯಿ. ಗುರುಜಿ, ಯಾವ ಕೆಲಸಕ್ಕೆ ಕೈ ಹಾಕಿದ್ರು ಏನೂ ಆಗಲ್ಲ ಗುರುಜಿ. ಏನಾದರೂ ಮಾಡಬೇಕು, ನಾನು ಸ್ವತಂತ್ರವಾಗಿರಬೇಕು, ಸಂಪಾದನೆ ಮಾಡಬೇಕು ಅಂದರೆ ಯಾವ ಕೆಲಸಕ್ಕೆ ಕೈ ಹಾಕಿದ್ರು ಆಗ್ತಾ ಇಲ್ಲ ಗುರುಜಿ. ಆಲೋಚನೆ ಮಾಡಬೇಡಮ್ಮ, ಈ ಫೆಬ್ರವರಿ ಕಳೀಲಿ, ಬರ್ತಕ್ಕಂತಹ ಫೆಬ್ರವರಿ ಮಾಸ ಒಂದು ಕಳೆದ್ರೆ ಅಲ್ಲಿಂದ ಆಚೆ ನೀನು ತುಂಬ ಚೆನ್ನಾಗಿ ಅಭಿವೃದ್ಧಿ ಆಗ್ತೀಯ. ಆಗ ನೀನು ಉದ್ಯೋಗದಲ್ಲಾಗಲಿ ವ್ಯವಹಾರಗಳಲ್ಲಾಗಲಿ ಆಗ ನಿನ್ನ ಕೈ ಹತ್ತತ್ತೆ. ಅಲ್ಲಿವರೆಗೂ ಸ್ವಲ್ಪ ಮಂದಗತಿನೇ. ಅಂದರೆ ಅದರಲ್ಲೂ ಈ ಮಧ್ಯದಲ್ಲಿ ಸ್ವಲ್ಪ ಆರೋಗ್ಯದ ಬಗ್ಗೆ ಸ್ವಲ್ಪ ಹೆಚ್ಚು ಕಾಳಜಿ ವಹಿಸು. ಈಗ ಆರೋಗ್ಯ ವ್ಯತ್ಯಾಸ ಆಗ್ತಾ ಇದೆ, ಇದರಿಂದ ಇನ್ನಷ್ಟು ನೋವು ಪಡಬೇಕಾಗತ್ತೆ ನೀನು. ಅದಕ್ಕೋಸ್ಕರ ಈ ಫೆಬ್ರವರಿ ಮಾಸ ಕಳೀಲಿ, ಖಂಡಿತ ಒಳ್ಳೇದಾಗುತ್ತೆ. ಸಾಧ್ಯ ಆದರೆ ನಿಮ್ಮ ಊರಲ್ಲಿ ಕನಕಪುರದ ಹತ್ರ ಹೊಳೆ ಹತ್ರ ಆಂಜನೇಯ ಸ್ವಾಮಿ ಇದೆ. ಆ ಹೊಳೆ ಹತ್ರ ಇರ್ತಕ್ಕಂಥ ಆಂಜನೇಯ ಸ್ವಾಮಿ ಬಹಳ ಶಕ್ತಿಯುತವಾದಂತಹದ್ದು. ಯಾಕೆಂದ್ರೆ ಅಲ್ಲಿರ್ತಕ್ಕಂಥ ಹನುಮ ವ್ಯಾಸರಾಯ ಪ್ರತಿಷ್ಠಾಪನಾ ಮೂರ್ತಿ ಅಂತ ಹೇಳ್ತಾರೆ. ಅದಕ್ಕೆ ಅಲ್ಲಿ ಆಂಜನೇಯ ಸ್ವಾಮಿಗೆ ಜೇನುತುಪ್ಪ ಕೊಟ್ಟು ಪ್ರಾರ್ಥನೆ ಮಾಡೋದ್ರಿಂದ ಒಂದು 9 ಶನಿವಾರ ಸ್ವಾಮಿಗೆ ಒಂದಿಷ್ಟಿಷ್ಟು ಜೇನುತುಪ್ಪ ತೆಗೆದುಕೊಂಡು ಕೊಟ್ಟು
ಪ್ರಾರ್ಥನೆ ಮಾಡಿಬ್ಬ, ಖಂಡಿತ ಕಾರ್ಯಸಿದ್ಧಿ ಆಗತ್ತೆ, ಒಳ್ಳೆ ಯಶಸ್ಸಾಗುತ್ತೆ ತಾಯಿ, ಒಳ್ಳೇದಾಗ್ಲಮ್ಮ. ಗುರುಜಿ ಮಿಥುನ ವರ್ಗಕ್ಕೆ ತಿಳಿಸ್ಕೊಟ್ಟಿದ್ದೀರಾ, ಇನ್ನು ಕರ್ಕಾಟಕ ರಾಶಿಯಿಂದ. ಖಂಡಿತಮ್ಮ, ಇನ್ನ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯಲ್ಲಿರ್ತಕ್ಕಂಥವ್ರು ರಾಶಿ ನಕ್ಷತ್ರಚಾರ ಪ್ರಕಾರ ಗುರುವಿನ ಅನುಗ್ರಹ ಇದೆ, ಇಷ್ಟಾರ್ಥ ಸಿದ್ಧಿ ಇದೆ. ಇವತ್ತು ಕರ್ಕಾಟಕ ರಾಶಿಯಲ್ಲಿರ್ತಕ್ಕಂಥವ್ರು ವಾರದ ಮೊದಲನೇ ದಿವಸ ಸೋಮವಾರ ಧೈರ್ಯದಿಂದ ಮಾಡುವಂತಹ ಕೆಲಸ ಕಾರ್ಯಗಳ ಕಡೆ ಗಮನ ಕೊಡಿ. ವಿದ್ಯಾರ್ಥಿಗಳು ಓದಿನ ಕಡೆ ಹೆಚ್ಚು ಗಮನ ಬೇಕು, ಬಹಳ ಮಂದಗತಿಯಲ್ಲಿ ಸಾಗ್ತಾ ಇದೆ ವಿದ್ಯಾಭ್ಯಾಸ. ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಕರ್ಕಾಟಕ ರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ನಿಮ್ಮ ವಿದ್ಯಾಭ್ಯಾಸದಲ್ಲಿ ಸಾಕಷ್ಟು ಅಡಕು ತರುಕುಗಳನ್ನು ನೋಡ್ತಾ ಇದ್ದೀರಿ, ಮನಸ್ಸು ನೆಮ್ಮದಿ ಇಲ್ಲದಂತಿದ್ದೀರಿ. ಜೊತೆಗೆ ಅಧಿಕವಾದಂತಹ ಚಂಚಲತೆ, ಮನೆಯಲ್ಲಿರ್ತಕ್ಕಂಥ ಹಿರಿಯರು ಗುರುಗಳು ಯಾರೊಬ್ಬರು ಏನು ಹೇಳಿದ್ರು ಸಹಿತ ಯಾವುದೂ ತಲೆಗೆ ಹಾಕ್ಕೊಳ್ತಾ ಇಲ್ಲ. ನಿಮ್ಮಂತೆ ನಿಮ್ಮ ದಾರಿ, ನೀವು ಹಾಕುವಜ್ಜೆ ನೀವು ಹೆಜ್ಜೆ ಅಥವಾ ನೀವು ಮಾಡುವಂಥ ಕೆಲಸ ನಿಮಗೆ ಸಮಂಜಸವಾಗಿದೆ ಅಂತ ನೀವು ತಿಳ್ಕೊಂಡ್ರೆ ಅದು ಸಮಂಜಸವಾಗಿರೋದಿಲ್ಲ, ಸಾಕಷ್ಟು ವ್ಯತ್ಯಾಸಗಳು ಕಾಣಬಹುದು. ಅದರಿಂದ ಇನ್ನಾದರೂ ಸ್ವಲ್ಪ ಎಚ್ಚೆತ್ಕೋಬೇಕು. ಕರ್ಕಾಟಕ ರಾಶಿಯವರು, ಅದರಲ್ಲಿ ವಿದ್ಯಾರ್ಥಿಗಳು ನಿಮ್ಮ ವಿದ್ಯಾಭ್ಯಾಸದ ಕಡೆ ಹೆಚ್ಚು ಗಮನ ಕೊಡಬೇಕು. ಹಾಗೆ ಮನೆಯಲ್ಲಿ ಕರ್ಕಾಟಕ ರಾಶಿಯಲ್ಲಿರ್ತಕ್ಕಂಥ ಮಕ್ಕಳು ವಿದ್ಯಾರ್ಥಿಗಳಿದ್ದರೆ ಮನೆಯಲ್ಲಿರ್ತಕ್ಕಂಥ ಪೋಷಕರು ತಂದೆ ತಾಯಿ ಸಾಧ್ಯವಾದಷ್ಟು ಬೇಗ ಶಾಲೆಗೆ ಹೊರಟು ಅಲ್ಲಿ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ ಹೇಗಾಗ್ತಾ ಇದೆ, ಯಾವ ಕ್ರಮದಲ್ಲಿದೆ, ಮಕ್ಕಳು ಶಾಲೆಗೆ ಕರೆಕ್ಟಾಗಿ ಬರ್ತಿದ್ದಾರಾ, ಇದ್ರ ಬಗ್ಗೆ ಒಂದಿಷ್ಟು ವಿಚಾರಣೆ ಮಾಡಿ. ಯಾವತ್ತು ಶಾಲೆಗೆ ಸೇರಿಸಿದ್ದೀವಿ, ತಿಂಗಳ ಫೀಸ್ ಕಟ್ತೀವಿ ಅಂತೇಳಿ ನೀವು ನೆಮ್ಮದಿಯಾಗಿ ಮನೇಲಿ ಕೂತ್ರೆ ಸಾಲದು. ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ, ಮಕ್ಕಳ ಒಂದು ಆಗುಹೋಗುಗಳ ಬಗ್ಗೆ, ಮಕ್ಕಳು ಹೇಗೆಲ್ಲ ಓದ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ನೀವು ಆಗಿಂದಾಗಲೇ ಶಾಲಾ ಕಾಲೇಜುಗಳಲ್ಲಿ ವಿಚಾರಣೆ ಮಾಡೋದ್ರಿಂದ ಖಂಡಿತ ಆ ಶಾಲಾ ಕಾಲೇಜಲ್ಲಿರ್ತಕ್ಕಂಥ ಗುರುಗಳಿಗೂ ಸಹಿತ ಓ ಬರ್ತಾರಪ್ಪ, ಪೇರೆಂಟ್ಸ್ ಬರ್ತಾರೆ, ಅವ್ರ ಮಕ್ಕಳ ಬಗ್ಗೆ ವಿಚಾರಣೆ ಮಾಡ್ತಾರೆ ಅಂತ ಅವರು ಸ್ವಲ್ಪ ಕೇರ್ ತೊಗೊಳ್ತಾರೆ. ತಿಂಗಳಾದರೆ ಫೀಸ್ ಕಟ್ತೀವಿ, ಅಥವಾ ವರ್ಷಕ್ಕೊಂದ್ಸತಿ ಫೀಸ್ ಕಟ್ಬಿಡ್ತೀವಿ, ಅಧಿಕವಾದಂಥ ಫೀಸ್ ನಾವು ಕಟ್ತೀವಿ, ನಾವು ಯಾಕೆ ಹೋಗಬೇಕು ಅಂದರೆ ದುಡ್ಡು ಒಂದು ಎಲ್ಲ ಕೆಲಸ ಮಾಡೋದಿಲ್ಲ. ದುಡ್ಡು ಸೇರೋ ಕಡೆ ಸೇರಿಕೊಳ್ಳುತ್ತೆ, ಸೇಫಾಗಿ ಜೋಬಿ ಸೇರುತ್ತೆ, ಅಥವಾ ಇನ್ಯಾವುದೋ ಖರ್ಚಿಗೆ ಹೋಗಿರುತ್ತೆ, ಇನ್ನೇನೋ ಆಗೋಗ್ಬಿಡುತ್ತೆ. ಆದರೆ ನಿಮ್ಮ ಮಕ್ಕಳ ತಲೆಗೆ ಒಳ್ಳೆ ಜ್ಞಾನ, ನಿಮ್ಮ ಮಕ್ಕಳಿಗೆ ಬೇಕಾದಂಥ ಮೌಲ್ಯಗಳು ಅದು ಸಿಗಬೇಕಾದ್ರೆ ನಿಮ್ಮ ಶ್ರಮ ಬೇಕು, ನಿಮ್ಮ ಪ್ರೆಸೆನ್ಸಿ ಬೇಕು. ಅದರಿಂದ ಕರ್ಕಾಟಕ ರಾಶಿಯಲ್ಲಿರ್ತಕ್ಕಂಥ ಪೋಷಕರು, ಯಾರು ಕರ್ಕಾಟಕ ರಾಶಿಯಲ್ಲಿರ್ತಕ್ಕಂಥ ಮಕ್ಕಳಿದ್ದಾರೆ ಅವರ ಪೋಷಕರು ಆದಷ್ಟು ಶಾಲಾ ಕಾಲೇಜುಗಳ ಹತ್ರ ಮಕ್ಕಳ ಬಗ್ಗೆ ಒಂದಿಷ್ಟು ವಿಚಾರಣೆ ಮಾಡಿ ಒಂದಿಷ್ಟು ಒಳಿತನ್ನು ಕಾಣಿ, ಒಳ್ಳೆಯದಾಗಲಿ. ಇನ್ನು ಸಿಂಹರಾಶಿ. ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ರಾಶಿ ನಕ್ಷತ್ರಚಾರ ಪ್ರಕಾರ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರಿಗೆ ಕೆಲಸ ಕಾರ್ಯಗಳಲ್ಲಿ ಪ್ರಗತಿ ಇದೆ, ಮನಸ್ಸು ಶಾಂತಿಯುತವಾಗಿದೆ. ಇವತ್ತು ಯಾವುದೇ ಒಂದು ಕೆಲಸ ಮಾಡಬೇಕಾದರೂ ಮಂದಗತಿನೇ. ಒಂದು ಕೆಲಸ ಆಲೋಚನೆ ಮಾಡ್ತೀರಿ, ಒಂದೆರಡು ಹೆಜ್ಜೆ ಮುಂದೆ ಹಾಕ್ತೀರಿ, ಪುನಃ ವಾಪಸ್ ಬರ್ತೀರಿ, ಇನ್ನೇನೋ ಮಾಡಬೇಕು ಅಂತ ಕೈಗೆತ್ಕೊಳ್ತೀರಿ, ಅಲ್ಲ್ಯಾವುದೋ ಒಂದು ಸಮಸ್ಯೆ ಎದುರಾಗುತ್ತೆ. ಒಟ್ಟಾರೆ ಹೇಳಬೇಕಾದ್ರೆ ಸಮಸ್ಯೆಗಳು ಅಂತಕ್ಕಂಥದ್ದಿದೆ, ಅದರ ಜೊತೆ ಕೆಲಸ ಕಾರ್ಯಗಳು ಇದೆ. ಇದೆರಡರ ಮಧ್ಯದಲ್ಲಿ ಸಮಂಜಸವಾಗಿ ನೀವು ವ್ಯವಹಾರಗಳನ್ನು ಮುಂದುವರಿಸಬೇಕಾದರೆ ಇವತ್ತು ಮಧ್ಯಾಹ್ನ 2 ಗಂಟೆಯ ನಂತರ, ಸಿಂಹರಾಶಿಯಲ್ಲಿರ್ತಕ್ಕಂಥವರು ಮಧ್ಯಾಹ್ನ 2 ಗಂಟೆಯ ನಂತರ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಒಂದಿಷ್ಟು ಪ್ರಗತಿ ಕಾಣ್ತೀರಿ. ಹಾಗೆ ಸಂಜೆ ಪ್ರಯಾಣ ಇದೆ, ದೂರಭಾರ ಪ್ರಯಾಣ ಹೊರಡುವಂಥದ್ದಾಗಲಿ ಅಥವಾ ಎಲ್ಲಾದರೂ ಪ್ರಯಾಣ ಹೊರಡಬೇಕು ಅನ್ನೋ ಮನಸ್ಥಿತಿ ಇರ್ಬೋದು, ಯೋಚನೆ ಮಾಡಿ. ಹಾಗೆ ಯಾರಾದರೂ ಒಬ್ಬರ ಸಹಾಯ ನಿಮ್ಮ ಜೊತೆಯಲ್ಲಿರುವಂಥದ್ದು ಭಾಳ ಒಳ್ಳೆಯದು. ಒಂಟಿಯಾಗಿ ಯಾವುದೇ ಕಾಲಕ್ಕೂ ಇವತ್ತಿನ ದಿವಸ ಒಂಟಿಯಾಗಿ ಅಥವಾ ನಿಮ್ಮ ಆಲೋಚನೆಯನ್ನು ಮತ್ತೊಬ್ಬರು ತಿಳಿಸ್ದಿರಾ, ನಿಮಗೆ ನೀವೇ ತೀರ್ಮಾನ ತಂದುಕೊಳ್ಳುವಂಥದ್ದು, ಆ ತೀರ್ಮಾನದಿಂದ ಯಾವುದರ ಕಾಗದ ಪತ್ರಗಳಿಗೆ ಸಹಿ ಹಾಕುವಂಥದ್ದು ಸಮಂಜಸವಲ್ಲ, ಮತ್ತೊಬ್ಬರು ಹಿರಿಯರ ಮಾರ್ಗದರ್ಶನದಂತೆ ನಡೆಯುವಂಥದ್ದು ಭಾಳ ಶ್ರೇಷ್ಠ, ಒಳ್ಳೆಯದಾಗಲಿ. ಇನ್ನು ಕನ್ಯಾರಾಶಿ. ಕನ್ಯಾರಾಶಿಯಲ್ಲಿರ್ತಕ್ಕಂಥವ್ರು ಕನ್ಯಾರಾಶಿಯಲ್ಲಿರ್ತಕ್ಕಂಥವ್ರಿಗೆ ರಾಶಿ ನಕ್ಷತ್ರಚಾರ ಪ್ರಕಾರ ಇವತ್ತಿನ ಕೆಲಸ ಕಾರ್ಯಗಳಲ್ಲಿ ಲಾಭನೂ ಇದೆ, ಮನಸ್ಸಿಗೆ ನೆಮ್ಮದಿ ಇದೆ. ಹಾಗೆ ಅನಾರೋಗ್ಯ ಅಂತಕ್ಕಂಥದ್ದು ಸ್ವಲ್ಪ ಬಾಧಿಸಬಹುದು. ಆರೋಗ್ಯಕರವಾದಂತಹ ಬೆಳವಣಿಗೆ ಇದೆ, ಪರವಾಗಿಲ್ಲಪ್ಪ ಅಂತೇಳಿ ಧೈರ್ಯ ಸ್ಥೈರ್ಯ ನಿಮ್ಮಲ್ಲಿದ್ದರೂ, ನಿಮ್ಮ ಎದುರುಗಡೆ ಹೋದ ತಕ್ಷಣ ನೀವು ಯಾರು ಎಲ್ಲಿ ಯಾರು ಎದುರುಗಡೆ ಹೋದರೂ ಅಲ್ಲಿರ್ತಕ್ಕಂಥ ಯಾರಾದರೂ ಒಬ್ಬರು ಏನಾದರೂ ಒಂದು ಮಾತಾಡುವಂಥದ್ದು, ಅದರಿಂದ ನಿಮ್ಮ ಮನಸ್ಸು ನೊಯ್ಯುವಂಥ ಸನ್ನಿವೇಶ ಆಗ್ಬೋದು. ಇವತ್ತು ಸಾಮಾನ್ಯಕ್ಕೆ ಕನ್ಯಾರಾಶಿಯಲ್ಲಿರ್ತಕ್ಕಂಥವ್ರು ಯಾವುದೇ ಒಂದು ಕೆಲಸ ಕಾರ್ಯವನ್ನು ಮಾಡಬೇಕಾದರೂ ಗಣಪತಿ ಪ್ರಾರ್ಥನೆ ಮಾಡಿ, ಸಿದ್ಧಿ ಗಣಪತಿಯನ್ನು ಆರಾಧನೆ ಮಾಡಿ, ಅಥವಾ ಓಂ ಗಮ್ ಗಣಪತಿಯ ನಮಃ, ಓಂ ಗಮ್ ಗಣಪತಿಯ ನಮಃ, ಈ ಪ್ರಕಾರವಾಗಿ ಕನ್ಯಾರಾಶಿಯವರು ಗಣಪತಿ ಆರಾಧನೆ ಮಾಡೋದ್ರಿಂದ, ಒಂದು 21 ಗರಿಕೆಯನ್ನು ತಂದು ಗಣಪತಿ ಪಾದದ ಮೇಲಿಟ್ಟು ಪ್ರಾರ್ಥನೆ ಮಾಡೋದ್ರಿಂದ ಖಂಡಿತ ಕಾರ್ಯಸಿದ್ಧಿಯನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಕನ್ಯಾರಾಶಿಯಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳು ಸ್ವಲ್ಪ ಬೆನ್ನೋವಾಗಲಿ ಅಥವಾ ಕುತ್ತಿಗೆ ನೋವಾಗಲಿ ಅಥವಾ ಯಾರಾದರೂ ಏನಾದರೂ ವಸ್ತುಗಳನ್ನು ಕೊಟ್ಬಿಟ್ಟಿರ್ತೀರಿ, ಅದನ್ನು ರಹಸ್ಯ ಕೊಟ್ಟಿರ್ತೀರಿ, ಅದನ್ನು ಪುನಃ ಹಿಂಪಡಿಬೇಕು. ಆ ಹಿಂಪಡೆಯುವಾಗ ಅವರನ್ನು ನೀವು ಎಷ್ಟು ಬೇಲಾಡಿದ್ರು ಸಹಿತ ಕೊಡದಿರಾ, 4-6 ಜನಗಳ ಮಧ್ಯದಲ್ಲಿ ಅವಮಾನ ಆಗುವಂಥ ಸನ್ನಿವೇಶವೂ ಇರುತ್ತೆ. ಇವತ್ತು ಕನ್ಯಾರಾಶಿಯವರು ಎಷ್ಟು ನಗಮುಖದಲ್ಲಿ ಇರ್ತಿರೋ ಅಷ್ಟು ಕಣ್ಣೀರು ಹಾಕೋ ಪ್ರಸಂಗನೂ ಇರುತ್ತೆ. ಜೋಪಾನ, ಎಚ್ಚರಿಕೆ ಇರಲಿ. ಮನೆ ದೇವರ ಪ್ರಾರ್ಥನೆ, ಹಿರಿಯರ ಆಶೀರ್ವಾದ ಬಹಳ ಮುಖ್ಯವಾಗಿರುವಂಥದ್ದು, ಒಳ್ಳೆಯದಾಗಲಿ. ಇನ್ನುಳಿದ ರಾಶಿಗಳ ದಿನ ಭವಿಷ್ಯವನ್ನು ತಿಳಿಸ್ಕೊಡ್ತಾರೆ ಗುರುಜಿಯವರು ಮುಂದಿನ ಭಾಗದಲ್ಲಿ. ಬನ್ನಿ ಈಗ ಮತ್ತಷ್ಟು ಕರೆಗಳನ್ನು ಸ್ವೀಕರಿಸೋಣ. ಹಲೋ ಹಲೋ
ಹಲೋ, ಕರೆ ಕಟ್ಟಾಗಿದೆ ಅಂತ ಕಾಣುತ್ತೆ. ವೀಕ್ಷಕರೇ, ಮತ್ತೊಮ್ಮೆ ತಿಳಿಸ್ತಾ ಇದ್ದೀನಿ, ನಾಳೆ ಮಂಗಳವಾರ ಡಾಕ್ಟರ್ ಮಹರ್ಷಿ ಆನಂದ್ ಗುರುಜಿ ಅವರು ಆಗಮಿಸ್ತಾ ಇದ್ದಾರೆ ಬೆಳಗಾವಿ ಜಿಲ್ಲೆ ಭೂತರಾಮನಹಟ್ಟಿ ಪಂಚಗ್ರಾಮಕ್ಕೆ. ಅಲ್ಲಿ ನಡೀತಾ ಇರುವಂಥದ್ದು ಶ್ರೀ ಕ್ಷೇತ್ರ ಮುಕ್ತಿ ಮಠದ ಅದ್ಧೂರಿ ಜಾತ್ರಾ ಮಹೋತ್ಸವ, ಜೊತೆಗೆ ಮುಕ್ತಾಂಬಿಕ ಅಮ್ಮನವರಿಗೆ ಮಹಾಚಂಡಿಕಾಯಾಗ, ಕುಂಭಾಭಿಷೇಕ ಮತ್ತು ಸುಹಾಸಿನಿ ಪೂಜೆನ ನೆರವೇರಿಸಲಾಗುತ್ತೆ. ಖಂಡಿತವಾಗಿಯೂ ಆಗಮಿಸಿ ಅಂತ ಹೇಳ್ತಾ ಬನ್ನಿ, ಕರೆ ಸಿದ್ಧವಾಗಿದೆ, ಮಾತಾಡ್ಸೋಣ. ಹಲೋ, ಹಲೋ, ನಮಸ್ತೆ. ನಮಸ್ತೆ ಮೇಡಮ್, ನಾವು ನೀನ್ ಬಳ್ಳಾರಿನಿಂದ ಮಾತಾಡ್ತಿರೋಣ ಮೇಡಮ್. ನಿಮ್ ಹೆಸರುಮಾ? ನಮ್ಮ ಹೆಸರು ಕುಮಾರಿ ಮೇಡಮ್. ಸರಿ, ಗುರುಜಿ ಇದಾರೆ, ಮಾತಾಡಿ. ಮಾತಾಡಿ. ಹಲೋ, ಹಲೋ ಸ್ವಾಮಿ, ನಮಸ್ಕಾರ ಸ್ವಾಮಿ. ನಮಸ್ಕಾರ, ಬಾವುನರ ಇದು ಕನ್ನಡ ಪ್ರೋಗ್ರಾಮ್. ಬಾಗಿಲ್ಲ ಸ್ವಾಮಿ, ಹೈದರಾಬಾದ್ ಸ್ವಾಮಿ ಕಡೆ ಬಳ್ಳಾರಿ ಕಿಚ್ಚಲ್ ಸ್ವಾಮಿ ಮಮ್ಮಲ್ಲಿ. ಕಾನಿ, ಮೀರು ಕನ್ನಡ ರಾಧ ಮೀಕು ನಾಕ ಸರಿಗೆ ರಾಜು ಸ್ವಾಮಿ ಕನ್ನಡ ನೇರ್ಚುಕೋವಾಲಿ. ಕನ್ನಡ ಪದಾಲು ಚಾಲಾ ತೀಪುಗ ಉಂಟಾಯ್ చెప్పండి స్వామి. అదే స్వామి, ఇంట్లో కొంచెము పెద్ద పాప కొంచెము ఫిట్స్ ఉంది స్వామి. అమ్మాయికి ఎంత ఏజ్? ఆ అమ్మాయికి ఇప్పుడు 25-26 స్వామి. ఉషమి నక్షత్రం స్వామి. ఎంటెక్ అయింది స్వామి. ఇది ఎంటెక్ అయి బళ్ళార్లో అక్కడ బెంగళూరులో జాబ్ చేస్తుంది స్వామి. బెంగళూరులో జాబ్ చేస్తుంది అయినా ఫిట్స్ ఉంది. అవును స్వామి, అదే పాప మ్యారేజ్ చేయాలంటే భయం అవుతుంది స్వామి. ఆ పాపకు మాకు కొంచెము ಟ್ಯಾಬ್ಲೆಟ್ ಕರೆಕ್ಟ್ ಆಗಿ ತಗೊಳ್ತಾ ಇದ್ದಾರಾ? ಮೀರು ತೆಲುಗು ನೀನು ಕನ್ನಡ, ಕನ್ಫ್ಯೂಷನ್ ಮಲ್ಲಿ ನೀನು ತೆಲುಗು ವಚ್ಚೇಸನ ಸ್ವಾಮಿ. ನೋಡಿ ಸ್ವಾಮಿ, ಸ್ವಾಮಿ ಕೊಂಚಂ ಬಾಬು ಕೊಂಚಂ ಕಾಲೇಜ್ ಪೋರ್ಟ್ಲೆ ಸ್ವಾಮಿ ಕೊಂಚಂ ಮೀರು ಇಂಟ್ಲೋ ಉನ್ನಾರ ಸ್ವಾಮಿ ಬಾಬು. ಅಮ್ಮ ನೀನು ಚೆಪ್ಪೇದಿ ಅನ್ಕೊಂಡಿ, ಮುಂದುಗಾ ಅಮ್ಮಾಯಿ ಗುರಿಂಚಿ ಮಾತಾಡ್ತುನ್ನಂ ಕದಾ, ಅಮ್ಮಾಯಿ ಗುರಿಂಚಿ ಮಾತಾಡ್ದಾವ್. ಎಲ್ಲಂಡೇ ಒಂದು ಹೆಣ್ಣು ಮಗುವಿನ ಭವಿಷ್ಯದಲ್ಲಿ ಇಂತಹ ಒಂದು ಪರಿಸ್ಥಿತಿ ಎದುರಾದಾಗ ಅದಕ್ಕೆ ಸರಿಯಾದಂತಹ ರೀತಿ ಔಷಧಿಗಳು ಕೊಡಬೇಕು. ಯಾಕೆಂದ್ರೆ ಫಿಡ್ಸ್ಗೆ ಔಷಧಿಗಳು ಈಗ ಬಹಳಷ್ಟು ಚೆನ್ನಾಗಿದೆ, ಹಿಂದೆ ಔಷಧಿಗಳು ಇರಲಿಲ್ಲ, ಈಗಿದೆ. 5-6 ವರ್ಷಗಳ ಕಾಲ ಕರೆಕ್ಟ್ ಕ್ರಮಬದ್ಧವಾಗಿ ಮಾತ್ರೆಗಳನ್ನು ಕೊಟ್ಟರೆ ಖಂಡಿತವಾಗ್ಲೂ ಆ ಒಂದು ಆ ಫಿಡ್ಸ್ ಅಂತಕ್ಕಂಥದ್ದು ಪುನಃ ಬರೋದಿಲ್ಲ. ಹಾಗಂತ ಹೆಣ್ಮಗಳಿಗೆ ಮದುವೆ ಮಾಡಬೇಕಾದ್ರೆ ಈ ಒಂದು ರಹಸ್ಯವನ್ನು ಹೇಳಿದಿರ ಮಾತ್ರ ದಯವಿಟ್ಟು ಮಾಡಬೇಡಿ. ಅವಳಲ್ಲಿರ್ತಕ್ಕಂಥ ಸಮಸ್ಯೆಯನ್ನ ಕರೆಕ್ಟಾಗಿ ಸ್ಪಷ್ಟವಾಗಿ ಸ್ಪಷ್ಟೀಕರಿಸಿ ತದನಂತರ ಮದುವೆ ಮಾಡ್ತಕ್ಕಂಥದ್ದು ಭಾಳ ಒಳ್ಳೇದು. ಯಾಕೆಂದ್ರೆ ಈಗಿನ ಕಾಲಧರ್ಮ ಎಲ್ಲವೂ ಕರೆಕ್ಟ್ ಆಗಿದ್ರೂ 4 ಮೂಲೆ ಕರೆಕ್ಟ್ ಆಗಿರೋಂಥವಕ್ಕೇನೆ ಏನಾದರೂ ಒಂದು ಕತೆ ಕಟ್ಟಿ ಜೀವನ ಹಾಳಾಗೋಗ್ತಾ ಇರುತ್ತೆ. ಅದಕ್ಕೋಸ್ಕರ ಮದುವೆ ವಿಚಾರಕ್ಕೆ ಬಂದಾಗ ಸ್ಪಷ್ಟೀಕರಿಸಿ, ನೋಡಿ ಬಾಲ್ಯದಿಂದ ಆಯಿತು, ಇದಕ್ಕೆ ಸೂಕ್ತವಾದ ಮೆಡಿಸಿನ್ ಕೊಡಿಸಿದೀವಿ, ಯಾವುದೇ ಕಾರಣಕ್ಕೂ ಈಗಿನ ಪ್ರಸ್ತುತ ಪರಿಸ್ಥಿತಿ ಹೇಗಿದೆಯೋ ಆ ಪರಿಸ್ಥಿತಿನ ವಿಚಾರಣೆ ಮಾಡಿ ತಿಳಿಸಿ ನಂತರ ಕೈಗೊಳ್ತಕ್ಕಂಥದ್ದು ಒಳ್ಳೇದು. ಆದರೂ ಭಯಪಡಬೇಕಾದಿಲ್ಲ ತಾಯಿ, ಈಗ ಒಳ್ಳೊಳ್ಳೆ ಮೆಡಿಸಿನ್ಸ್ ಇದೆ. ನೀವು ನಿಮ್ಮ ಮಗಳ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ. ಫಿಡ್ಸ್ ಅನ್ನೋದು ಒಂದು ಮಹಾಮಾರಿ ಅಲ್ಲ, ಹಿಂದೆ ಇತ್ತು ಸಮಸ್ಯೆ, ಹಿಂದೆ ಇತ್ತು ಭಯ, ಬಟ್ ಈಗ ಭಯ ಅಲ್ಲ. ಹಾಗೆ ಈ ಮಗಳನ್ನು ಮದುವೆ ಮಾಡ್ಕೊಳ್ಳೋದ್ರಿಂದ ಇನ್ನೊಂದು ವಿಚಾರ ಹೇಳ್ತಿದ್ದೀನಿ, ಯಾರೇ ಫಿಡ್ಸ್ ಇರತಕ್ಕಂಥ ಮಕ್ಕಳು ಮನೆಗಳಲ್ಲಿದ್ದಾಗ ತಂದೆ ತಾಯಿಗೆ ಇನ್ನೊಂದು ಆಲೋಚನೆ ಇರ್ಬೋದು, ನಮ್ಮ ಮಕ್ಕಳಿಗೆ ಫಿಡ್ಸ್ ಇರೋದ್ರಿಂದ ನಾಳೆ ಅವ್ರು ಹುಟ್ಟುವಂಥ ಮಕ್ಕಳಿಗೂ ಫಿಡ್ಸ್ ಬರ್ಬೋದಾ ಅನ್ನೋ ಆಲೋಚನೆ ನಿಮಗಿದ್ರೆ ಅದು ದಡ್ಡತನ. ಯಾವುದೇ ರೋಗ ರುಜಿನಗಳಾಗಲಿ, ನಮಗಿರ್ತಕ್ಕಂಥ ರೋಗ ನಮ್ಮ ಮಕ್ಕಳಿಗೆ ಬರುತ್ತೆ ಅಂದರೆ ಖಂಡಿತ ಬರೋದಲ್ಲ. ಅದನ್ನು ತಡೆಗಟ್ಟುವಂಥದ್ದಕ್ಕೆ ಇವಾಗ ಅಲ್ಲಿ ಸೈಂಟಿಫಿಕ್ ಆಗಿ ಭಾಳಷ್ಟು ಔಷಧಿಗಳಿದೆ. ನಮ್ಮ ಆಯುರ್ವೇದಿಕಲ್ಲಿ ಗಿಡಮೂಲಿಕೆಗಳಲ್ಲಿ ಸಾಕಷ್ಟು ಔಷಧಿಗಳಿದೆ. ಅದಕ್ಕಾಗಿ ಭಯಪಡುವಂಥದ್ದಿಲ್ಲ, ಸರಿಯಾದಂಥ ಸೂಕ್ತವಾದಂಥ ವೈದ್ಯರ ಸಲಹೆ ತೆಗೆದುಕೊಳ್ಳಿ, ಖಂಡಿತ ಅನುಕೂಲ ಆಗುತ್ತೆ ತಾಯಿ. ಒಳ್ಳೆಯದಾಗಿ ಗುರುಜಿ, ಈಗ ತುಲಾರಾಶಿಯಿಂದ ತಿಳಿಸ್ಕೊಡ್ಬೇಕು. ಖಂಡಿತ, ಇನ್ನು ತುಲಾರಾಶಿ, ತುಲಾರಾಶಿಯಲ್ಲಿರ್ತಕ್ಕಂಥವ್ರು ರಾಶಿ ನಕ್ಷತ್ರಚಾರ ಪ್ರಕಾರ ಇವತ್ತಿನ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಮಂದಗತಿ, ಹಾಗೆ ಲಾಭವೂ ಇದೆ. ಹಾಗೆ ಕೆಲಸ ಕಾರ್ಯಗಳಲ್ಲಿ ಯಾವುದೇ ತರಹ ಚುರುಕಾಗಿ ನಾವು ಮಾಡಬೇಕಾದ್ದನ್ನು ಇಂಥ ಕೆಲಸಗಳಿದೆ ಅದನ್ನು ಇಷ್ಟು ಅರ್ಥಗರ್ಭಿತವಾಗಿ ಮಾಡಲೇಬೇಕು ಅನ್ನೋ ಹಠ ಛಲ ನಿಮ್ಮಲ್ಲಿದ್ದರೂ ಮಾಡುವಂತಹ ಮನಸ್ಥಿತಿ ಎಲ್ಲೋ ಒಂದು ಕಡೆ ಕನ್ಫ್ಯೂಷನ್ ಇದೆ. ಹಾಗೆ ನೀವು ಮಾತಾಡುವಂತಹ ಮಾತು ಅಥವಾ ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ಆಸೆ ಆಕಾಂಕ್ಷೆಗಳು ಇದು ಪರಿಪಕ್ವವಾಗಿ ಕಾರ್ಯಸಿದ್ಧಿ ಆಗದೇ ಇರತಕ್ಕಂಥದ್ದು ಇದೆ. ಇವತ್ತು ನೀವು ಅಂದ್ಕೊಂಡಂಗೆಲ್ಲವೂ ಕಾರ್ಯಸಿದ್ಧಿ ಆಗೋದಿಲ್ಲ, ಅಂದ್ಕೊಂಡಂಗೆಲ್ಲ ನೀವು ನಡ್ಕೊಳ್ಳಿಕ್ಕೂ ಆಗೋದಿಲ್ಲ. ಹಾಗಾಗಿ ಇವತ್ತಿನ ದಿನ ತುಲಾರಾಶಿಯಲ್ಲಿರ್ತಕ್ಕಂಥವ್ರು ಮನೆಯಿಂದ ಆಚೆ ಹೊರಡುವಂತಹ ಕಾಲ, ಒಂದು ಚಿಟಿಗೆ ಉದ್ದಿನ ಬೆಳೆ ಅಥವಾ ಅವರೇ ಬೆಳೆ, ಒಂದು ಚಿಟಿಗೆಯಷ್ಟು ಉದ್ದಿನ ಬೆಳೆ ಆಗಲಿ ಅಥವಾ ಅವರೇ ಬೆಳೆ ಆಗಲಿ, ಇದನ್ನು ಪೂರ್ವಾಭಿಮುಖವಾಗಿ ನಿಂತು ದೃಷ್ಟಿ ತೆಗೆದು ಆಚೆ ಕಡೆ ಹಸಿರು ಗಿಡಗಳ ಮೇಲೆ ಹಾಕೋದ್ರಿಂದ ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಇರ್ಬೋದು. ಹಾಗೆ ತುಲಾರಾಶಿಯಲ್ಲಿರ್ತಕ್ಕಂಥವ್ರು ಸಾಧ್ಯವಾದರೆ ಇವತ್ತು ಮಧ್ಯಾಹ್ನ ನೀವು ಊಟ ಮಾಡೋದಕ್ಕಿಂತ ಮುನ್ನ ಇನ್ನೊಬ್ಬರ ಹಸಿವನ್ನು ಅರ್ಥ ಮಾಡಿಕೊಂಡು ಒಂದಿಷ್ಟು ಅನ್ನದಾನವನ್ನು ಮಾಡಿ, ಅಥವಾ ನೀವು ತೆಗೆದುಕೊಂಡೋಗಿರ್ತಕ್ಕಂಥ ಬಾಕ್ಸಲ್ಲೇ ಒಂದೆರಡು ಸ್ಪೂನಷ್ಟಾದರೂ ಮತ್ತೊಬ್ಬರು ಕೊಟ್ಟು ನಂತರ ನೀವು ಊಟ ಮಾಡ್ತಕ್ಕಂಥದ್ದು ಭಾಳ ಉತ್ತಮ. ಹಾಗೆ ತುಲಾರಾಶಿಯಲ್ಲಿರ್ತಕ್ಕಂಥ ಹೆಣ್ಮಕ್ಕಳಾಗಲಿ ಗಂಡ್ಮಕ್ಕಳಾಗಲಿ ಸಂಜಾ ಕಾಲದಲ್ಲಿ ಸಾಯಂ ಸಂಧ್ಯಾ ಮಹಾಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡಿ.
ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ಯೈ ಚ ಧೀಮಹೇ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಈ ಪ್ರಕಾರವಾಗಿ ತಾಯಿ ಮಹಾಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡೋದರಿಂದಲೂ ಸಾಕಷ್ಟು ಒಳಿತನ್ನು ಸಿದ್ಧಿಪಡಿಸ್ಕೋಬಹುದು. ಇನ್ನು ವೃಶ್ಚಿಕ ರಾಶಿ, ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರು ರಾಶಿ ನಕ್ಷತ್ರಚಾರ ಪ್ರಕಾರ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರು ಕೆಲಸ ಕಾರ್ಯಗಳಲ್ಲಿ ಬಹಳಷ್ಟು ಮುಂದಿರ್ತೀರಿ, ಮನಸ್ಸಿಗೆ ಶಾಂತಿ ನೆಮ್ಮದಿ ಇದೆ. ಆದರೂ ನಿಮಗಲ್ಲದ್ದು ನಿಮ್ಮದಲ್ಲದ್ದು ಸ್ವಲ್ಪ ಸಮಸ್ಯೆಗಳು ನಿಮ್ಮ ಬೆನ್ನ ಹಿಂದೆ ಬೀಳ್ಬೋದು. ಹಾಕುವ ಹೆಜ್ಜೆನಲ್ಲಿ ಸ್ವಲ್ಪ ಕನ್ಫ್ಯೂಷನ್ಸ್ ಇರ್ಬೋದು. ಏನೇ ಆದರೂ ಪ್ರಸ್ತುತ ಶನಿ ಇರ್ತಕ್ಕಂಥ ಆಸ್ಥಾನ ಅಷ್ಟು ಸಮಂಜಸ್ಪದ್ದಲ್ಲದ್ರಿಂದ ನೀವು ತಪ್ಪು ಮಾಡಿ ಮಾಡದಿರೀ, ಏನಾದರೂ ಒಂದು ಸಮಸ್ಯೆ ಅಂತೂ ನಿಮ್ಮನ್ನು ಬಾಧಿಸ್ತಾ ಇರುತ್ತೆ. ಹಾಗೆ ನಿಮ್ಮ ಒಳಮನಸ್ಸಲ್ಲಿರ್ತಕ್ಕಂತಹ ಮನಸ್ಥಿತಿ, ನಿಮ್ಮ ಮಾತು, ನಿಮ್ಮ ಒಳಗಡೆ ಇರತಕ್ಕಂಥ ಆಸೆ ಆಕಾಂಕ್ಷೆಗಳಿಗೆ ಭಾಳಷ್ಟು ದ್ವಂದ್ವದ ಆಲೋಚನೆಗಳಿರುತ್ತೆ. ಯಾವ್ದು ಬೇಕು ಯಾವ್ದು ಬೇಡ, ಯಾವ್ದು ಬೇಕು ಯಾವ್ದು ಬೇಡ, ಯಾವ ರೂಟನ್ನು ಹೋದರೆ ಸರಿ ಇರುತ್ತೆ ಯಾವ್ದು ಸರಿ ಇಲ್ಲ, ಅಥವಾ ನಮ್ಮನ್ನು ಯಾರು ವೀಕ್ಷಣೆ ಮಾಡಿ ನಮಗೆ ಯಾರು ತೊಂದರೆ ಕೊಡ್ತಾರೆ, ಇವೆಲ್ಲ ಒಂಥರ ಗೊಂದಲಗಳು ನಿಮ್ಮ ತಲೆಯಲ್ಲಿ ತುಂಬಿರುತ್ತೆ. ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರು ಇವತ್ತು ನೀವು ತೆಗೆದುಕೊಳ್ಳತಕ್ಕಂಥ ತೀರ್ಮಾನಗಳಲ್ಲೂ ಅಡ್ಡಿ ಆತಂಕ ಇದೆ, ಮನಸ್ಸಿಗೆ ನೆಮ್ಮದಿ ಇಲ್ಲ, ಚಂಚಲತೆ ಇದೆ, ಜೊತೆಗೆ ದೂರಭಾರ ಪ್ರಯಾಣ ಮಾಡಬೇಕು ಅನ್ನೋ ಒಂದಿದೆ. ಇದರ ಮಧ್ಯದಲ್ಲಿ ವೃಶ್ಚಿಕ ರಾಶಿಯವರಿಗೆ ಆರೋಗ್ಯದಲ್ಲಿ ಸಣ್ಣಪುಟ್ಟ ಸಮಸ್ಯೆಗಳು, ಒಟ್ಟಾರೆ ಹೇಳಬೇಕಂದ್ರೆ ಸಮಸ್ಯೆ ಎಂಬತಕ್ಕಂಥದ್ದು ನಿಮ್ಮನ್ನು ತುಂಬ ಬಾಧಿಸ್ತಾ ಇರುತ್ತೆ. ಈ ಸಮಸ್ಯೆಗಳಿಂದ ಮುಕ್ತರಾಗಬೇಕಾದ್ರೆ ಒಂದು ದೇವಿಯ ಪ್ರಾರ್ಥನೆ ಇಲ್ಲ ಹನುಮನ ಆರಾಧನೆ, ಹನುಮನ ಆರಾಧ್ಯ ಮಾಡಿ. ಮನೋಜವಂ ಮಾರುತದಲ್ಲಿ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂವರಿಷ್ಠಂ ವಾತಾತ್ಮಜಂ ವಾನರದ ಮುಖ್ಯಂ ಶ್ರೀರಾಮದೂತಂ ಶಿರಸಾನುಮಾಮಿ. ಹೀಗೆ ಹನುಮನ ಆರಾಧನೆ ಮಾಡೋದರಿಂದ ವೃಶ್ಚಿಕ ರಾಶಿಯವರು ಒಂದಿಷ್ಟು ಒಳಿತನ್ನು ಕಾಣ್ತೀರಿ. ಹಾಗೆ ಸಾಧ್ಯವಾದರೆ ಒಂದಿಷ್ಟು ಹಣೆಗೆ ಕೇಸರಿ ಇಟ್ಕೊಳ್ಳೋದ್ರಿಂದ ಬರ್ತಕ್ಕಂಥ ದೋಷಗಳು ದೂರ ಆಗುತ್ತೆ, ನಿಮ್ಮ ಮುಖದ ವರ್ಚಸ್ಸು ಮತ್ತಷ್ಟು ವೃದ್ಧಿಸುತ್ತೆ. ಒಳ್ಳೆಯದಾಗಲಿ. ಇನ್ನು ಧನುರಾಶಿ, ಧನುರಾಶಿಯಲ್ಲಿರ್ತಕ್ಕಂಥವ್ರು ರಾಶಿ ನಕ್ಷತ್ರಚಾರ ಪ್ರಕಾರ ಹಿರಿಯರ ಮಾರ್ಗದರ್ಶನ ಅಥವಾ ಯಾರಾದರೂ ಒಬ್ಬರು ಏನಾದರೂ ವಿಚಾರಗಳನ್ನು ಹೇಳಿದ್ರೆ ಯಾವುದನ್ನು ಸಹಿತ ನೀವು ಆಲಿಸೋದಿಲ್ಲ. ನೀವು ಹಾಕಿರೋ ಹೆಜ್ಜೆ ಕರೆಕ್ಟು, ನೀವು ನಡೆಯೋ ದಾರಿ ಕರೆಕ್ಟು, ನೀವು ಮಾಡುವ ಕೆಲಸ ಕರೆಕ್ಟು ಅಂತ ನಿಮಗೆ ನೀವು ಸಮರ್ಥಿಸ್ಕೊಂಡು ಹೋಗ್ತಾ ಇದ್ದೀರಿ ವಿನಃ ಯಾರೊಬ್ಬರು ಹೇಳುವುದನ್ನು ಸಹಿತ ನೀವು ಆಲಿಸ್ತಾ ಇಲ್ಲ. ಇದರಿಂದ ಸಮಸ್ಯೆ ತಂದುಕೋಬೇಕಾಗುತ್ತೆ. ಜೊತೆಗೆ ಯಾರೊಬ್ಬರು ಏನೇ ಹೇಳಿದಾಗಲೂ ಸಹಿತ ಅದು ಯಾತಕ್ಕೆ ಹೇಳ್ತಾರೆ, ಏನಕ್ಕಾಗಿ ಹೇಳ್ತಾರೆ ಅಂತಕ್ಕಂಥದ್ದನ್ನು ಅರ್ಥ್ಕೋಬೇಕು ನಾವು. ಆದರೆ ಅದನ್ನು ಅರ್ಥ ಮಾಡ್ಕೊಳ್ದಿರಿದ್ರೆ ಸಮಸ್ಯೆ ಅಂತಕ್ಕಂಥದ್ದು ನಿಜಕ್ಕೂ ಭಾಳ ತುಂಬ ದೊಡ್ಡ ಸಮಸ್ಯೆ ಆಗುತ್ತೆ, ದೊಡ್ಡ ದೊಡ್ಡ ತೊಂದರೆಗಳು ಎದುರಿಸಬೇಕಾಗತ್ತೆ. ಇದಕ್ಕಾಗಿ ನೀವು ಮಹಾಗಣಪತಿಯನ್ನು ಪ್ರಾರ್ಥನೆ ಮಾಡಿ, ಗಣಪತಿ ಆರಾಧನೆ ಮಾಡೋದ್ರಿಂದ ಒಂದಿಷ್ಟು ನೆಮ್ಮದಿನ ಕಾಪಾಡ್ಕೋಬೋದು. ಹಾಗೆ ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ಬೇಕಾದ್ರೆ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಇವತ್ತು ಬಿಳಿ ಎಕ್ಕದ ಗಿಡದ ಹತ್ರ ಹೋಗಿ 11 ಪ್ರದಕ್ಷಿಣೆ ಮಾಡಿ 2 ಹೂಗಳನ್ನು ಕಿತ್ಕೊಂಡು ಬನ್ನಿ, ಅಲ್ಲಿ ಗಣಪತಿ ಪಾದದ ಹತ್ರ ಇಡಿ, ಆಗ ನಮಸ್ಕಾರ ಮಾಡಿ, ಇರೋದರಲ್ಲಿ ಸ್ವಲ್ಪ ಮಟ್ಟಿಗೆ ನೆಮ್ಮದಿ ಕಾಣ್ತೀರಿ, ಹೆಚ್ಚಿನ ಫಲವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೆಯದಾಗಲಿ. ಇನ್ನು ಕಡೆಯ 3 ರಾಶಿಗಳ ದಿನ ಭವಿಷ್ಯವನ್ನು ತಿಳಿಸ್ಕೊಡ್ತಾರೆ ಗುರುಜವರು ಮುಂದಿನ ಭಾಗದಲ್ಲಿ. ಬನ್ನಿ, ಈಗ ಮತ್ತಷ್ಟು ಕರೆಗಳು ಸಿದ್ಧವಾಗಿದೆ, ಮಾತಾಡ್ಸೋಣ. ಹಲೋ, ಹಲೋ, ನಮಸ್ತೆ. ನಮಸ್ತೆ ಮೇಡಮ್. ನಿಮ್ಮ ಹೆಸರು? ಹರೀಶ್ ಅಂತ ಮೇಡಮ್. ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ದಾವಣಗೆರೆ. ಯಾರ ಬಗ್ಗೆ ಮಾತಾಡ್ತೀರಾ ಸರ್? ಗುರುಜಿ ಹತ್ರ ಮಾತಾಡಿದ್ರು. ಸರಿ, ಮಾತಾಡಿ. ಹಲೋ, ಹಲೋ ಸರ್. ಗುರುಜಿ ನಮಸ್ಕಾರ. ಗುರುಜಿ ನಮಸ್ಕಾರ. ಹರೀಶ್, ಹೇಗಿದ್ದೀರಿ? ಚೆನ್ನಾಗಿದ್ದೀನಿ ಗುರುಜಿ. ಗುರುಜಿ, ನಿಮ್ಮ ಧ್ವನಿ ಕೇಳಿವತ್ತು ನಾನು ಪುಣ್ಯನೇ ಆಗ್ತೀನಿ ಗುರುಜಿ. ನಿಮಗೆ ಧ್ವನಿಗೋಸ್ಕರ 2 ವರ್ಷ ಕಾದಿದೆ ಗುರುಜಿ. ಒಳ್ಳೇದಾಗ್ಲಿ ಹರೀಶ್, ಚೆನ್ನಾಗಿರಿ, ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ. ಹೇಳಿ, ಏನ್ ವಿಚಾರ? ಗುರುಜಿ, ಅಪ್ಪ ಇದ್ದಾರೆ. ಗುರುಜಿ, ನಮ್ಮ ಅಪ್ಪಾಜಿಗೆ ನನಗೆ ಸ್ವಲ್ಪ ಯಾವಾಗಲೂ ಕಿರುಕು ಗುರುಜಿ. ಆಮೇಲೆ ನಾನು ಏನ್ ಮಾಡಕ್ ಹೋದ್ರು ಎಲ್ಲದರಲ್ಲೂ ಸಮಸ್ಯೆನೆ ಆಗ್ತಿದೆ. ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದೆ ಗುರುಜಿ, ಬಿಟ್ಟು ಬಂದು ಏನೋ ಮಾಡೋಣ ಅಂತೇಳಿ ಫ್ಯಾಕ್ಟ್ರಿ ಮಾಡಿದೆ, ಅದು ಲಾಸ್ ಆಗಿ ತುಂಬಾ ಪ್ರಾಬ್ಲಮ್ ಆಗಿದೆ ಗುರುಜಿ. ಏನ್ ಮಾಡ್ಬೇಕಂತಾನೆ ಗೊತ್ತಾಗ್ತಿಲ್ಲ. ನೋಡಿ ಹರೀಶ್, ನಿಮ್ಮ ಸ್ವರತರಂಗ ಪ್ರಕಾರ ಮೇ ತಿಂಗಳವರೆಗೂ ಸಮಸ್ಯೆಗಳೇ ಇದೆ. ಮೇ ತಿಂಗಳವರೆಗೂ ನಿಮಗೂ ನಿಮ್ಮ ತಂದೆಗೂ ಕಿರಿಕಿದೆ, ಮಧ್ಯದಲ್ಲಿ ಸಮಸ್ಯೆಗಳು ಬರ್ತಿದೆ ಅಂತ ನೀವು ಹೇಳಿದ್ರಿ. ಆದರೆ ಪ್ರಾರಂಭದಲ್ಲೇ ಹೇಳಿದೆ ನಿಮ್ಮ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ. ನಿಮ್ಮ ಒಳಮನಸ್ಸಲ್ಲಿದೆ ನಿಮ್ಮ ಅಪ್ಪನ ಬಿಟ್ಟು ಬದುಕೋಕ್ಕಾಗಲ್ಲ ಅಂತ. ನಿಮ್ಮ ತಂದೆ ಒಳಮನಸ್ಸಲ್ಲಿದೆ ನನ್ನ ಮಗನ ಬಿಟ್ಟರೆ ನನಗೆ ಯಾರೂ ಇಲ್ಲ ಅಂತ. ನಿಮ್ಮಿಬ್ಬರ ಒಳಮನಸ್ಸಲ್ಲಿರ್ತಕ್ಕಂಥ ಪ್ರೀತಿ ವಿಶ್ವಾಸ ಹೊರಗಡೆ ಎಕ್ಸ್ಪೋಸ್ ಮಾಡ್ತಾ ಇಲ್ಲ ನೀವು. ಯಾಕೆಂದ್ರೆ ಯಾರು ಒಬ್ಬನ ಬಿಟ್ಟು ಒಬ್ರು ಬದುಕಕ್ಕಾಗಲ್ಲ. ಇದು ತಂದೆ ಮಕ್ಕಳ ಬಾಂಧವ್ಯ ಇದೆಯಲ್ಲ, ಅದು ಸಾಮಾನ್ಯವಾದಂಥದ್ದಲ್ಲ. ಜೊತೆಗೆ ನಿಮ್ಮ 100 ಸಮಸ್ಯೆಗಳಾದರೂ ಸಹಿತ ಕ್ಷಮಿಸಿ ನಿಮ್ಮನ್ನು ಪುನಃ ನಿಮ್ಮನ್ನು ಒಳ್ಳೆದ ಒಂದು ಸಮಂಜಸವಾದಂಥ ಒಳ್ಳೆ ದಾರಿಗೆ ನಡೀಲಿ ಅಂತ ಹೇಳ್ತಕ್ಕಂಥದ್ದು ತಂದೆ ತಾಯಿ ಮಾತ್ರನೇ. ನಿಮ್ಮ ಹೊರ ಪ್ರಪಂಚಕ್ಕೆ ನೀವು ಎಷ್ಟು ಪಾಕೆಟ್ ಮನಿ ತಗೊಂಬಂದ್ರು ನಿಮ್ಮ ಜೋಬಿಯಲ್ಲಿ ದುಡ್ಡಿರೋ ತನಕ ಮಾತ್ರನೇ ಹೊರಗಡೆ ಜನ ಇರ್ತಾರೆ ನಿಮ್ಮ ಜೊತೆ. ನಿಮಗೆ ದುಡ್ಡು ಇರಲಿ ಇಲ್ದಿರ ಇರಲಿ, ನೀವು ಕಷ್ಟದಲ್ಲಿರಲಿ, ನಿಮಗೆ ಆರೋಗ್ಯ ಸರಿ ಇಲ್ದಿರ ಇರಲಿ, ನಿಮಗೆ ಏನೇ ಸಮಸ್ಯೆ ಗೊತ್ತಾಗಲೂ ಸಹಿತ ನಿಮ್ಮ ಬಗ್ಗೆ ಚಿಂತನೆ ಮಾಡೋದು ನಿಮ್ಮ ತಂದೆ ತಾಯಿ ಬಿಟ್ಟರೆ ಮತ್ತಾರೂ ಮಾಡಲ್ಲ. ಆದರೆ ನಮ್ಮ ಮನಸ್ಥಿತಿ ಹಾಗಲ್ಲ, ನಾವು ಹೊರಗಡೆ ಇರೋ ಎಲ್ಲರನ್ನೂ ಪ್ರೀತಿ ವಿಶ್ವಾಸದಲ್ಲಿ ಮಾತಾಡ್ತೀವಿ, ಮನೆಗೆ ಬಂದ ತಕ್ಷಣ ತಂದೆ ತಾಯಿನ ದೂಷಿಸ್ತೀವಿ, ಅಥವಾ ಅವ್ರ ಮುಖ ಕೊಟ್ಟು ನೋಡೋದಿಲ್ಲ, ಅವ್ರನ್ನ ಮಾತಾಡೋದಿಲ್ಲ,
ಅವ್ರ ಹತ್ತಿರ ನಿಂತರೆ ನಮಗೆ ಬೇಡ ಅನಿಸುತ್ತೆ. ಯಾರು ನಮಗೆ ಸಹಾಯ ಮಾಡ್ತಾರೋ, ಯಾರು ನಮ್ಮ ಜೀವನೋದ್ಧಾರವನ್ನು ಮಾಡ್ತಿದ್ದಾರೋ, ಯಾರು ನಮಗಾಗಿ ಹಗಲಿರಲು ಶ್ರಮಿಸ್ತಿದ್ದಾರೋ ಅವ್ರನ್ನ ದೂರ ಮಾಡ್ತೀವಿ. ಕೆಲಸಕ್ಕೆ ಬಾರದೆ ನಾಲ್ಕು ಒಳ್ಳೆ ಮಾತಾಡಿ ಆಗಿಂದಾಗಲೇ ತಲೆ ಸೌರುವಂಥವ್ರಿಂದ ನಾವು ಓಡಾಡ್ತೀವಿ. ಇಂತಹ ಪರಿಸ್ಥಿತಿಯಲ್ಲಿ ನಾವಿರುವಾಗ ಸ್ವಲ್ಪ ನಮ್ಮ ಬುದ್ಧಿಜ್ಞಾನವನ್ನು ಚುರುಕುಗೊಳಿಸ್ಕೋಬೇಕು. ನಿಮ್ಮ ಸ್ವರತರಂಗ ಪ್ರಕಾರ ಮೇ ತಿಂಗಳವರೆಗೂ ನಿಮ್ಮ ಗ್ರಹಗತಿಗಳು ಸರಿಯಿಲ್ಲ, ಅದಕ್ಕೋಸ್ಕರ ಇದು ಬಹಳ ಮಂದಗತಿಯಲ್ಲಿ ಸಾಗ್ತಾ ಇದೆ. ಇದಕ್ಕಾಗಿ ನೀವು ಮಾಡಬೇಕಾದ್ದು, ಪ್ರತಿ ಗುರುವಾರ 16 ಗುರುವಾರಗಳು ಮನೆಯಲ್ಲಿ ಒಂದಿಷ್ಟು ಕಡಲೆಕಾಳನ್ನು ಬುಧವಾರ ಸಾಯಂಕಾಲ ನೀರಲ್ಲಿ ನೆನೆಸಿ, ನೆಂದಿರ್ತಕ್ಕಂಥ ಕಡಲೆಕಾಳನ್ನು ಗುರುವಾರ ಬೆಳಗ್ಗೆ ಅದನ್ನು ತಗೊಂಡು ಅಶ್ವತ್ಥನಾರಾಯಣನ ಅಶ್ವತ್ಥ ವೃಕ್ಷದ ಹತ್ರ ಹೋಗಿ 11 ಪ್ರದಕ್ಷಿಣೆ ಮಾಡಿ, ಅದನ್ನು ಯಾವುದಾದ್ರು ಗುರುಗಳ ಸಾನ್ನಿಧ್ಯಕ್ಕೆ ಬಂದು ಅಲ್ಲೇ ಕಡಲೆಕಾಳನ್ನು ಕೊಟ್ಟು ಪ್ರಾರ್ಥನೆ ಮಾಡಿ. ಗುರುವಾರ ರಾತ್ರಿ ನೀವು ಊಟ ಮಾಡೋದಕ್ಕಿಂತ ಮುನ್ನ ಫಸ್ಟ್ ನಿಮ್ಮ ತಂದೆಯವ್ರದ್ದು ಊಟ ಆಯ್ತಾ ತಿಳ್ಕೊಳ್ಳಿ, ಅವ್ರು ಊಟ ಆದಮೇಲೆ ನೀವು ಊಟ ಮಾಡಿ. ಇದಿಷ್ಟು ಕ್ರಮ ನೀವು ಫಾಲೋಅಪ್ ಮಾಡಿ, ಖಂಡಿತ ನಿಮ್ಮ ಕಾರ್ಯಸಿದ್ಧಿ ಆಗುತ್ತೆ, ಒಳ್ಳೆ ಯಶಸ್ಸನ್ನು ನೋಡ್ತೀರಿ. ಒಳ್ಳೇದಾಗಲಿ ಹರೀಶ್. ಗುರುಜಿ, ಮಕರದಿಂದ ತಿಳಿಸ್ಕೊಡ್ಬೇಕು. ಖಂಡಿತ. ಇನ್ನು ಮಕರ ರಾಶಿ, ಮಕರ ರಾಶಿಯಲ್ಲಿ ಇರ್ತಕ್ಕಂಥವ್ರು, ರಾಶಿ ನಕ್ಷತ್ರಚಾರ ಪ್ರಕಾರ ಮಕರ ರಾಶಿಯಲ್ಲಿ ಇರ್ತಕ್ಕಂಥವ್ರಿಗೆ ಕೆಲಸ ಕಾರ್ಯಗಳಲ್ಲಿ ಪ್ರಗತಿ ಇದೆ, ಮನಸ್ಸಿಗೆ ಶಾಂತಿ ನೆಮ್ಮದಿ ಇದೆ, ಮಾಡುವಂತಹ ವೃತ್ತಿ ಧರ್ಮದಲ್ಲಿ ಒಂದಿಷ್ಟು ಅಭಿವೃದ್ಧಿ ಇದೆ. ಹಾಗೆ ಆರ್ಥಿಕ ಪರಿಸ್ಥಿತಿಯಲ್ಲಿ ಕಿಂಚಿತ್ತು ಸ್ವಲ್ಪ ಬಹಳಷ್ಟು ಲೋಪ ಇರ್ಬೋದು, ಆ ಒಂದು ಲಾಸ್ ಆಗುವಂಥ ಸನ್ನಿವೇಶವೂ ಇರ್ಬೋದು. ಏನೇ ಆದರೂ ಇವತ್ತು ನೀವು ಮಾಡುವಂತಹ ಕೈಂಕರ್ಯಗಳಲ್ಲಿ ಸಾಕಷ್ಟು ಪ್ರಗತಿಯೇ ಇದೆ. ಇದಕ್ಕಾಗಿ ಮಕರ ರಾಶಿಯಲ್ಲಿರ್ತಕ್ಕಂಥವ್ರು ಸಾಂಬ ಸದಾಶಿವನ್ನು ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಶಿವಾರಾಧನೆ ಮಾಡೋದರಿಂದ ಮತ್ತಷ್ಟು ವಿಶೇಷವಾದ ಫಲವನ್ನು ಸಿದ್ಧಪಡಿಸ್ಕೊಳ್ತೀರಿ. ಇವತ್ತು ನೀವು ಮಾಡುವಂತಹ ಕಾಯಕಗಳಲ್ಲಿ ಒಂದಿಷ್ಟು ಪ್ರಗತಿ ಕಾಣಬೇಕಾದರೆ, ಮಾಡುವಂತಹ ವೃತ್ತಿ ಧರ್ಮವನ್ನು ಮತ್ತಷ್ಟು ಅಭಿವೃದ್ಧಿಪಡಿಸ್ಕೊಳ್ಬೇಕಾದ್ರೆ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಶಿವನಾರಾಧನೆ, ಜೊತೆಗೆ ಶಿವನಿಗೆ ಒಂದಿಷ್ಟು ಭಸ್ಮಾರ್ಚನೆ, ಬಿಲ್ವಾರ್ಚನೆ ಅಥವಾ ಭಸ್ಮ ಅರ್ಚನೆ ಆಗಿರತಕ್ಕಂಥ ಭಸ್ಮ ಪ್ರಸಾದವನ್ನು ಹಣೆಗಚ್ಕೊಳ್ಳೋದ್ರಿಂದಲೂ ಸಾಕಷ್ಟು ಲಾಭವನ್ನು ಕಾಣ್ತೀರಿ. ಒಳ್ಳೆಯದಾಗಲಿ. ಇನ್ನು ಕುಂಭರಾಶಿ, ಕುಂಭರಾಶಿಯಲ್ಲಿರ್ತಕ್ಕಂಥವ್ರು, ರಾಶಿಫಲದಲ್ಲಿ ಕುಂಭರಾಶಿಯವರಿಗೆ ಇವತ್ತು ದುರ್ಗಾ ಗಣಪತಿಯ ಆರಾಧನೆ ಬೇಕು. ದುರ್ಗಾ ಗಣಪತಿ ಆರಾಧನೆ ಮಾಡಿ ತ್ರಯಂಬಕೇಶ್ವರನ ಆಸ್ಥಾನಕ್ಕೆ ಹೋಗಿ ಬನ್ನಿ, ಶಿವನ ದರ್ಶನ ಮಾಡಿ ಅಥವಾ ಶಿವ ಧ್ಯಾನವನ್ನು ಮಾಡಿ. ಕುಂಭರಾಶಿಯವರು ಇದಿಷ್ಟನ್ನು ನೀವು ಕ್ರಮಬದ್ಧವಾಗಿ ಮಾಡಿಕೊಂಡ್ರು ಅಥವಾ ಕಪ್ಪು ಬಣ್ಣದ ಆಕಳಿಗೆ ಒಂದಿಷ್ಟು ಹಣ್ಣು ಅಥವಾ ಬಾಳೆಹಣ್ಣು ಬೆಲ್ಲ ಅಕ್ಕಿ ಇಂಥದ್ದು ಕೊಡೋದ್ರಿಂದಲೂ ಸಾಕಷ್ಟು ಒಳಿತನ್ನು ಕಾಣ್ತೀರಿ. ಕುಂಭರಾಶಿಯಲ್ಲಿರ್ತಕ್ಕಂಥವ್ರು ಯಾವುದೇ ಒಂದು ವೃತ್ತಿ ಧರ್ಮದಲ್ಲಿದ್ದರೂ, ಏನೇ ಕೆಲಸ ಕಾರ್ಯ ಮಾಡಿದ್ರೂ ಕಳೆದ ಒಂದೆರಡು ದಿನಗಳಿಂದ ಮನಸ್ಸಲ್ಲಿ ಭಾಳ ನೋವಿಟ್ಕೊಂಡಿದ್ದೀರಿ, ಯಾರೊಂದಿಗೂ ಮಾತಾಡೋಕ್ಕಾಗದಂಥ ಪರಿಸ್ಥಿತಿಯಲ್ಲಿದ್ದೀರಿ, ನಿಮ್ಮ ಒಳಗಿರ್ತಕ್ಕಂಥ ನೋವನ್ನು ಯಾರಲ್ಲಿ ಹಂಚ್ಕೊಳ್ಳಿಕ್ಕೂ ಆಗ್ತಾ ಇಲ್ಲ, ಹೀಗೆ ಸಮಸ್ಯೆ ಎಂಬತಕ್ಕಂಥದ್ದು ಒಂದೆರಡು ದಿನಗಳಿಂದ ಭಾಳ ನೋವು ಪಡ್ತಾ ಇದ್ದೀರಿ. ಇಂತಹ ಪರಿಸ್ಥಿತಿಯಿಂದ ಮುಕ್ತರಾಗಲಿಬೇಕಾದರೆ ನೀವು ನಂಬಿರ್ತಕ್ಕಂತಹ ದೈವವನ್ನು ಸಂಕಲ್ಪವಾಗಿ ಪ್ರತಿದಿನ ಪ್ರಾರ್ಥನೆ, ಜಪ, ಅನುಷ್ಠಾನಗಳಲ್ಲಿ ಮಾತ್ರವೇ ಸಿದ್ಧ. ಈ ಒಂದು ಕಾರ್ಯಕ್ರಮ ಸಾಧ್ಯವಾದಷ್ಟು ಕುಂಭರಾಶಿಯಲ್ಲಿರ್ತಕ್ಕಂಥವ್ರು ನಿಮ್ಮ ಒಳಮನಸ್ಸನ್ನು ಒಳಗಡೆ ಇರ್ತಕ್ಕಂಥ ನೋವನ್ನು ಯಾರ ಬಳಿ ಹಂಚ್ಕೊಳ್ಳೋಕ್ಕೂ ಭಾಳ ಕಷ್ಟ ಅನಿಸುತ್ತೆ. ಅದಕ್ಕಾಗಿ ನೀವು ಮೌನವಾಗಿ ಒಂದು ಅಗೋಚರವಾಗಿರತಕ್ಕಂಥ ಶಕ್ತಿನ ನಂಬಿ ಆ ಶಕ್ತಿ ಬಳಿ ಅಷ್ಟೇ ನೀವು ಹೇಳಬೇಕಾಗತ್ತೆ. ಅಥವಾ ಯಾವುದಾದ್ರು ಒಂದು ವೃಕ್ಷದ ಬಳಿ ಕೂತು ಒಂದು 10 ನಿಮಿಷದ ಕಾಲ ಒಂದಿಷ್ಟು ಜಪಾನುಷ್ಠಾನ ಮಾಡೋದ್ರಿಂದ ಒಂದಿಷ್ಟು ಶಾಂತಿ ನೆಮ್ಮದಿಯನ್ನು ತಂದುಕೊಳ್ಬಹುದು. ಒಳ್ಳೆಯದಾಗಲಿ. ಇನ್ನು ಕಡೆಯ ರಾಶಿ, ಮೀನರಾಶಿ. ಮೀನರಾಶಿಯಲ್ಲಿರ್ತಕ್ಕಂಥವ್ರು, ರಾಶಿಫಲದಲ್ಲಿ ಮೀನರಾಶಿಯವರಿಗೆ ಚಂದ್ರ ಮತ್ತು ಕೇತು ಇರತಕ್ಕಂಥ ಆಸ್ಥಾನ, ಗುರು ಮತ್ತು ಶುಕ್ರ ಇರತಕ್ಕಂಥ ಆಸ್ಥಾನ ಚೆನ್ನಾಗಿದೆ. ಇದಕ್ಕಾಗಿ ಹಣಕಾಸಿನ ವಿಚಾರದಲ್ಲಿ ಪರವಾಗಿಲ್ಲ, ವ್ಯವಹಾರಗಳು ಪರವಾಗಿಲ್ಲ, ಸರ್ಕಾರದಿಂದ ಮಾಡುವಂತಹ ಅಥವಾ ಸರ್ಕಾರಿ ಉದ್ಯಮದಲ್ಲಿರ್ತಕ್ಕಂಥ ಅಥವಾ ಸರ್ಕಾರಿ ನೌಕರರಿಗೂ ಸಹಿತ ಒಂದಿಷ್ಟು ಒಳಿತಾಗುವಂತಹ ಸಾಂದ್ರತೆಗಳು ಬಹಳಷ್ಟು ಇದೆ. ಹಾಗೆ ದೂರಭಾರ ಪ್ರಯಾಣ ಮಾಡಬೇಕು ಅನ್ನೋ ಆಸೆ ಆಕಾಂಕ್ಷೆ ನಿಮ್ಮದು, ಅದಕ್ಕೆ ತಕ್ಕನಾಗಿ ಎಲ್ಲವೂ ಸಹಿತ ಕಾರ್ಯಸಿದ್ಧಿಯನ್ನು ಸಿದ್ಧಪಡಿಸ್ಕೊಳ್ತೀರಿ. ಇದಿಷ್ಟೇ ಅಲ್ಲದಿರ, ನೂತನವಾದಂಥ ವಸ್ತ್ರ ಆಗಲಿ, ನೂತನವಾದಂಥ ಹೊಸ ವಸ್ತುಗಳನ್ನಾಗಲಿ, ಎಲೆಕ್ಟ್ರಾನಿಕ್ ಗೂಡ್ಸ್ ಆಗಲಿ, ಇಂಥದ್ದನ್ನು ಸಹಿತ ಖರೀದಿ ಮಾಡುವಂಥ ಮನಸ್ಥಿತಿ ನಿಮ್ಮದಾಗುತ್ತೆ. ಒಂದಿಷ್ಟು ಹಣಕಾಸನ್ನು ಹೂಡಿಕೆ ಮಾಡಿ ಅದರಿಂದ ಒಂದಿಷ್ಟು ಲಾಭವನ್ನು ಕಾಣುವಂಥ ದಿನವೂ ಇವತ್ತಾಗಿರುತ್ತೆ. ಭಾಳಷ್ಟು ಅನುಕೂಲ ಸಿಗುವಂಥ ದಿನ, ಅದೃಷ್ಟ ಇರತಕ್ಕಂಥ ದಿನ, ಮೀನರಾಶಿಯವರು ಸಂಪೂರ್ಣವಾದಂಥ ಫಲವನ್ನು ಸಿದ್ಧಪಡಿಸ್ಕೊಳ್ತಕ್ಕಂಥ ದಿನ. ಆದರೆ ನೀವು ಹಾಕುವ ಹೆಜ್ಜೆ, ನೀವು ನಡೆಯುವ ಹಾದಿ ಕ್ರಮವಾಗಿರಬೇಕು, ಧರ್ಮ ಮಾರ್ಗದಲ್ಲಿರಬೇಕು. ಒಳ್ಳೆಯದಾಗಲಿ. ಇಲ್ಲಿಗೆ ಈ ದಿನದ 12 ರಾಶಿಗಳ ಫಲಾಫಲಗಳೇನು, ದಿನ ಭವಿಷ್ಯ ಹೇಗಿದೆ ಅಂತ ತಿಳಿಸ್ಕೊಟ್ಟಿದ್ದಾರೆ ಗುರುಜಿಯವರು. ಬನ್ನೀಗ ಮತ್ತಷ್ಟು ಕರೆಗಳನ್ನ ಸ್ವೀಕರಿಸೋಣ. ಹಲೋ. ಹಲೋ, ನಮಸ್ಕಾರ ಮೇಡಮ್. ನಮಸ್ತೆ ಅಮ್ಮ, ನಿಮ್ಮ ಹೆಸರು? ನಮ್ಮ ಹೆಸರು ಬೇಡ ಮೇಡಮ್. ಸರಿ, ಎಲ್ಲಿಂದ ಕರೆ ಮಾಡಿದ್ದೀರಾ? ಊರೂನು ಬೇಡ ಮೇಡಮ್. ಆಯ್ತು ಅಮ್ಮ, ಗುರುಜಿ ಇದ್ದಾರೆ, ಮಾತಾಡಿ. ಓಕೆ. ಹಲೋ. ಹಲೋ ಗುರುಜಿ, ನಮಸ್ಕಾರ. ಬಹಳ ಬಹಳ ಸಂತೋಷ ಆಯ್ತು ಗುರುಜಿ, 1 ವರ್ಷದಿಂದ ಇವಾಗ ತಾನೇ ಲೈನ್ ಸಿಕ್ಕಿದೆ ನಮ್ಗೆ. ಒಳ್ಳೇದಾಗ್ಲಿ ಅಮ್ಮ, ಹೇಳ್ತಾಯಿ ಮಾತಾಡಮ್ಮ. ಗುರುಜಿ ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀನಿ ತಾಯಿ, ತಾವ್ ಹೇಗಿದ್ದೀರಿ? ಚೆನ್ನಾಗಿದ್ದೀವಿ ಗುರುಜಿ. ಗುರುಜಿ ನಿಮ್ ಜೊತೆ ಮಾತಾಡ್ಲಿಕ್ಕೆ ನಾನು ಏನ್ ಮಾತಾಡ್ಬೇಕಂತ ನನಗೇನೆ ಗೊತ್ತಾಗ್ತಿದ್ದಿಲ್ಲ ಗುರುಜಿ, ಅಷ್ಟು ಖುಷಿ ಆಗುತ್ತಿದೆ. ಒಂದ್ ತಡ ಅವ ಬರುತ್ತಿದ್ದೆ ನನಗೆ.
ಅಷ್ಟು ಖುಷಿ ಆಗುತ್ತಿದೆ. ಸಂಕ್ರಾಂತಿ ಹಬ್ಬ ಚೆನ್ನಾಗಿ ಆಚರಣೆ ಮಾಡಿದ್ರ? ಚೆನ್ನಾಗಿ ಆಚರಣೆ ಮಾಡಿದ್ವಿ ಗುರುಜಿ. ನನಗೆ ಅಂತ ಎಳ್ಳು ಬೆಲ್ಲ ತೆಗೆದಿಟ್ಟಿದ್ದೀರಾ? ಏನ್ ಗುರುಜಿ? ನನಗೆ ಅಂತ ಎಳ್ಳು ಬೆಲ್ಲ ತೆಗೆದಿಟ್ರ ಅಣ್ಣನ್ ಕೊಡ್ಬೇಕಲ್ವಾ? ತೆಗ್ದಿಟ್ಟಿದ್ದೀನಿ ಗುರುಜಿ, ಎಲ್ಲ ತೆಗ್ದಿಟ್ಟಿದ್ದೀನಿ. ನಿಮ್ಮ ವಿಳಾಸಕ್ಕೆ ನಾನು ಕಳಿಸ್ತೀನಿ ಗುರುಜಿ. ಆಯ್ತು ತಾಯಿ, ನೀನ್ ಕಳಿಸ್ದಿದ್ರು ನೀನ್ ನನಗೆ ಅಂತ ಒಂದ್ ಭಾಗ ತೆಗ್ದಿತ್ತೀನಿ ಅಂದಲ್ಲ ಅದ್ ಸಂತೋಷ. ಒಳ್ಳೇದಾಗ್ಲಿ ತಾಯಿ, ಹೇಳಮ್ಮ ನಿನ್ ಸಮಸ್ಯೆ ಏನು? ಗುರುಜಿ ನನ್ನ ಸಮಸ್ಯೆ, ನಂದು ಶಾಪ್ ಇದೆ ಗುರುಜಿ, ಇವಾಗ 6 ತಿಂಗಳಿಂದ ಏನು ನಡೀತಾ ಇಲ್ಲ ಗುರುಜಿ. ಏನ್ ವ್ಯಾಪಾರ ಮಾಡ್ತಿದ್ರಿ, ಏನ್ ಕೆಲಸ ಮಾಡ್ತಾ ಇದ್ರಿ? ನಂದು ಅಲಂಗ ಲೇಡೀಸ್ ಕಾರ್ನರ್ ಇದೆ ಗುರುಜಿ, ಫ್ಯಾನ್ಸಿ ಐಟಮ್ಸ್. ಅದು ವ್ಯಾಪಾರ ಫುಲ್ ನಿಂತ್ಬಿಟ್ಟಿದೆ ಗುರುಜಿ ಇವಾಗ. ನಿನ್ ವ್ಯಾಪಾರ ಅಭಿವೃದ್ಧಿ ಆಗ್ಬೇಕು, ಫ್ಯಾನ್ಸಿ ಸ್ಟೋರ್ ಮಾಡಿದ್ಯಾ ಅಲ್ವಮ್ಮ? ಹೌದು ಗುರುಜಿ. ಒಂದ್ ಕೆಲಸ ಮಾಡು, ಹೋಗಿ ಬಿಳಿ ಸಾಸಿವೆ ಮರಲ ಮಾತಂಗಿ, ಬಿಳಿ ಸಾಸಿವೆ ಮರಲ ಮಾತಂಗಿ, ಬಿಳಿ ಎಕ್ಕದ ಹೂ, ಬಿಳಿ ಎಕ್ಕದ ಹೂ ಮುಟ್ಟದ್ರೆ ಮುನಿ, ಮುಟ್ಟಿದ್ರೆ ಮುನಿ ಗೊತ್ತಾ? ಮುಟ್ಟದ್ರೆ ಮುನಿ ನೋಡಿದ್ಯಾ? ಟಚ್ ಮಿ ನಾಟ್ ಗುರುಜಿ. ಅದು ಒಂದು ಸ್ವಲ್ಪ. ಇದ್ರ ಜೊತೆಗೆ ಉದ್ದಿನ ಕಾಳು, ಉದ್ದಿನ ಕಾಳು ಗುರುಜಿ, ಉದ್ದಿನ ಕಾಳು ಸಪರೇಟ್ ಆಗಿರ್ಲಿ, ಇವೆಲ್ಲ ಒಂದ್ ಸಪರೇಟ್ ಇರ್ಲಿ ಗುರುಜಿ. ಇದೆಲ್ಲವನ್ನು ಸಹಿತ ಆಂಜನೇಯ ಸ್ವಾಮಿ ದೇವಸ್ಥಾನ ತಗೊಂಡು ಪೂಜೆ ಮಾಡಿಸ್ಕೊಂಡು ಇದಿಷ್ಟು ಗಿಡಮೂಲಿಕೆಗಳನ್ನ 9 ದಿವಸ ತಾಮ್ರ ಚೊಂಬಲ್ ಹಾಕಿಡು. 9 ದಿವಸ ತಾಮ್ರ ಚೊಂಬಲ್, ತಾಮ್ರದ ತಂಬಿಗೆನಲ್ಲಿ 9 ದಿವಸ ಹಾಕಿರ್ಬೇಕು ಗುರುಜಿ. ಉದ್ದಿನ ಬೇಳೆನ ಸಪರೇಟ್ ಆಗಿ ಒಂದು ತಾಮ್ರ ಚೊಂಬಲ್ಲೋ ಅಥವಾ ತಾಮ್ರದ ಲೋಟದಲ್ಲೋ ತಾಮ್ರ ತಟ್ಟೆಯಲ್ಲೋ ಇಡು ಗುರುಜಿ. ಇದೆಲ್ಲವನ್ನು ಸಹಿತ 9 ದಿವಸ ಆದ್ಮೇಲೆ ನೀನು ವ್ಯಾಪಾರ ಮಾಡುವಂತ ಸ್ಥಳದಲ್ಲಿ ನಿನ್ ಫ್ಯಾನ್ಸಿ ಸ್ಟೋರ್ಗೆ ಈ ಮೂಲಿಕೆಗಳೆಲ್ಲವನ್ನು ಸಹಿತ ಕುಟ್ಟಿ ಪುಡಿ ಮಾಡಿಬಿಡು. ಪುಡಿ ಮಾಡಿ ಪ್ರತಿ ದಿವಸ ಒಂದು ತಾಮ್ರ ಚೊಂಬಲ್ ನೀರು, ನೀರಲ್ಲಿ ಒಂದು ಚಿಟಿಕೆಯಷ್ಟು ಪುಡಿ, ಅದನ್ನು ದೃಷ್ಟಿ ತೆಗೆದು ಅದನ್ನು ಹಸಿರು ಗಿಡಗಳ ಮೇಲೆ ಹಾಕು. ನಿಮ್ಮ ಫ್ಯಾನ್ಸಿ ಸ್ಟೋರ್ ಮುಂಭಾಗದಲ್ಲಿ ಅದರ ಒಂದು ಗಿಡ ಇಡು, ಒಂದು ಪಾಟ್ ಇಡು, ಆ ಪಾಟಲ್ಲಿ ಅದನ್ನು ಹಾಕ್ಬಿಡು. ಉದ್ದಿನ ಕಾಳನ್ನು ದೃಷ್ಟಿ ತೆಗೆದು ಸ್ವಲ್ಪ ದೂರ ತಗೊಂಡೋಗಿ ಹಾಕ್ಬಿಡು. ಇದನ್ನು ಹಾಕಿ ನೀನು ವ್ಯಾಪಾರ ಶುರು ಮಾಡು. ನಿನಗೆ ಮೋಸವಿಲ್ಲದಂತೆ ನಿನಗೇನು ಕೊಡಬೇಕು ದೇವ್ರು ಖಂಡಿತ ಅದನ್ನು ಕೊಡ್ತಾನೆ. ಒಳ್ಳೇದಾಗಲಿ ತಾಯಿ. ಬನ್ನೀಗ ಮತ್ತಷ್ಟು ಕರೆಗಳನ್ನು ಸ್ವೀಕರಿಸೋಣ. ಹಲೋ ವೀಕ್ಷಕರೇ, ಮತ್ತೊಮ್ಮೆ ತಿಳಿಸ್ತಾ ಇದ್ದೀನಿ, ನಾಳೆ ಮಂಗಳವಾರ ಗುರುಜಿಯವರು ಆಗಮಿಸ್ತಾ ಇದ್ದಾರೆ ಬೆಳಗಾವಿ ಜಿಲ್ಲೆ ಭೂತರಾಮನಹಟ್ಟಿ ಪಂಚಗ್ರಾಮಕ್ಕೆ. ಅಲ್ಲಿ ನಡೀತಾ ಇರುವಂಥದ್ದು ಶ್ರೀ ಕ್ಷೇತ್ರ ಮುಕ್ತಿ ಮಠದ ಅದ್ಧೂರಿ ಜಾತ್ರಾ ಮಹೋತ್ಸವ. ಇಲ್ಲಿ ಗುರುಜಿಯವರಿಗೆ ಆನೆ ಅಂಬಾರಿ ಉತ್ಸವ, ಸಕಲ ವಾದ್ಯ ಕುಂಭಮೇಳ ಮೆರವಣಿಗೆಯನ್ನು ಕೂಡ ನಿರ್ವಹಿಸಲಾಗುತ್ತೆ. ಇದೇ ಸಂದರ್ಭದಲ್ಲಿ ಶಕ್ತಿಪೀಠವಾದಂತಹ ಮುಕ್ತಾಂಬಿಕಾ ಅಮ್ಮನವರಿಗೆ ಮಹಾ ಚಂಡಿಕಾಯಾಗ, ಮಹಾಕುಂಭಾಭಿಷೇಕ ಮತ್ತು ಸುಹಾಸಿನಿ ಪೂಜೆಯನ್ನು ನಿರ್ವಹಿಸಲಾಗ್ತಾ ಇದೆ. ಪಂಚಗ್ರಾಮ ಭೂತರಾಮನಹಟ್ಟಿ ಬೆಳಗಾವಿಯಲ್ಲಿ ನಡೀತಾ ಇರುವಂತಹ ವಿಶೇಷ ಕಾರ್ಯಕ್ರಮ ಇದು. ನಾಳೆ ಗುರುಜಿಯವರು ಆಗಮಿಸ್ತಾರೆ, ನೀವು ಕೂಡ ಖಂಡಿತವಾಗಿಯೂ ಭಾಗವಹಿಸಿ ಅಂತ ಹೇಳ್ತಾ ಕರೆಯೊಂದು ಸಿದ್ಧವಾಗಿದೆ, ಈಗ ಮಾತಾಡ್ಸೋಣ. ಹಲೋ ನಮಸ್ತೆ ಮಾ. ನಮಸ್ತೆ, ನಿಮ್ ಹೆಸರು ಹೇಳಿ. ನಮ್ಮ ಹೆಸರು ಉಷಾ ಅಂತ. ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ಬಸನಕೋಟೆ. ಯಾರ ಬಗ್ಗೆ ಮಾತಾಡ್ತೀರಮ್ಮ? ನಮ್ ಬಗ್ಗೆ ಮಾತಾಡ್ಬೇಕಿತ್ತು. ಸರಿ ಸರಿ ಮಾತಾಡಿ, ಗುರುಜಿ ಇದ್ದಾರೆ. ಹಲೋ ಹಲೋ ಹಲೋ, ನಮಸ್ಕಾರ. ನಮಸ್ತೆ ಗುರುಜಿ. ನಮಸ್ತೆ ಮಾ, ಹೇಳಮ್ಮ. ನಮ್ದು ಮದುವೆಗೆ 3 ವರ್ಷ ಆಗ್ತದೆ ಗುರುಜಿ, ಮಕ್ಕಳಾಗಿಲ್ಲ ಗುರುಜಿ. ಬರೀ 3 ವರ್ಷ ಮಾತ್ರ ಅಲ್ವಮ್ಮ? ಹಾ ಗುರುಜಿ. 3 ವರ್ಷಕ್ಕೆ ಏನು ಭಯಪಡಬೇಡಿ, ಖಂಡಿತ ಅನುಕೂಲ ಆಗುತ್ತೆ. ಹಲೋ ಗುರುಜಿ. ಹಾ ಹೇಳಮ್ಮ. ಮಕ್ಕಳು ಆಗ್ತಾ ಅಲ್ಲ ಅಂತ ಗುರುಜಿ? 3 ವರ್ಷಕ್ಕೆ ಆ ತೀರ್ಮಾನನ ಕೇಳಿದ್ವಿ ಗುರುಜಿ, ಮನೆಯಲ್ಲೆಲ್ಲ ಅಂತದಾರೆ. ಅದಕ್ಕೆ ಏನು ತಲೆ ಕೆಡಿಸ್ಕೋಬೇಡ ತಾಯಿ, ಅನುಕೂಲ ಆಗತ್ತೆ. ವೈದ್ಯರ ಹತ್ರ ಹೋಗಿದ್ರ? ಡಾಕ್ಟರ್ ಟೆಸ್ಟ್ ಮಾಡಿಸಿದ್ರ? ಇಲ್ಲ ಗುರುಜಿ, ಹೋಗಿಲ್ಲ. ಹೋಗಿಲ್ಲ. ಮಂತ್ಲಿ ಡೇಟ್ ಎಲ್ಲ ಕರೆಕ್ಟ್ ಆಗಿ ಆಗ್ತಾ ಇದೆಯಾ? ಆಗ್ತಾ ಇದೆ ಗುರುಜಿ. ಏನು ತಲೆ ಕೆಡಿಸ್ಕೋಬೇಡಿ, ಧೈರ್ಯವಾಗಿರಿ. ಹಾ ಗುರುಜಿ. ನಿಮ್ಮ ಸ್ವರ ತರಂಗ ಪ್ರಕಾರ ಅಂತೂ ಏನು ತೊಂದರೆ ಇಲ್ಲ, ಏನು ಭಯಪಡಬೇಕಾದಿಲ್ಲ. ಸ್ವಲ್ಪ ವಿಳಂಬ ಆಗಿರ್ಬೋದು, ಆದರೂ ಒಂದು ಕೆಲಸ ಮಾಡಿ, ನಿಮಗೆ ಇದ್ರ ಪಕ್ಕ ಮಾಹಿತಿ ಬೇಕು ಅಂದರೆ ಒಂದು ವೈದ್ಯರ ಸಲಹೆ ಇದ್ರು ಬೇಕು, ಅಥವಾ ನಿಮ್ಮ ನಿಮ್ಮ ಪತಿದೇವರ ನಿಮ್ಮ ಯಜಮಾನರ ಕಣ್ಣಿನ ರೇಖೆ ನಿಮ್ಮ ಕಣ್ಣಿನ ರೇಖೆ ಎರಡನ್ನೂ ಕಳಿಸ್ಕೊಡಿ. ಖಂಡಿತ ಅದೇನಾದ್ರು ಸಮಸ್ಯೆ ಇದ್ರೆ ಪರಿಹಾರ ತಿಳಿಸ್ತೀನಿ ನಾನು. ಕೊಡಮ್ಮ ಕೊಡು. ಹಲೋ ಗುರುಜಿ. ಹಲೋ ನಮಸ್ಕಾರ ಗುರುಜಿ. ನಮಸ್ಕಾರಪ್ಪ, ಹೇಳಿ. ಅದೇ ಗುರುಜಿ, 3 ವರ್ಷ ಆಯ್ತು ಮುಟಿವಾಗಿ, ಹಂಗಾಗಿ ಮಕ್ಕಳದ್ದು ಇದಕ್ಕೆ ಕೇಳಕ್ಕೆ. ಖಂಡಿತ ಅನುಕೂಲ ಆಗುತ್ತೆ,
ಅಂದ್ರೆ ಸ್ವಲ್ಪ ಒಂಚೂರು ಔಷಧಿಗಳು ಒಂದು ಸ್ವಲ್ಪ ಬೇಕಾಗತ್ತೆ, ಯಾಕೆಂದ್ರೆ ನಿಮ್ಮ ಆರೋಗ್ಯದಲ್ಲೂ ಸ್ವಲ್ಪ ಅಷ್ಟೊಂದು ಸಮಂಜಸ್ಪದಲ್ಲ, ಆರೋಗ್ಯದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ವ್ಯತ್ಯಾಸಗಳಿದೆ ನಿಮ್ಮದು. ಅದರಿಂದ ಮನಸ್ಸಿಗೆ ನೆಮ್ಮದಿ ಇಲ್ಲದಂತ ಪರಿಸ್ಥಿತಿಯಲ್ಲಿ ಇದ್ದೀರಿ ನೀವು. ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಸ್ವಲ್ಪ ವೈದ್ಯರ ಸಲಹೆ ತಗೋಬೇಕಾಗತ್ತೆ ನೀವು, ಯಾಕೆಂದ್ರೆ ನಿಮ್ಮ ಸ್ವರ ತರಂಗದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಣಿಸೋದ್ರಿಂದ ಒಂಥರ ಭೀತಿ, ಒಂಥರ ಭಯ, ಜೊತೆಗೆ ನಿಮಗೆ ಒಂದು ಸ್ವತಂತ್ರತೆ ಇಲ್ಲ, ಒಂದು ನೆಮ್ಮದಿ ಇಲ್ಲ ನಿಮಗೆ. ಇಂಥ ಪರಿಸ್ಥಿತಿಯಲ್ಲಿ ಇದ್ದೀರಿ ನೀವು. ಯಾವತ್ತೂ ನಾವು ದಾಂಪತ್ಯದಲ್ಲಿ ಕರೆಕ್ಟಾಗಿ ಕ್ರಮಬದ್ಧವಾಗಿದ್ದರೆ ಅದು ಯಾವುದೇ ಥರ ತೊಂದರೆ ತಾಪತ್ರೆಗಳು ಬರಲ್ಲ. ದಾಂಪತ್ಯದಲ್ಲಿ ಆಗುವಂಥ ಸಣ್ಣ ಪುಟ್ಟ ಸಮಸ್ಯೆಗಳೇ ಇವತ್ತು ಈ ತರಹ ಎಲ್ಲ ಎಡವಟ್ಟಾಗ್ತಾ ಇದೆ. ಜೊತೆಗೆ ನಿಮ್ಮ ಮನೋಧೈರ್ಯ ಅಂತಕ್ಕಂಥ ತುಂಬ ಕುಗ್ಗುತ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ, ಅದರಿಂದ ಈ ಸಮಸ್ಯೆಗಳು ಎದುರಾಗ್ತಾ ಇದೆ. ನೀವು ಈಗಲೂ ಕಾಲ ಮಿಂಚಿಲ್ಲ, ಸರಿಯಾದಂತಹ ಒಂಚೂರು ವೈದ್ಯರ ಸಲಹೆ ತೆಗೆದುಕೊಳ್ಳಿ, ಖಂಡಿತ ಕಾರ್ಯಸಿದ್ಧಿ ಆಗುತ್ತೆ. ನಿಮ್ಮ ಸ್ವರದಲ್ಲಿ, ನಿಮ್ಮ ಮನೆಯವರ ಸ್ವರದಲ್ಲಿ ಖಂಡಿತವಾಗಲೂ ಸಂತಾನ ಆಗುವಂಥ ಭಾಗ್ಯ ಇದೆ. ಭಯಪಡಬೇಡಿ, ಧೈರ್ಯವಾಗಿರಿ, ಒಳ್ಳೆಯದಾಗಲಿ. ಬಸನಕೋಟೆಯಿಂದ ಕರೆ ಮಾಡಿದ್ದಕ್ಕಾಗಿ ಉಷಾ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಮತ್ತೊಂದು ಕರೆಯನ್ನು ಸ್ವೀಕರಿಸೋಣ. ಹಲೋ ಹಲೋ, ನಮಸ್ತೆ ಅಮ್ಮ. ನಮಸ್ತೆ, ನಿಮ್ಮ ಹೆಸರು ಹೇಳಿಮ್ಮ. ನಮ್ಮ ಹೆಸರು ಹೇಳೋದಿಲ್ಲ, ನಾವು ಇಲ್ಲಿ ಸಂತಗಳಿಂದ ಮಾತಾಡ್ತೀವಿ. ಬಹಳ ವರ್ಷದಿಂದ ಗುರುಜಿ ಹತ್ರ ಮಾತಾಡ್ಬೇಕು ಅಂತ ಇದೀವಿ. ಸರಿ ಮಾತಾಡಿ, ಈಗ ಗುರುಜಿ ಇದ್ದಾರೆ. ಹಲೋ, ನಮಸ್ತೆ ಗುರುಜಿ. ನಮಸ್ತೆ ಅಮ್ಮ, ಹೇಗಿದ್ರಿ? ಹೆಸರು ಹೇಳಲ್ಲ ಮೇಡಮ್. ಬೇಡ ತಾಯಿ, ನಿಮ್ಮ ಹೆಸರೇ ಬೇಡ ನನಗೆ. ಹಲೋ, ನೀವು ಟಿವಿ ನೋಡ್ತಾ ಇದ್ದೀರಾ? ಇಲ್ಲ, ಈ ಕಡೆ ಇದ್ದೀವಿ. ಹೇಳಿ ಗುರುಜಿ. ಚೆನ್ನಾಗಿದೆ ಗುರುಜಿ, ಹೇಳ್ತೀರಾ ಅನುಷ್ಠಾನ ಎಲ್ಲ ಮಾಡ್ತಾ ಇದೀನಿ. ನೀವು ಹೇಳಿದ ಅನುಷ್ಠಾನ ಎಲ್ಲ ಮಾಡ್ತಿದ್ದಿ ಗುರುಜಿ, ಬಹಳ ಒಳ್ಳೇದಾಗಿದೆ ನನಗೆ, ತುಂಬಾ ಸಂತೋಷ. ಇಲ್ಲ, ಈ ಕಡೆ ಇದೀವಿ ಗುರುಜಿ. ಆಯ್ತಮ್ಮ, ಸರಿ ಸರಿ, ಒಟ್ಟು ಅನುಷ್ಠಾನಗಳು ಮಾಡ್ತಾ ಇದ್ದೀರಿ. ಹೌದು ಗುರುಜಿ, ಅಷ್ಟರಷ್ಟು ನನಗೆ ಚೆನ್ನಾಗಿದೆ ಗುರುಜಿ. ತುಂಬಾ ಸಂತೋಷ, ಒಳ್ಳೇದಾಗ್ಲಿ. ಹಾಗೆ ಇನ್ನೂ ನಾಲ್ಕಾರು ಜನಕ್ಕೆ ತಿಳಿಸಿ ನಿಮಗಾದಂತಹ ಒಳ್ಳೇದನ್ನ. ಹೇಳಮ್ಮ, ಮಾತಾಡಮ್ಮ. ಮಾಡ್ತಾ ಇದೀನಿ ಗುರುಜಿ, ನನಗೆ ಒಂದೇ ಒಂದು. ಮಾತಾಡಮ್ಮ, ತಿಳಿಸ್ತದೆ ಗುರುಜಿ. ಒಂದು ಗುರುಜಿ, ನನಗೆ ನನ್ನ ಮಗನಿಗೂ ನನಗೆ ಯಾಕೋ ಬಹಳ ವಿರಸಮರಸ ಆಯ್ತು, ಅದು ಏನ್ರಿದ್ದ ಅಂತ ನೋಡಮ್ಮ. ನಡೆಯುವ ಕಾಲು ಎಡವದು ಸಹಜ. ದೊಡ್ಡ ಮಗನ ಮೇಲೆ ಯಾಕೆ ಹಂಗಾಗಿತ್ತು ಗುರುಜಿ, ನನ್ಗೆ ಏನ್ ಕಾಡ್ತಾ ಇತ್ತು? ಮನುಷ್ಯನ ಗ್ರಹಗತಿಗಳು ಸರಿ ಇಲ್ಲ ಅಂದ್ರೆ ಯಾರನ್ನೂ ಬಿಡೋದಿಲ್ಲ, ಎಲ್ಲ ವ್ಯತ್ಯಾಸ ಆಗ್ತಾ ಇರತ್ತೆ. ಭಯಪಡಬೇಡಿ, ನೀವು ಆದಷ್ಟು ಮಗನ್ನೇ ಕಳ್ಕೊಂಡ್ಬಿಟ್ಟು ಗುರುಜಿ, ಕಾಡ್ತಾ ಇದೆ ನನಗೆ, ಏನ್ ಮಾಡೋದು, ಅದೇನ್ ಪೂಜೆ ಮಾಡ್ಬೇಕು ಗುರುಜಿ ನನಗೆ? ಹೇಗೆ ಕಳ್ಕೊಂಡೆ ಅಂದ್ರೆ ಯಾವ ರೀತಿ? ನಾನು ಬೈದ್ಬಿಟ್ಟೆ ಗುರುಜಿ, ನನ್ನ ಮಗ ಇಲ್ದಂಗ. ಅದೀಗ 25 ವರ್ಷದ ಮಗನ್ನ ನಾನು ಕಳ್ಕೊಂಡ್ಬಿಟ್ಟೆ, 20 ವರ್ಷದ ಮಗನ್ನ. ಅಂದ್ರೆ ಈಗ ಬೇರೆ ಹೋಗ್ಬಿಟ್ಟಿದಾರ? ತೀರ್ಕೊಂಬಿಟ್ರು ಗುರುಜಿ, ಈಗಾಗ್ಲೇ 18 ವರ್ಷ ಆಯ್ತು. ಅಯ್ಯೋ, ಇರ್ಲಿ ನೋಡಮ್ಮ, ತೀರ್ಕೊಂಡಿರೋದ್ರಿಂದ ಇನ್ನು ಮುಂದಿನಾದ್ರೂ ಪರಿಹಾರ ಅನ್ನೋದಕ್ಕಿನ್ನ ಮನಸ್ಸನ್ನ ಗಟ್ಟಿ ಮಾಡಿಕೊಂಡು, ಸಾಮಾನ್ಯ ನೀವು ಬುದ್ಧಿ ಹೇಳಿದ್ರು ಸಹಿತ ಅವ್ರ ತಿಳುವಳಿಕೆ ಅವ್ರ ಉದ್ಧಾರ ಆಗ್ಲಿ ಅಂತಲೇ ಹೇಳಿರ್ತೀರಿ. ಹಿರಿಯರು ಮಾಡುವಂಥದ್ದು ಒಂದು ಒಳ್ಳೆ ಕೆಲಸನೇ, ಅದು ತಪ್ಪೇನಲ್ಲ. ಗುರುಜಿ, ನಾವು ಈಗ ಮನೆಯಾಗೆ ದೊಡ್ಡ ಮಗನಿಗೆ ಮದುವೆ ಮಾಡಿದ್ವಿ, ಇನ್ನು ಮಕ್ಕಳಿಲ್ಲ ಏನಿಲ್ಲ, ಎಲ್ಲಾದ್ರು ಚಿಂತೆಗೆ ಗೊಲಗ್ತದೀನಿ ಗುರುಜಿ, ನಾನು ಏನ್ ಮಾಡೋದು? ಎಲ್ಲ ಒಳ್ಳೇದಾಗತ್ತೆ, ಧೈರ್ಯ ತಂದ್ಕೊಳ್ಳಿ. ಎಷ್ಟು ವರ್ಷ ಆಯ್ತು ಮಗನ ಮದುವೆ ಮಾಡಿ? ಈಗ 9 ವರ್ಷಕ್ಕೆ ಮುಂದತ್ತೆ ದೊಡ್ಡ ಮಗನಿಗೆ ಗುರುಜಿ, ಮಕ್ಕಳಿಲ್ಲ ಏನಿಲ್ಲ, ಕಾಯ್ತಾ ಇದ್ದೀನಿ, ಏನ್ ಮಾಡೋದು ನಾವು? ಇಲ್ಲ, ಚಿಂತೆ ಮಾಡಬೇಡಿ, ಅವ್ರದ್ದೊಂದು ಫೋಟೋ ಕಳಿಸಿ, ಅವ್ರ ಗಂಡ ಹೆಂಡತಿ ಇಬ್ಬರದ್ದು ಫೋಟೋಸ್ ಕಳಿಸಿ ನಮಗೆ, ನೋಡೋಣ. ಹಾಗೇನಾದ್ರು ಸಮಸ್ಯೆಗಳಿದ್ರೆ ಅದಕ್ಕೆ ಪರಿಹಾರ ನಾನು ತಿಳಿಸ್ತೀನಿ. ಗುರುಜಿ, ಆಯ್ತು ಗುರುಜಿ, ನಿಮ್ಮ ಮನಸ್ಸನ್ನ ನನಗೆ 100 ಗುರುಜಿ, ಮುಂದೆ ಏನ್ ಮಾಡ್ಬೇಕು ನಾನು ಸ್ವಲ್ಪ ಹೇಳಿ ಗುರುಜಿ. ಖಂಡಿತ ನಾನು ತಿಳಿಸ್ತೀನಿ. ಈಗ ತಾವೇನಿದ್ದೀರಿ, ಏನ್ ಮಾಡ್ತಾ ಇದ್ದೀರೋ ಅದನ್ನೇ ಮುಂದುವರಿಸಿ, ಭಗವತಿ ಅನುಕೂಲ ಮಾಡಿಕೊಡ್ತಾಳೆ, ಧೈರ್ಯವಾಗಿರಿ, ನಿಮ್ಮ ಆರೋಗ್ಯದ ಕಡೆ ಹೆಚ್ಚು ಲಕ್ಷ್ಯ ಕೊಡಿ, ಒಳ್ಳೇದಾಗ್ಲಿ ತಾಯಿ. ಗುರುಜಿ, ಮೊದಲನೇದಾಗಿ ಅವ್ರು ಕಳಿಸಿರುವಂಥ ಭಾವಚಿತ್ರ ಎಲ್ಲಿದೆ? ಈ ಪತ್ರವನ್ನು ನಾರಾಯಣಾಚಾರ್ ಅವರು ತುಮಕೂರಿನಿಂದ ಬರೆದಿದ್ದಾರೆ. ಡಾಕ್ಟರ್ ಶ್ರೀ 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 ಆನಂದ್ ಮಹರ್ಷಿ ಗುರುಜಿ ಅವರಿಗೆ, ಜಗದ್ಗುರು ಮಹಾಸ್ವಾಮಿಗಳವರಿಗೆ ಕೋಟಿ ಕೋಟಿ ಅನಂತ ಅನಂತ ನಮಸ್ಕಾರಗಳು. ತಮ್ಮ ಆಶೀರ್ವಾದ ನಮಗೆ ಸದಾಕಾಲ ಇರಬೇಕು ಅಂತ ವಿನಂತಿ ಮಾಡ್ಕೋತೀವಿ ಗುರುಜಿ. ನಾರಾಯಣಾಚಾರ್ ತುಮಕೂರಿನಿಂದ ನಾನು ಪತ್ರವನ್ನು ಬರಿತಾ ಇದ್ದೇನೆ. ನಮ್ಮ ಮಗಳ ಹೆಸರು ನೇತ್ರಾವತಿ ಅಂತ 2005 ಅವರಿಗೆ ಲಗ್ನ ಮಾಡಿದ್ದೆವು. ಆದರೆ ಜೂನ್ 17 ಹೆಣ್ಣುಮಗು ಜನನ ಆಯಿತು. 4 ಹೆಣ್ಣು ಮಗುವನ್ನು ಬಿಟ್ಟು ಅವರು ಸುಸೈಡ್ ಮಾಡಿಕೊಂಡು ಮರಣ ಹೊಂದಿದ್ರು. ಆ ಮಗುವನ್ನು ನಾವುಗಳು ತಾತ ಅಜ್ಜಿ ಸಾಕ್ತಾ ಇದ್ದೇವೆ. ಈ ಮಗುವಿಗೆ ಈಗ 10 ನಡೀತಾ ಇದೆ. ಈ ಮಗುವಿಗೆ
ಫಿಟ್ಸ್ ಬರುತ್ತೆ ಗುರುಜಿ. 8 ವರ್ಷಗಳಿಂದ ಚಿಕಿತ್ಸೆ ಕೊಡಿಸ್ತಾ ಇದ್ದೇವೆ. ಅದರ ವಿದ್ಯಾಭ್ಯಾಸದಲ್ಲಿ ತುಂಬ ನಿಧಾನವಾಗಿ ಓದ್ತಾಳೆ, ನಿಧಾನವಾಗಿ ಬರೀತಾಳೆ, ಬಹಳ ಸಿಟ್ಟು ಹಠ ಮಾಡ್ತಾಳೆ, ಕೋಪ ತುಂಬ ಅವಳಿಗೆ. ಅವಳ ಮುಂದಿನ ಭವಿಷ್ಯ ಹೇಗೆ ಅನ್ನೋದೇ ನಮಗೆ ದೊಡ್ಡ ಯೋಚನೆ. ಅದಕ್ಕೆ ನಿಮಗೆ ನಿಮ್ಮ ಮಾರ್ಗದರ್ಶನ ನಮಗೆ ಬೇಕು ಅಂತ ಕೇಳಿದ್ದಾರೆ. ನೋಡಿ, ಒಂದು ಹೆಣ್ಮಗುಗೆ ಮದುವೆ ಮಾಡಿಕೊಟ್ಟು ಆ ಮಕ್ಕಳಿಗೆ ಮಕ್ಕಳಾಗಿ ಆ ಮಕ್ಕಳನ್ನು ಸಹಿತ ಸಲಹಬೇಕಾದ್ದು ಹೆಣ್ಣೆತ್ತವ್ರ ಕರ್ತವ್ಯ ಆಗಿಬಿಟ್ಟಿದೆ. ಜನ್ಮ ಕೊಟ್ಟಂತಹ ತಂದೆ, ಆತ ಇದರ ಜವಾಬ್ದಾರಿ ತಗೋಬೇಕಾದ್ದು ಒಂದು ಧರ್ಮ. ಅಂಥದ್ದು ಆ ಹೆಣ್ಮಗಳನ್ನು ಇವತ್ತು ಅಜ್ಜಿ ತಾತ ಅವರೇ ಸಾಕ್ತಾ ಇದ್ದಾರೆ ಅಂದರೆ ಇದು ಅವರೊಬ್ಬರ ಕರ್ತವ್ಯ ಅಂತಲ್ಲ, ಅವರೊಬ್ಬರಿಗಾಗಿರೋ ಸಮಸ್ಯೆ ಎಲ್ಲ ಇಂಥವು ಸಾಕಷ್ಟು ಇದೆ. ಇದು ಒಂದು ಭಾಗ. ಇನ್ನು ಆ ಮಗು ತಮ್ಮ ಮೊಮ್ಮಗು ಅದು ಆರೋಗ್ಯವಾಗಿದ್ದು ಒಳ್ಳೆ ಆರೋಗ್ಯಕರವಾದಂತಹ ಒಳ್ಳೆ ವಿದ್ಯಾಭ್ಯಾಸ ಜ್ಞಾನ ಬುದ್ಧಿ ಎಲ್ಲ ಚೆನ್ನಾಗಿದ್ದರೆ ಎಲ್ಲೋ ಒಂದು ಕಡೆ ಗೆದ್ದುಕೋಬೋದು. ಅದರ ಮಧ್ಯದಲ್ಲಿ ಇಂತಹ ಒಂದು ಸಮಸ್ಯೆಗಳೇನಾರು ಹೆಗಲೇರಿಬಿಟ್ರೆ ಆ ಅಜ್ಜಿ ತಾತನಕ ಅವರ ಮನಸ್ಥಿತಿ ಹೇಗೆ? ಜೊತೆಗೆ ತಂದೆ ಆದಂತಹವನು ಈ ಕಡೆ ತಲೆ ಹಾಕಿ ಮಲಗ್ತಾನೋ ಇಲ್ವೋ? ಅಥವಾ ಹೇಗೋ ಹೆಂಡತಿ ಓದಲು ಬಿಡಪ್ಪ ಅಂಥೇಳಿ ಹೆಂಡತಿ ಜಾಗಕ್ಕೆ ಇನ್ನೊಬ್ಬ ಹೆಂಡತಿನ ಮನೆಗೆ ಕರ್ಕೊಂಬಂದಿಟ್ಕೋಬೋದು. ಆದರೆ ಈ ಮಗುವಿನ ಗತಿ, ಅದರಲ್ಲೂ ಫಿಡ್ಸ್ ಅಂತಕ್ಕಂಥದ್ದು, ಫಿಡ್ಸ್ ಬರ್ತಕ್ಕಂಥದ್ದು, ಫಿಡ್ಸ್ ಯಾರಿಗೆ ಬರುತ್ತೋ, ಫಿಡ್ಸ್ ಯಾರ ಮನೆಯಲ್ಲಿ ಇದೆಯೋ ಅವ್ರ ಮನೆಗಳಿಗೆ ಅವ್ರಿಗೆ ತಿಳಿಯುವಂತಹ ಒಂದು ವಿಚಾರ ಹೇಳ್ತಿದ್ದೀನಿ. ಸಾಮಾನ್ಯ ಫಿಡ್ಸ್ಗಾಗಿ ತೆಗೆದುಕೊಳ್ಳುವಂತಹ ಮಾತ್ರೆಗಳು, ಫಿಡ್ಸ್ಗಾಗಿ ತೆಗೆದುಕೊಳ್ಳುವಂತಹ ಮಾತ್ರೆಗಳಲ್ಲಿ ಅರ್ಧ ನಿದ್ದೆಗೆ ಸಂಬಂಧಪಟ್ಟದ್ದಿರುತ್ತೆ. ಇನ್ನು ಅರ್ಧ ಅವರ ಜ್ಞಾನ, ಅವರ ಬುದ್ಧಿ ಹೀಗಾಗಬಾರ್ದು, ಅವ್ರಿಗೆ ಕ್ರಮವಾಗಿರಲಿ ಅನ್ನೋದಕ್ಕೆ ಅದಕ್ಕೆ ಬೇಕಾದ ಮೆಡಿಸಿನ್ಸು ಇರುತ್ತೆ. ಅಂತಹ ಅವರ ಬುದ್ಧಿ ಅಷ್ಟು ಚುರುಕಾಗಿರೋದಿಲ್ಲ, ಇದನ್ನು ಅರ್ಥ ಮಾಡ್ಕೊಳ್ಳಿ. ಮಾತ್ರೆ ತೊಗೊಳ್ಳೋದ್ರಿಂದ ಅವ್ರು ಬರ್ತಾ ಅವರು ಪರಿಸ್ಥಿತಿ ಹೇಗಿರುತ್ತೆ ಅಂದರೆ ಅವರು ತನ್ನಂತ ಅವ್ರು ಮರಿತಾ ಬರ್ತಾರೆ, ಅವ್ರು ಏನು ಮಾಡ್ತಿದ್ದಾರೆ ಗೊತ್ತಿಲ್ಲ, ಅವ್ರು ಹೇಗೆ ನಡ್ಕೊಳ್ತಾರೆ ಗೊತ್ತಾಗಲ್ಲ, ಅವರ ಮುಖದ ವರ್ಚಸ್ಸು, ಅವ್ರ ದೇಹದ ಒಂದು ವೈಪರೀತ್ಯ, ಅವರ ದೇಹ ಬೆಳವಣಿಗೆ ಇದೆಲ್ಲವೂ ಸಹಿತ ಒಂಥರ ವಿಚಿತ್ರ ಅನ್ನಿಸ್ಬಿಡುತ್ತೆ. ಆದರೆ ಹೆಣ್ಮಕ್ಕಳಿಗೆ ಈ ಥರ ಆಗೋಗ್ಬಿಟ್ರೆ, ಕೊಟ್ಟ ಹೆಣ್ಣು ಕುಲಕ್ಕೋರ್ಗು ಅಥವಾ ಹೆಣ್ಮಗು ನಾಳೆ ಇನ್ನೊಬ್ಬರ ಮನೆ ದೀಪ ಹಚ್ಚುವಂಥ ಮಗು, ಇಂಥವಳ ಜೀವನದಲ್ಲಿ ಹಿಂಗಾಗ್ಬಿಟ್ರೆ ನಿಜಕ್ಕೂ ಬಹಳ ಕಷ್ಟ ಇದೆ. ಹಾಗೆ ಮಾತ್ರೆಗಳಂತೂ ನಿಲ್ಲಿಸೋಂಗೆ ಎಲ್ಲ ನಿಂತು ತಗೊಳ್ಳೇಬೇಕು. ಬ್ರೈನಿಗೆ ಸಂಬಂಧಪಟ್ಟದ್ದಿದು ಫಿಡ್ಸ್ ಅಂತಕ್ಕಂಥದ್ದು ಬ್ರೈನಿಗೆ ಸಂಬಂಧಪಟ್ಟದ್ದು. ಅದರಿಂದ ಇದಕ್ಕೆ ಆಯುರ್ವೇದಿಕ್ ಮೆಡಿಸಿನ್ಸು ಇದೆ. ಯಾರಾದರೂ ಸರಿಯಾದಂತಹ ಒಳ್ಳೆ ವೈದ್ಯರನ್ನು ಹಾಸ್ಪಿಟ್ಲಲ್ಲಿ ನೀವು ತಗೊಳ್ಳೋ ಮಾತ್ರೆಗಳು ಅದರ ಜೊತೆ ಸ್ವಲ್ಪ ವೈದ್ಯರ ಒಂದು ಆಯುರ್ವೇದಿಕ್ ಮೆಡಿಷನ್ನು ತಗೊಂಡು ಮಗುನ ಚೆನ್ನಾಗಿ ನೋಡ್ಕೋಬೇಕು. ಅವಳನ್ನು ಅತಿ ಹೆಚ್ಚು ಕೋಪ ಬರ್ತಾನೆ, ಖಂಡಿತ ಕೋಪ. ಅವರು ಅವ್ರದೇ ಆದಂಥ ಪ್ರತ್ಯೇಕವಾದಂತಹ ಬದುಕವ್ರದ್ದು, ಯಾಕೆಂದರೆ ಅವರು ತಗೊಳ್ಳುವ ಮಾತ್ರೆಗಳಲ್ಲಿ ಅವರಿಗೆ ದಿನದ 24 ಗಂಟೆಯಲ್ಲಿ 12 ಗಂಟೆ ಕಾಲ ಅವರು ಮಗ್ನರಾಗಿರ್ತಾರೆ. ಅವ್ರು ಯಾವುದ್ರ ಬಗ್ಗೆ ಏನು ಮಾತ್ರೆ ತೊಗೊಂಡು 12 ಗಂಟೆಗಳ ಕಾಲ ಅವರ ಮನಸ್ಥಿತಿ ಹಾಗೇ ಇರುತ್ತೆ. ಅವ್ರ ಮನಸ್ಸಲ್ಲಿ ನಮ್ಮೆಲ್ಲರ ಥರ ಆಲೋಚನೆಗಳು ಮಾಡಲಿಕ್ಕಾಗಲ್ಲ, ನಮ್ಮೆಲ್ಲರ ಥರ ಸ್ಪೀಡ್ ಹೋಗ್ಲಿಕ್ಕಾಗಲ್ಲ, ನಮ್ಮೆಲ್ಲರ ಥರ ದೂರದ ಆಲೋಚನೆಯನ್ನು ಅವ್ರು ಏನೂ ಮಾಡಲಿಕ್ಕಾಗೋದಿಲ್ಲ. ಕಾರಣ ಆ ಮಾತ್ರೆ ಅವರನ್ನು ಅಷ್ಟು ಕಂಟ್ರೋಲ್ ಮಾಡ್ತಾ ಇರುತ್ತೆ. ಆ ಮಾತ್ರೆಗಳಲ್ಲಿ ಇರುವಂಥ ಶಕ್ತಿಯಿಂದ ಈ ಹೆಣ್ಣುಮಗುವಿನ ಭವಿಷ್ಯತ್ತು ಈ ಥರ ಆಗ್ತಾ ಇದೆ. ಇದು ಹಿಂದೆ ತೊಗೊಳ್ಳುವಂಥ ಮಾತ್ರೆ ಹಿಂದಿನ ದಿನಗಳಲ್ಲಿ ಸಾಕಷ್ಟು ಇತ್ತು. ಆದರೆ ಈಗ ಬರ್ತಾ ಅದರ ಮೇಲೆ ಇನ್ನಷ್ಟು ರಿಸರ್ಚ್ ಮಾಡಿ ಭಾಳಷ್ಟು ಅಧ್ಯಯನ ಮಾಡಿದ ಮೇಲೆ ಈಗ ಅದಷ್ಟು ಪರ್ಸೆಂಟೇಜ್ ಕಡಿಮೆ ಆಗ್ತಾ ಇದೆ. ಈಗ ತೊಗೊಳ್ಳೋ ಮಾತ್ರೆಗಳಲ್ಲಿ ಈಗ ತೊಗೊಳ್ಳುವಂಥವ್ರಿಗೆ ಅಂಥ ತೊಂದರೆ ಇಲ್ಲ. ಹಾಗಾಗಿ ಒಮ್ಮೆ ಸರಿಯಾದಂಥ ವೈದ್ಯರ ಸಲಹೆ, ಮನೋರೋಗ ತಜ್ಞರನ್ನು ನಿಮಾನ್ಸಲ್ಲಿ ಇಂಥ ಕಡೆ ತೋರಿಸಿ ಮಾತ್ರೆಗಳನ್ನು ಬದಲಾಯಿಸೋದ್ರಿಂದ ಖಂಡಿತ ಈ ಮಗುನ ಸ್ವಲ್ಪ ಗುಣಪಡಿಸ್ಬೋದು, ಒಳ್ಳೆಯದಾಗತ್ತೆ. ಅಧೈರ್ಯ ಪಡಬೇಡಿ, ನೀವು ಕಳಿಸಿರ್ತಕ್ಕಂತಹ ಭಾವಚಿತ್ರ ನಮಗೆ ಬಂದಿದೆ. ನೀವು ನಿಮ್ಮ ಮಗಳಿಗಾಗಿ ಪರಿತಪಿಸ್ತಾ ಇರತಕ್ಕಂಥದ್ದು, ಆ ಒಂದು ಮಗಳನ್ನ ಮೊಮ್ಮಗಳನ್ನು ಚೆನ್ನಾಗಿ ನೋಡ್ಕೊಳ್ತಾ ಇರೋದು ಎಲ್ಲರೂ ಒಂಥರ ಇಷ್ಟಪಡುವಂಥದ್ದು. ನಿಮ್ಮ ಮೊಮ್ಮಗಳ ಆರೋಗ್ಯ ಭಾಗ್ಯ ಚೆನ್ನಾಗಿರಲಿ. ಭಗವತಿ, ನೀವು ನಂಬಿರ್ತಕ್ಕಂಥ ನಿಮ್ಮ ವಿಶ್ವಕರ್ಮದ ದೇವರು ಒಳ್ಳೇದು ಮಾಡಲಿ ಅಂತ ನಾನು ದೇವರನ್ನ ಪ್ರಾರ್ಥನೆ ಮಾಡ್ತಾ, ಮಗುವಿನ ಆರೋಗ್ಯ ಬೇಗ ಗುಣಪಡಿಸ್ತೀನಿ ಅಂತ ನಾನು ಸಹಿತ ದೇವರನ್ನು ಪ್ರಾರ್ಥಿಸ್ತೇನೆ. ಒಳ್ಳೇದಾಗಲಪ್ಪ. ತುಮಕೂರಿನಿಂದ ಪತ್ರ ಬರೆದಿದ್ದಕ್ಕಾಗಿ ನಾರಾಯಣಾಚಾರ್ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಈಗ ಕರೆಯೊಂದು ಸಿದ್ಧವಾಗಿದೆ, ಮಾತಾಡ್ಸೋಣ. ಹಲೋ ಹಲೋ ಹಲೋ, ನಮಸ್ತೆ. ನಮಸ್ತೆ ಮೇಡಮ್. ಮಾತಾಡಿ, ಮಾ ಗುರುಜಿ ಇದ್ದಾರೆ, ಕೊಡಿ ಮೇಡಮ್ ಮಾತಾಡ್ತೀನಿ. ಹಲೋ ಹಲೋ, ನಮಸ್ತೆ ಗುರುಜಿ. ನಮಸ್ತೆ ತಾಯಿ, ಹೇಳಮ್ಮ. ಗುರುಜಿ, ನಾನು ಕೋಲಾರಿಂದ ಗುರುಜಿ. ಹೇಳಮ್ಮ. ಗುರುಜಿ, ತುಂಬಾ ವರ್ಷದ ಕಷ್ಟಗಳಂದ್ರೆ ತುಂಬಾ ಕಷ್ಟಗಳು. ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಕಡಿಮೆ ಇದೆ, ಅವ್ರು ಓದ್ತಾ ಇಲ್ಲ. ಮಗ ಈಗ ITI ಆಗಿದೆ, ಓದೋದು ಕಡಿಮೆ. ಅವನು ಅವನ ಬಗ್ಗೆ ನನ್ನ ಮಕ್ಕಳ ಬಗ್ಗೆ ಕೇಳ್ಬೇಕಾಯ್ತು ಗುರುಜಿ. ಮಗ ಇದ್ದಾನ? ಇಲ್ಲ ಗುರುಜಿ, ಅವನ್ ಕೆಲ್ಸಕ್ಕೆ ಹೋಗಿದ್ದಾನೆ. ಕೆಲ್ಸಕ್ಕೆ ಹೋಗಿದ್ದಾರೆ. ಮಕ್ಕಳಿಗೆ ವಿದ್ಯೆನೆ ಬಹಳ ಮುಖ್ಯ ಅಮ್ಮ. ಗುರುಜಿ, ಕಲಿಯುವಾಗ ಕಲೀಲಿಲ್ಲ ಅಂದ್ರೆ ಆಮೇಲೆ ಬರೀ ಜೀವನ ಎಲ್ಲ ಬರೀ ಕಷ್ಟನೇ.
ಅದಕ್ಕೆ ಈಗ ಅವ್ರ ಅವ್ರ ಬಗ್ಗೆನ ಕೇಳ್ಬೇಕಂತ ಫೋನ್ ಮಾಡಿದ್ ಗುರುಜಿ. ಆದ್ರೆ ವ್ಯಕ್ತಿಗಳೇ ಇಲ್ವಲ್ಲಮ್ಮ, ಅವರು ಕೆಲ್ಸಕ್ಕೆ ಹೊರಟಾಗ ಅವ್ರ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಅಷ್ಟು ಸಮಂಜಸ ಅಲ್ಲ. ಹೋಗ್ ನಮ್ಮ ಬಗ್ಗೆ ಹೇಳಿ ಗುರುಜಿ. ಹೇಳಮ್ಮ, ನಿನ್ ಬಗ್ಗೆ ಏನ್ ತಿಳ್ಕೊಬೇಕಾಗಿತ್ತು? ಈಗ ಏನೇ ನಾನು ಬಿಸ್ನೆಸ್ ಮಾಡಿದ್ರು ಲಾಸ್ ಗುರುಜಿ, ಮನೇಲಿ ಕಷ್ಟ ಬೀಳ್ತೀನಿ. ಏನ್ ಉದ್ಯೋಗ ಮಾಡ್ತಾ ಇದ್ರಿ ಮಾತಾವು? ಗುರುಜಿ ನಾನು ಸ್ಯಾರಿ ಬಿಸ್ನೆಸ್ ಮಾಡ್ತೀನಿ, ಮತ್ತೆ ಸ್ಯಾರಿ ಕುಚ್ಚಿಗಳು ಹಾಕೋದು, ವರ್ಕ್ ಹಾಕೋದು ಆತರ ಮಾಡ್ತೀನಿ. ಆಲ್ರೆಡಿ ಸೀರೆ ಇದು ಚೀಟಿಗಳು ಅದು ಮಾಡ್ಬೋದು ಗುರುಜಿ, ತುಂಬಾ ಸ್ವಲ್ಪ ಲಾಸ್ ಆಗಿದೆ. ಮನೆ ಪರಿಸ್ಥಿತಿನೂ ಸ್ವಲ್ಪ ಕಷ್ಟಗಳು ಸರ್ ಗುರುಜಿ, ಎಷ್ಟಾದ್ರೂ ಇದು ಮಾಡ್ಲಿ ದುಡಿಲಿ. ಈ ಚೀಟಿಗಳು ನಡೆಸೋ ವಿಚಾರ ಹೇಳ್ತೀನಿ ಕೇಳಿ, ಇಲ್ಲಿವರೆಗೂ ನಿಮ್ಮ ಚೀಟಿಗಳು ನಡೆಸಿರೋದು ಆಯ್ತು, ಇನ್ನು ಮುಂದೆ ಚೀಟಿ ವ್ಯವಹಾರಗಳು ಅದನ್ನು ಮಾಡೋದಕ್ಕೆ ಹೋಗ್ಬೇಡಿ. ಯಾಕೆಂದ್ರೆ ಹಿಂದೆ ದುಡ್ಡು ಯಥೇಚ್ಛವಾಗಿ ಹಣಕಾಸು ಕೈಯಿಂದ ಕೈ ಬದಲಾವಣೆ ಇತ್ತು, ಈಗ ದುಡ್ಡು ಯಾರ ಕೈಲೂ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಈ ಕೊಟ್ಟಿರ್ತಕ್ಕಂಥವ್ರು ನಿಮ್ಮ ಹೆಗಲ ಮೇಲೆ ಬಂದು ಕೂತ್ಕೋತಾರೆ. ನೀವು ಯಾರು ಕೊಟ್ಟಿದ್ದೀರೋ ಅವ್ರ ಹತ್ರ ದುಡ್ಡಿಲ್ಲ, ಅವ್ರು ವಾಪಸ್ ನಿಮಗೆ ಕೊಡೋಕ್ಕಾಗಲ್ಲ, ನೀವು ಸರಿಯಾದ ಸಮಯಕ್ಕೆ ಇವರು ಕೊಡೋಕ್ಕಾಗಲ್ಲ, ನಾಳೆ ಮನೆ ಮಠ ಅರಾಜ್ ಹಾಕಿದ್ರು ಸಹಿತ ಅವ್ರು ಸಾಲ ತೀರ್ಸೋಕ್ಕಾಗಲ್ಲ. ಯಾರು ಮುಂದಾಳತ್ವ ವಹಿಸ್ಕೊಂಡು ಅಲ್ಲಿ ಜವಾಬ್ದಾರಿ ತೊಗೊಂಡು ನಿಂತ್ಕೊಂಡಿದ್ದೀರಿ, ನಿಮ್ಮೆಲ್ಲರಿಗೂ ತುಂಬ ದೊಡ್ಡ ಹೊಡೆತ ಇದು. ಅದಕ್ಕೋಸ್ಕರ ಹಣಕಾಸಿನ ವಿಚಾರ, ದುಡ್ಡು ಕಾಸಿನ ವಿಚಾರ ಏನೇ ಮಾಡಬೇಕಾದರೂ ಭಾಳ ಜೋಪಾನ ಎಚ್ಚರಿಕೆ ಇರಲಿ.